ಕೂಗುವಂತ ಕೋಪ ನನ್ನಲ್ಲಿ ಕೀಮುದು ರಾಜ, ನಿನಗಾಗಿ ಬಂದೆ ಒಲವನ್ನೇ ತಂದೆ, ನಂದೆಲ್ಲ ನಿಂದೇ ರಾಜ ಮುದ್ದು ರಾಜ. ಅಯ್ಯೋ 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 ಅಯ್ಯೋ, ರಾಜ ಅಂದ್ರೆ ನಿಂಗೆ ಎಷ್ಟೋ ತಿರಿತಿ, ಅವನು ನಿಂದು ಜೋಡಿ ಬಂಬಾಟು. ಕುಡಿಯುವ ನೀರಿಗೆ 10 ಕೋಟಿ ರೂಪಾಯಿ ಬಿಡುಗಡೆ. ಏಕಾಂಗಿ ಚಿತ್ರಕ್ಕಾಗಿ ಅತ್ಯುತ್ತಮ ಸಂಗೀತ, ಉತ್ತಮ ಅಭಿನಯ ಹಾಗೂ ನಿರ್ದೇಶನ ನೀಡಿರುವುದಕ್ಕೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ರವರಿಗೆ ಪ್ರಶಸ್ತಿ ದೊರೆತಿದೆ. ಇರಾಕ್ ಮೇಲೆ ಅಮೆರಿಕದ ದಾಳಿ, 100 ಯೋಧರ ಸಾವು. ಉಮಾ, ಇವತ್ತಿನ ಪೇಪರ್ನಲ್ಲಿ ನನ್ನ ರಾಶಿಗೆ ದಿನ ಭವಿಷ್ಯ ಏನಿದೆ ಅಂತ ಓದಿ ಹೇಳಮ್ಮ. ಹಾಗೆ ನನ್ನ ಅದೃಷ್ಟ ಸಂಖ್ಯೆ ಏನಿದೆ ಅಂತ ಹೇಳಮ್ಮ. ಕುಂಭ ರಾಶಿ, ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ, ಆಕಸ್ಮಿಕ ಧನಲಾಭ, ಅದೃಷ್ಟ ಸಂಖ್ಯೆ 6. ಆಹಾ, ಇಂದಿನ ಭವಿಷ್ಯ ಬೊಂಬಾಟಾಗಿದೆ. ಅಂದಮೇಲೆ ಕೋಟಿ ನನಗೆ ಕೈ ಕೊಡಲ್ಲ. ಅದೃಷ್ಟ ಸಂಖ್ಯೆ 6, ಥಂಡರ್ ಬಾಲ್ ನಂಬರು 6. ಆರು, 15, 24, 33, 42, 15, 24, 33. ಅಪ್ಪ, ಕಾಲೇಜಿಗೆ ಫೀಸ್ ಕಟ್ಟೋದಕ್ಕೆ ನಾಳೆನೆ ಲಾಸ್ಟ್ ಡೇಟು. ಓಹೋ, ನಮ್ಮನೆ ಅದೃಷ್ಟ ದೇವತೆ, ಬಾ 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 ಬಾ, ಕೂತ್ಕೊ ಬಾ. ಎಲ್ಲಿ ಒಂದ್ ಒಳ್ಳೆ ನಂಬರ್ ಹೇಳಮ್ಮ. ಅಯ್ಯೋ, ಕಾಲೇಜ್ ಫೀಸ್ಗೆ ದುಡ್ಡು ಕೇಳಿದ್ರೆ ಪ್ಲೇವಿನ್ಗೆ ಒಂದ್ ನಂಬರ್ ಹೇಳು ಅಂತಿರಲ್ಲ. ಅಯ್ಯೋ ಅಯ್ಯೋ, ಯೋಚನೆ ಮಾಡ್ಬೇಡಮ್ಮ ನೀನು. ನನಗೆ ಥಂಡರ್ ಬಾಲ್ ಹೊಡೆಯೋದು ಗ್ಯಾರಂಟಿ. ಬರೀ 3 ಫೀಸ್ ಏನಮ್ಮ ಬಂತು, 1 ಫೀಸನ್ನು ಒಟ್ಟಿಗೆ ಕಟ್ಬಿಡ್ತೀನಿ. ಆಗ ನಿಮ್ ಕಾಲೇಜ್ನವರು ತಂಡ ತಂಡ ಹೊಡೆದು ಬಿಡ್ಬೇಕು. ಯೋಚನೆ ಮಾಡ್ಬೇಡಮ್ಮ, ನಾನಿದ್ದೀನಿ. ಅಪ್ಪ, ನಂಗೆ ಹಾಕೊಳಕ್ ಒಂದ್ ಒಳ್ಳೆ ಡ್ರೆಸ್ಸೇ ಇಲ್ಲ. ಇದನ್ನೇ ಒಗಿಬೇಕು, ಇದನ್ನೇ ಹಾಕೋಬೇಕು. ನನ್ನ ನೋಡಿ ಕಾಲೇಜಲ್ಲೆಲ್ಲ ನಗ್ತಾರೆ ಗೊತ್ತಾ. ನನಗೆ ಇವತ್ತೊಂದು ಒಳ್ಳೆ ಡ್ರೆಸ್ ಕೊಡಿಸ್ಲಿಲ್ಲ ಅಂತಂದ್ರೆ ನಾನ್ ನಾಳೆಯಿಂದ ಕಾಲೇಜ್ಗೆ ಹೋಗಲ್ಲ. ಅಯ್ಯೋ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಮ್ಮ, ಲಾಟ್ರಿ ಹೊಡಿಲಿ ಕೊಡಿಸ್ತೇನೆ. ಏನ್ರಿ, ನಿಮ್ಗಿನ್ನೂ ಜವಾಬ್ದಾರಿ ಬಂದಿಲ್ವಾ? ಈ ಪ್ಲೇವಿನ ಹುಚ್ಚಿಡ್ಸ್ಕೊಂಡು ಸಿಕ್ ಸಿಕ್ಕದವ್ರ ಹತ್ರ ಸಾಲ ಮಾಡ್ಕೊಂಡು ಕೂತಿದ್ದೀರಲ್ಲ. ಯಾರಾದ್ರೂ ಬಂದು ಬಾಗಿಲು ಬಡದ್ರೆ ಸಾಕು, ಅವ್ರಿಗೇನಪ್ಪ ಉತ್ತರ ಕೊಡ್ಲಿ ಅಂತ ಎದೆ ಹೊಡ್ಕೊಳ್ಳುತ್ತೀರಿ. ಒಮ್ಮಿರೇ ಸಾಕು, ಇವತ್ತಲ್ಲ ನಾಳೆ ಕೋಟಿ ಹೊಡೆದೇ ಹೊಡಿತೀನಿ. ಅಯ್ಯೋ, ನನ್ ಕರ್ಮ, ಮದುವೆ ಬಂದಿರೋ ಹೆಣ್ಮಕ್ಳಿದ್ದಾರೆ ಅನ್ನೋದನ್ನ ಮರ್ತು ಬಿಟ್ಟಿದ್ದೀರಾ? ಯಾಕೆ ಯಾಕೆ ಹೆದರ್ತೀಯ? ಇವತ್ತು 3 ಗ್ಯಾರಂಟಿ ಕೊಡ್ಬೇಕಾದ ಮುಖದ ಮೇಲೆ ಬಿಸಾಕಿ ಅದ್ದೂರಿ ಚಪ್ರ ಹಾಕಿಸಿ 3 ಜನ ಹೆಣ್ಮಕ್ಳನ್ನ ಸಾಲಾಗಿ ನಿಲ್ಸಿ ಜಾಮ್ ಜಾಮ್ ಅಂತ ಮದುವೆ ಮಾಡ್ಬಿಡ್ತೀನಿ. ನಮ್ಮ ವಂಶದಲ್ಲಿ ಹಿಂದೂ ಯಾರು ಮಾಡಿರಬಾರ್ದು, ಮುಂದೆ ಮಾಡಕ್ ಆಗಿರಬಾರ್ದು, ಅಂಥ ಅಂಥ ಮದುವೆ ಮಾಡ್ತೀನಿ. ಏನ್ ತಿಳ್ಕೊಂಡಿದ್ಯ ನಾನು ಅಂದ್ರೆ, ಯಾರು ಏನು ಯೋಚನೆ ಮಾಡಕ್ ಹೋಗ್ಬೇಡಿ, ಯಾರಿಗೆ ಏನೇನು ಬೇಕು ಎಲ್ಲ ಕೊಡಿಸ್ಬಿಡ್ತೀನಿ. ಇವತ್ತು ನನಗೆ ಥಂಡರ್ ಬಾಲ್ ಹೊಡೆಯೋದು ಗ್ಯಾರಂಟಿ. ಬಂಗಾರಿಗೆ ತಿಂದ ಅಂಗಡಿನ ಇಟ್ಕೊಂಡ್ಬಿಟ್ಟಿ ಅಂಗೆ ನಿನ್ನ ಸೆಕೆಂಡ್ ಸತ ಮಾಡ್ಬಿಟ್ಟು ಹೊಸ ಮನೆಯಲ್ಲಿ ನೋಡಿಲಿ ಜ್ಯೋತಿಷ್ಯರ ಜಾತಕಂದೇನೆ. ಒಳ್ಳೆ ನಂಬರ್ ಕೊಡ್ತೀನಿ ನಿಮ್ಗೆ. ಏನ್ ರಾಮಯ್ಯ, ಇಷ್ಟೊಂದು ಟಿಕೆಟ್ ಆಡ್ತಾ ಇದೀಯಾ? ಎಲ್ಲಾ ನಂಬರ್ ಜಮಾಯಿಸ್ಕೊಂಡು ಬಂದಿದ್ದೀನಿ, ಇವತ್ ಮಿಸ್ ಆಗೋ ಚಾನ್ಸ್ ಇಲ್ಲ. 10,000 ಆಡ್ತಾ ಇದೀನಿ. ಸೂಪರ್ ಲೋಟ್ 3 ಇವತ್ ನಂದೇ. ದೇವ್ರು ಒಳ್ಳೇದ್ ಮಾಡ್ಲಣ್ಣ, ನಿನಗೇನಾದ್ರೂ ಹೊಡೆದ್ರೆ ಈ ಬಡವನ ಸ್ವಲ್ಪ ನೋಡ್ಕೊಳ್ಳೋಣ. ಆಯ್ತು ರಜಣ, ನೋಡ್ಕೊಳ್ಳೋಣ. ದುಡ್ಡು ಕೊಡ, 10 ಆಗ್ಲೇ ಕೊಟ್ಟಲ್ಲ, ಒಂದ್ ಎಲ್ಪ ಹೊಡ್ಕೊಡಿ ಸಾ. ಹತ್ತು 10,000 ಆಡ್ತಾ ಇದೀನಿ ಇವತ್ತು ನಾನು. ತೆಗಿರಿ 10,000, ಬೇಗ ತೆಗಿರಿ. ಅಯ್ಯೋ, ನಮ್ಮ ದುಡ್ಡು, ನನ್ನ ದುಡ್ಡು, ನನ್ನ 10,000. ಅಯ್ಯಪ್ಪ, ಏನೇ ನನ್ನ ದುಡ್ಡು, ಯಾರು ಕತ್ ಬಿಡೋದಲ್ಲಪ್ಪ ನನ್ನ ದುಡ್ಡ. ಅಯ್ಯೋ, ಏನ ನಮ್ಮ ಕತೆ, ಇವರು ದುಡ್ಡು ಕಳ್ಕೊಂಡವ್ರಂತ. ಏನ ನಿಂದ 10,000 ಕತ್ಬಿಟ್ಟಿದ್ದಾರೆ? 10,000 ಕಳ್ಕೊಳ್ಳ ಮಕ್ಕಳ ಏನೋ ನಿಮ್ದು. ಅಯ್ಯೋ, ಗಿರಾಕಿಗಳು ಅವ್ರೆ, ಮರ್ಯಾದೆ ಕಳಿಬೇಡ. ಅಯ್ಯೋ, ದುಡ್ಡು ತಗೊಂಡ ಮೇಲೆ ಬಡ್ಡಿ ಕಟ್ಬೇಕು ಅನ್ನೋ ಜ್ಞಾನ ಇಲ್ವಾ ನಿನ್ಗೆ? ಏನಯ್ಯ, ನನ್ನ ಮಗಳಿಗೆ ಒಳ್ಳೆ ಕಡೆ ವರ ಬಂದಿದೆ ಅಂತ ಹೇಳಿ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ನೀನು
ಕನ್ಯಾದಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ಹೇಳ್ಬಿಟ್ಟು 10,000 ರೂಪಾಯಿ ತಗೊಂಡು 2 ವರ್ಷ ಆಯ್ತು. ಅಸ್ಲಿರ್ಲಿ, ಬಡ್ಡಿನೂ ಕಟ್ಟಿಲ್ವಲ್ಲಯ್ಯ ನೀನು. ಚೀಡಿ ತಗೊಂಡು ಆಗ್ಲೇ 3 ತಿಂಗಳಾಯ್ತು, ನನ್ ಮಗ 1 ತಿಂಗಳು ಸರಿಯಾಗಿ ಕಟ್ಟಲಿಲ್ಲ. ಛಾತ್ರಿ ನನ್ ಮಗ. ಇಂಥ ಜೂಜ್ಗೋರ್ ನನ್ನ ಮಕ್ಕಳಿಗೆ ಸಾಲ ಕೊಟ್ರೆ ನಾಳೆ ನಮ್ಮ ಹೆಂಡತಿ ಮಕ್ಕಳು ತಿನ್ನೋ ಅನ್ನಕ್ಕೆ ಲಾಟ್ರಿ ಹೊಡಿಬೇಕಾಗತ್ತೆ. ಕರೆಕ್ಟ್. ಇವನ್ ಮನೇಲಿ ಟಿವಿ, ಫ್ಯಾನ್, ಫ್ರಿಡ್ಜು, ಹಾಳು ಮೂಳು ಅಂತ ಇದ್ದಿದ್ರೆ ಎಲ್ಲ ಸೀಸ್ ಮಾಡಿ ನಮ್ ಸಾಲಕ್ಕೆ ಜಮಾ ಮಾಡ್ಕೋಬೋದಾಗಿತ್ತು. ಇವನಿಗೆ ಎಷ್ಟೇ ಸಾಲ ಕೊಟ್ರು ಪ್ಲೇವಿನ ಆಡಕ್ ಸಾಕಾಗಲ್ಲ ನನ್ನ ಮಗನಿಗೆ. ಸದ್ಯ ಇನ್ನು ಅವನ ಹೆಂಡತಿ ಕುತ್ತಿಗೆಲಿ ತಾಳೆ ಬಿಟ್ಟಿದಾನಲ್ಲ, ಅದೇ ಅಮ್ಮನ ಪುಣ್ಯ. ಅವಳ ಕುತ್ತಿಗೆಲಿ ತಾಳೆ ಇದ್ರೆ ನಮ್ ದುಡ್ಡಿಗೆ ಜಮಾ ಆಗುತ್ತೇನೆಯ. ಬೇರೆ ಏನಾದ್ರೂ ದಾರಿ ಇದ್ರೆ ಹೇಳ್ರಯ್ಯ. ಇದರಲ್ಲಿ ಹೆಣ್ಮಕ್ಳು ಅವ್ರನ್ನೇನಾದ್ರು ಮಾಡಿ ತಂದ್ಕೊಳಕ್ ಹೇಳಲು. ಅಷ್ಟೇ ಮಾಡ್ಲಿ ಬಿಡು, ನಾಳೆ ನಾವು ಬರ್ತೀವಿ. ಮರ್ಯಾದೆಯಿಂದ ನಮ್ ದುಡ್ಡು ಸೆಟ್ಲ್ ಆಗ್ಬೇಕಷ್ಟೇ, ಇಲ್ಲ ಅಂದ್ರೆ ಅಷ್ಟೇ ಕತೆ. ಏನು ಗರಡಿಗೊಂಬತ್ತರ ನಿಂತಿದ್ಯಾ? ಯಾವಾಗ ಕೊಡ್ತೀಯ ದುಡ್ಡು ಹೇಳೋ, ಯಾವಾಗ ಕೊಡ್ತೀಯ ದುಡ್ಡು? ಮಾಡುದಿಲ್ಲ ಮಾಡಿ, ಹೀಗ್ ಸುಮ್ನಿದ್ರೆ ಹೇಗ್ರಿ? ಅವರೆಲ್ಲ ಬಂದಿದಾರಲ್ಲ, ಈಗ ಹೇಳ್ ಕಳಿಸಿ. ನಿನ್ ಗಂಡ ಹೇಳೋದು ನಾವ್ ಕೇಳೋದು ಎಲ್ಲ ಆಗೋಯ್ತು. ನಾಳೆ ನಾವ್ ಬರ್ತೀವಿ, ಮರ್ಯಾದೆಯಿಂದ ನಮ್ ದುಡ್ಡು ಸೆಟ್ಲ್ ಆಗ್ಬೇಕಷ್ಟೇ, ಇಲ್ಲ ಅಂದ್ರೆ ಅಷ್ಟೇ ಕತೆ. ಏಯ್, 3 ಜನ ಹೆಣ್ಮಕ್ಳಿದಾರೆ, ನೆನ್ಪಿಟ್ಕೋ. ನೆನ್ಪಿರ್ಲಿ, ನಾಳೆ ಬರ್ತೀವಿ. ಹುಷಾರ್. ನನ್ಗಾಗೈತೆ, ನಾನು ಹೂವ ಮಾರಿ ಕಷ್ಟಪಟ್ಟು ಕೂಡಿ ದುಡ್ಡೆಲ್ಲ ಕದ್ಕೊಂಡ್ ಬಂದು ಪ್ಲೇವಿಂಗ್ ಗಾಡಿ ಎಲ್ಲ ದುಡ್ಡು ಕಳಿಬೇಕು ಅಂತಿದ್ಯನೋ ನಿನ್ ಮಕ್ಕ ಮುಚ್ಚ. ಅದು ಸಾಲ್ದೆ ಅವಳೆ ಅವಳ ಚಿನ್ನಾಲಿ ಚಿತ್ರಾಂಗಡೆ ಮಾಯಾಂಗಡಿ ಆ ಬಿತ್ರಿನ ಕರ್ಕೊಂಡ್ಬಂದು ಸೆಕೆಂಡ್ ಸೆಟಪ್ ಮಾಡ್ಕೋಬೇಕು ಅಂತಿದ್ರೆ ಸೆಕೆಂಡ್ ಸೆಟಪ್. ಮನೆಯಲ್ಲಿ ಅವ್ಳ ಸವಾಸ ಮಾಡಿಕಿಲ್ಲ ಕಣೆ. ಬೀದಿಲಿ ಅವ್ಳ ಜೊತೆ ಯಾರು ನಗೋಳಕ್ ಚೆನ್ನಾಗಿರ್ತಿದೆ, ಮನೆ ಬಂದು ಕಾಲ್ ಇಡ್ಕತ್ತೀಯ. ಇವನಿಗೆ ಎಷ್ಟೇ ಸಾಲ ಕೊಟ್ರು ಪ್ಲೇವಿನ ಆಡಕ್ ಸಾಕಾಗಲ್ಲ ನನ್ನ ಮಗನಿಗೆ. ಇದರಲ್ಲಿ ಹೆಣ್ಮಕ್ಳು ಅವ್ರನ್ನೇನಾದ್ರೂ ಮಾಡಿ ತಂದ್ಕೊಳಕ್ ಹೇಳಲು. ಅಷ್ಟೇ ಮಾಡ್ಲಿ ಬಿಡು, ನಾಳೆ ನಾವು ಬರ್ತೀವಿ. ಮರ್ಯಾದೆಯಿಂದ ನಮ್ ದುಡ್ಡು ಸೆಟ್ಲ್ ಆಗ್ಬೇಕಷ್ಟೇ, ಇಲ್ಲ ಅಂದ್ರೆ ಅಷ್ಟೇ ಕತೆ. ಏಯ್, 3 ಜನ ಹೆಣ್ಮಕ್ಳಿದಾರೆ, ನೆನ್ಪಿಟ್ಕೋ. ನಾಚಿಕೆ ಆಗಲ್ವಾ ನಿಮ್ಗೆ? ಈ ಲಾಟ್ರಿನು ಇಸ್ಪೆಟ್ಟು ಕುದುರೆ ರೇಸಿದ್ದಾಗೆ ಜೂಜು.
ಇದಾರ್ದವನು ಯಾವನೋ ಉದ್ಧಾರ ಆಗಿಲ್ಲ, ಇದನ್ನ ನಡೆಸೋನು ಯಾವನೋ ಬೇರೆ ರಾಜ್ಯದವನು, ಅವನ್ ಬಿಸಾಕೋ ಎಂಜಲ್ ಕಾಸ್ಗೆ ನಮ್ ಪುಡಾರಿಗಳು ನಾಲ್ಗೆ ಹೆಚ್ಚಾಸ್ತಾ ಇದನ್ನ ನಡೆಸೋದಕ್ಕೆ ಅವಕಾಶ ಮಾಡ್ಕೊಟ್ಟವ್ರೆ. ಇದನ್ನ ಆಡೋರು ಯಾರಪ್ಪ? ಈರುಳ್ಳಿ ಮಾರೋನು, ಆಲೂಗಡ್ಡೆ ಮಾರೋನು, ಇಲ್ಲ ರೂಪಾಯಿಗೆ ಒಂದು ಸೌತಕಾಯಿ ಅಂತ ಗಂಟು ಹಿಡ್ಕೊಂಡು ವ್ಯಾಪಾರ ಮಾಡೋನು, ಇಲ್ಲ ಸಣ್ಣ ಪುಟ್ಟ ಕೂಲಿನಾಲಿ ಮಾಡಿ ಸಂಪಾದನೆ ಮಾಡೋನು. ಅಲ್ಲ ಕಣ್ರಯ್ಯ, ಮಕ್ಕಳಿಗೆ 10 ರೂಪಾಯಿ ಕೊಟ್ಟು 1 ಲೀಟರ್ ಹಾಲು ತಂದ್ಕೊಡೋ ಯೋಗ್ಯತೆ ಇಲ್ಲ ನಿಮಗೆ. ಈ ಪ್ಲೇವಿನ ಮಾತ್ರ 100 ರೂಪಾಯಿ ಆಗ್ತಿರಲ್ಲ, ಹಾಳಾಗಿ ಹೋಗ್ಲಿ. ನಿಮ್ಮಲ್ಲಿ ಯಾವನಾದ್ರೂ ಒಬ್ಬ 1 ಕೋಟಿ ಬೇಡ, 1 ಲಕ್ಷ ಇಲ್ಲ ಜುಜುಬಿ 1,000 ರೂಪಾಯಿ ಗೆದ್ದಿರೋರ್ ಕೈ ಹತ್ರ ನೋಡ್ತೀನಿ. ಯಾವನೂ ಇಲ್ಲ. ಗೆದ್ದಿದ್ದೀರಾ? ಇಲ್ಲ. ಆದ್ರೂ ಇದಕ್ಕೋಸ್ಕರ ಸಾಲ ಸೋಲನ ಮಾಡಿ ಕೂಟೋಗಿದ್ದೀರಾ? ಈ ದರಿದ್ರ ಪ್ಲೇವೇ ನಾಟನ ನಿಲ್ಸಿ ನಮ್ ಗಂಡಸರೆಲ್ಲ ಇದನ್ನ ಕಲ್ತು ಸಂಸಾರ ಎಲ್ಲ ಬೀದಿ ಪಾಲಾಗ್ತಿದೆ ಅಂತ ಹೇಳಿದ್ರೆ ಹೆಂಗಸರೆಲ್ಲ ಗಂಡಸರನ್ನ ಹತೋಟಿಯಲ್ಲಿ ಇಟ್ಕೊಳ್ಳಿ ಅಂತ ನಮ್ಮ ರಾಜಕೀಯ ನಾಯಕರು ಪುಕ್ಸಾಟ ಸಲಹೆ ಕೊಡ್ತಿದ್ದಾರೆ. ಆ ಪ್ಲೇವಿನ್ ಕಂಪ್ನಿಯವ್ರು ನೋಡಿದ್ರೆ ನಮ್ ಮಂತ್ರಿಗಳೆಲ್ಲ ಅವ್ರ ಜೋಬಲೇ ಇದಾರೆ ಅಂತಾರೆ. ಅಲ್ಲಿಗೆ ನಮ್ಗಿರೋದು ಪ್ರಜಾಪತಿಗಳಲ್ಲ, ಪ್ರಜಾಪೀಡಕರು. ಅಲ್ಲ ಕಣ್ರಯ್ಯ, ನೀವೇ ನೋಡಿದಾಗೆ ನಮ್ಮ ರಾಮಯ್ಯ ಇದ್ರ ಚಟಕ್ ಬಿದ್ದು ಸಾಲಗಾರನಾಗಿ ಅವನ ಮನೆ ಮಂದಿ ಎಲ್ಲ ವಿಷ ಕುಡಿದು ಸತ್ರು. ನಮ್ ಹಾಲಿನ ಗೋಪಾಲ ಅವನಿಗೆ ಹಾಲು ಕೊಡೋ ಅಸಾನೆ ಮಾರ್ಕೊಂಡು ಬೀದಿ ಪಾಲಾಗೋದ. ಹೀಗೆ ಎಷ್ಟೋ ಜನ ಎಷ್ಟೋ ಜನ ಹುಚ್ಚರ ಆಗೋದ್ರು. ಹೇಳಿ, ನಿಮ್ ಸಂಸಾರಕ್ಕೂ ಆ ರಾಮಾಯಣ ಸಂಸಾರಕ್ಕೆ ಬಂದ ಗತಿನೇ ಬರ್ಬೇಕಾ? ನೀವೆಲ್ಲರೂ ಹುಚ್ಚರ ಆಗ್ಬೇಕಾ? ಹಾಗಿದ್ಮೇಲೆ ನಮ್ ಮಾರ್ಕೆಟ್ನವ್ರು ಯಾರು ಇನ್ಮೇಲೆ ಈ ಪ್ಲೇವಿನ ಆಟನ ಆಡಬಾರ್ದು. ನಮಗ್ ಬೇಕಾಗಿರೋದು ನಾವು ಸುಖವಾಗಿರೋದು, ನಮ್ ಸಂಸಾರನು ಸುಖವಾಗಿರೋದು. ನಿಮಗೆ ನಿಜವಾಗ್ಲೂ ಈ ರಾಜನ ಮೇಲೆ ಪ್ರೀತಿ ಇದ್ರೆ ಇನ್ಮೇಲೆ ಈ ದರಿದ್ರ ಪ್ಲೇವಿನ ಆಟ ಆಡಲ್ಲ ಅಂತ ನಂಗೆ ಮಾತು ಕೊಡಿ. ದುಡ್ಡು ಏನಲ್ಲ ಚಿಟ್ಪಂಡ್ ಶಿವ, ನಿಮ್ ಕಂಪ್ನಿಲಿ ಚೀಟಿ ಎತ್ತರು ಸರಿಯಾಗಿ ದುಡ್ಡೆ ಕೊಡಲ್ವಂತೆ? ಯಾರಕ್ಕೆ ಹೇಳಿದ್ದು? ನಮ್ದು ಹಳೆ ಕಂಪ್ನಿ, ಚೀಟಿ ಎದ್ದ ತಕ್ಷಣ ಲಕ್ ಲಕ್ಕ ಲಕ್ ಲಕ್ಕ ಅಂತ ದುಡ್ಡು ಎತ್ ಕೊಟ್ಬಿಡ್ತೀವಿ ನಾವು. ನಾನ್ ಆದಷ್ಟು ಬೇಗ ರಾಜನ ಮದ್ವೆ ಆಗ್ಬೇಕು, ಅದಕ್ಕೆ ಚೀಟಿ ಹಾಕಿವ್ನಿ. ಏನಾರು ಎತ್ವಸ ಆದ್ರೆ ನಮ್ ರಾಣಿ ದುಡ್ಡು ಕೇಳಿದ ತಕ್ಷಣ ಲಕ್ ಲಕ್ ಅಂತ ಎಣಿಸ್ಕೊಡದೆ ಹೋದ್ರೆ ನಿನ್ನ ಏನ್ ಮಾಡ್ಬಿಡ್ತೀನಿ ಗೊತ್ತಾ? ಕಚ್ಚಿ ಕಚ್ಚಿ ಕತ್ತ ಕತ್ತ ಸಾಕ್ಬಿಡ್ತೀನಿ. ಒಸಿ ಉಸಾರು ಒಬ್ನೇ ಹೋಯ್ತಿದ್ಯಾ? ಒಸಿ ಉಸಾರಾಗೋಗು. ಏನ್ ಸರ್ಕಾರ ಅಂಗಡಿ ಕಡೆ ಬರ್ಲೇ ಇಲ್ಲ? ಏನಮ್ಮ ಮಳ್ಳಿ, ಫಂಕ್ಷನ್ ಅಲ್ಲಿ ತುಂಬಾ ಬಿಸಿ ಆಗಿದ್ದೆ. ಈಗ 40 ಹಾರ ಬೇಕು, 100 ಮೊಳ ಹೂವ ಬೇಕು, 20 ಗುಲಾಬಿ ಬೊಕೆ ಬೇಕು, ಮತ್ತೆರಡು ಬುಟ್ಟಿ ಬಿಡಿ ಹೂವ ಬೇಕು. ಹೆಂಗಮ್ಮ ಕೊಡ್ತೀಯಾ? ಬೇರೆಯವ್ರಿಗೆ 60 ರೂಪಾಯಿ, ನಿಮ್ಗೆ 35 ಕೊಡ್ತೀನಿ ಬಿಡಿ ಸರ್. ಮೊಳ ಹೋಗಿ 5 ರೂಪಾಯಿ, ನಿಮ್ಗೆ 10 ರೂಪಾಯಿಗೆ ಒಂದು ಮಾರೇ ಕೊಡ್ತೀನಿ. ಬಿಡಿ ಹೂ ರೇಟ್ ಕಡಿಮೆ ಮಾಡ್ಕೊಂಡು ನಾನು ನಿಮ್ಮ ಮನೆ ತಾವ್ ತಂದ್ಕೊಡ್ತೀನಿ ಬಿಡಿ ಸರ್. ಅಯ್ಯೋ ಬನ್ನಿ ಸ್ವಾಮಿ, ಇಲ್ಲಿ ಬನ್ನಿ. ಒಂದ್ ಮಾರಿಗೆ 5 ರೂಪಾಯಿ ಹಾಕೊಡ್ತೀನಿ ಬನ್ನಿ ಸ್ವಾಮಿ. 2 ಬುಟ್ಟಿ ಹೂವ ತಕೊಂಡ್ರೆ 1 ಬುಟ್ಟಿ ಹೂವನ ಫ್ರೀ ಫ್ರೀ ಕೊಟ್ಬಿಡ್ತೀನಿ ಬನ್ನಿ ಸ್ವಾಮಿ. ಕೊಡ್ತೀಯ ಕಣಿ? 5 ರೂಪಾಯಿಗೆ ಒಂದ್ ಮಾರು ಕೊಡ್ತೀಯ, 1 ಬುಟ್ಟಿ ಫ್ರೀನು ಕೊಡ್ತೀಯ. ಕೊಡ್ದೆ ಏನ್ ಮಾಡ್ತೀಯ? ಹೆಣ್ಣ ಮೇಲಿನ ಹಾರ, ಸಮಾಧಿ ಮೇಲಿರೋ ಹೂವ. ಹೆಣ್ಣ ಮೇಲಿನ ಹಾರ, ಸಮಾಧಿ ಮೇಲಿನ ಹೂವನ? ಏನೇ ಮಿಟ್ಟಿಗ್ಲಾಡಿ ಸುಬ್ಬಿ, ನನ್ನ ಅಂಗಡಿಲಿರೋ ಹೂವ ಹೆಣದ ಮೇಲಿರದ, ಸಮಾಧಿ ಮೇಲಿರದ? ಹೂ ನಿನ್ ಮಕ್ಕ ಮುಚ್ಚ. ಇನ್ನೇನೆ, ಯಾವ್ದಾದ್ರು ತಮಟೆ ಸತ್ ಕೇಳಿದ ತಕ್ಷಣ ಹೋಗಕ್ಕಿಲ್ವಾ? ಕೊಡು ಗಂಡನ ಅಂಗಡಿಲಿ ಬಿಟ್ಟು ಹೆಣದಿಂದೆ. ಅಯ್ಯೋ ಏನೆ, ನನ್ನ ಗಂಡನ ಕುಡ್ಕ ಅಂತೇನೆ, ನನ್ನನ್ನ ಬಸಂಡಲ್ ಹೂವ ಹೇಳು ಅಂತೇನೆ? ಹೂ ಬಿತ್ರಿ ಎಚ್ಚತ್ರಿ, ಕುಡ್ಕನ್ ಕುಡ್ಕ ಅಂತ ಇನ್ನೇನಂತಾರೆ? ಮೂರತ್ತು ಕುಡ್ಕೊಂಡು ಮೋರಲ್ ಬಿದ್ದಿರ್ತ ನಿನ್ ಗಂಡ. ಏಯ್ ನೀನ್ ಏನೇ ನನ್ನ ಗಂಡನನ್ನ ಕಟ್ಕೈತೆ? ನೀನ್ ಯಾವಳೆ ನನ್ನ ಗಂಡನ ಬಗ್ಗೆ ಮಾತಾಡಕ್ಕೆ? ನೀನ್ ಬಾಯಿ ಮಲ್ಲಕ್ಕ, ಮಾನ ಮರೆಯದಿಲ್ವಾ ನಿಮ್ಗೆ? ನೀವಿಂಗೆಲ್ಲ ಆಡ್ತಾ ಇದ್ರೆ ಗಿರಾಕಿಗಳು ಬರ್ತಾರ? ಮತ್ತೆ ಈ ಬಂಗಾರಿ ನನ್ ಗಿರಾಕಿಗಳನ್ನ ಮುಚ್ಚ ಬಾಯ್ನ, ನಂಗೆಲ್ಲ ಗೊತ್ತೈತೆ. ಅಲ್ಲೋ ನೀನು ಅಲ್ಕಿಸಿದಾ ಇದೆಯಾ? ನಿನ್ ಮಗ ಮುಚ್ಚ. ಅಯ್ಯೋ ಬನ್ನಿ ಬನ್ನಿ ಬನ್ನಿ, ಆಪರೇಟ್ ಜೀಪ್ ರೆಡಲ್ ಕೊಡ್ತೀನಿ, ಬ್ರಷ್ ಮಾಲ್ ಹೂವ ಬನ್ನಿ. ಕಟ್ಟಿರೋ ಹೂ ಕೊಡ್ಲ, ಬಿಡಿ ಹೂ ಕೊಡ್ಲಮ್ಮ. ನಾವೀಗ ಹೂ ತೊಳಕ್ ಬಂದಿಲ್ಲ. ಮತ್ತೆ ನೋಡಿಮ್ಮ, ಇವರು ನಮ್ಮ ಯಜಮಾನ್ರು ರಾಮೂರ್ತಿ ಅಂತ, ಬ್ಯಾಂಕ್ ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ಮಂಗಳೂರಿಂದ ಬೆಂಗಳೂರಿಗೆ ಹೊಸದಾಗಿ ಟ್ರಾನ್ಸ್ಫರ್ ಆಗಿ ಬಂದಿದೀವಿ. ಇಲ್ಲೇ ಹತ್ರದಲ್ಲೇ ಮನೆ ಇರೋದು. ಮಾರ್ಕೆಟ್ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡು ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಮಸ್ಕಾರ. ನಮಸ್ಕಾರ. ಈಕೆ ನನ್ನ ಧರ್ಮಪತ್ನಿ ಲಕ್ಷ್ಮಿ ಅಂತ. ನಮಸ್ಕಾರ ಕಣಕ್ಕ. ಮತ್ತೆ ಇವರು? ಈಕೆ ನನ್ನ ಮುದ್ದಿನ ಮಗಳು ಸಂಗೀತಾ ಅಂತ. ಹಾಯ್. ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಓದ್ದವಳು, ಹೈಲಿ ಎಜುಕೇಟೆಡ್, ಟಿವಿ ಆಂಕರ್, ಇನ್ ಅಡಿಷನ್ ಟು ದಟ್ ವೈಲಿನ್ ಸ್ಪೆಷಲಿಸ್ಟ್. ನನ್ನ ಹೆಸರು ರಾಣಿ ಅಂತ, ಇವಳು ಬಂಗಾರಿ, ಇವ್ರು ಸುಳ್ರಾಮಣ್ಣ ಅಂತ, ಇವನ್ ಸೀನಾ ಗೋಪಾಲ. ನಮಸ್ಕಾರ. ಇವರು ತಾಯವ್ವ ಅಂತ, ನಮ್ಮ ಇಡೀ ಮಾರ್ಕೆಟ್ಗೆ ತಾಯಿ ಇದ್ದಂಗೆ.
ನಿಮ್ಗಳ ಪರಿಚಯ, ನಿಮ್ಮ ನಡೆ ನೋಡಿ ನೋಡಿ ನಂಗೆ ತುಂಬಾ ಇಷ್ಟ ಆಯ್ತು. ಹಾಯ್ ಫ್ರೆಂಡ್ಸ್. ಹಾಯ್. ಹಲೋ. ಹಾಯ್. ಹಂಗೆ ಹಾಯ್. ನಾವು ನಿಮ್ಮನ್ನ ನೋಡಿದ್ದು, ನೀವು ನಮ್ಮನ್ನ ನೋಡಿದ್ದು, ನಮ್ಗೆ ಬಹು ಖುಷಿ ಆಗ್ಬಿಟ್ಟಿದೆ ಅಲ್ವಾ? ಯಾಕೋ ಏನಾಯ್ತು? ಆ ಮಾರ್ಕೆಟ್ ರಾಜ ನಮ್ಮ ಪ್ಲೇವಿನ ಅಂಗಡಿ ಧ್ವಂಸ ಮಾಡ್ಬಿಟ್ಟವನೆ. ಏನ್ ಬಗಳ್ತಿದ್ಯಾ? ಇನ್ಮೇಲೆ ಯಾರು ಪ್ಲೇವಿನ ಆಡ್ಕೊಡುದು ಅಂತ ಜನಗಳಿಗೆ ತಲೆ ಕೆಡಿಸವನೆ. ಮಾರ್ಕೆಟ್ ರಾಜ ರಾಜನ ಹೆಸರಿಗೆ ಅರ್ಚನೆ ಮಾಡಿ. ರಾಜಣ್ಣ ನಾಮದೇಸ್ಯ ಸಹ ಕುಟುಂಬ ನಮ್ಮ ಐಶ್ವರ್ಯ ಆರೋಗ್ಯ ಅಭಿವೃದ್ಧಿ ಸಿದ್ಧಿರಸ್ತು. ರಾಜಣ್ಣ ಹೆಸರಿಗೆ ಒಂದು ಅರ್ಚನೆ. ರಾಜಣ್ಣ ನಾಮದೇಸ್ಯ ಸಹ ಕುಟುಂಬ ನಮ್ಮ ಐಶ್ವರ್ಯ ಆರೋಗ್ಯ ಅಭಿವೃದ್ಧಿ ಸಿದ್ಧಿರಸ್ತು. ರಾಜಣ್ಣ ಅವ್ರ ಹೆಸರು ಅರ್ಚನೆ ಮಾಡಿ. ರಾಜಣ್ಣ ನಾಮದೇಸ್ಯ ಸಹ ಕುಟುಂಬ ನಮ್ಮ ಐಶ್ವರ್ಯ ಆರೋಗ್ಯ ಅಭಿವೃದ್ಧಿ ಸಿದ್ಧಿರಸ್ತು. ಆರೋಗ್ಯ ಅಭಿವೃದ್ಧಿ ಸಿದ್ಧಿರಸ್ತು. ರಾಜಣ್ಣ ನಾಮದೇಸ್ಯ ಸಹ ಕುಟುಂಬ ನಮ್ಮ ಐಶ್ವರ್ಯ ಆರೋಗ್ಯ ಅಭಿವೃದ್ಧಿ ಸಿದ್ಧಿರಸ್ತು. ನಮಸ್ಕಾರಮ್ಮ. ನಮಸ್ಕಾರಮ್ಮ. ಹೇಗಿದೆ ನಮ್ಮ ಊರು? ಊರೇನೋ ಚೆನ್ನಾಗಿದೆ. ಆದ್ರೆ ಇವತ್ತೇನ್ ವಿಶೇಷ? ಎಲ್ಲರೂ ರಾಜನ ಹೆಸರಿಗೆ ಅರ್ಚನೆ ಮಾಡಿಸ್ತಾ ಇದ್ದಾರಲ್ಲ, ಈ ರಾಜ ಅಂದ್ರೆ ಯಾರು? ಅವನು ನನ್ ಮಗ. ಅಂದ್ರೆ ಸಾಕು ಸಾಕು, ಹಿಂದಿನ ಚರಿತ್ರೆ ಎಲ್ಲ ಹೇಳಿ ಬೋರ್ ಮಾಡ್ಬೇಡ. ರಾಜ ಇವರೊಬ್ಬರಿಗೆ ಮಗ ಅಲ್ಲ, ಇಡೀ ಮಾರ್ಕೆಟ್ಗೆ ಮಗ ಇದ್ದ ಹಾಗೆ. ಯಾರಾದ್ರೂ ತಪ್ಪು ಮಾಡಿದ್ರೆ ಈ ಗಂಡು ಬೆಂಕಿ ಚೆಂಡು, ಕೆಣಕಿದ್ರೆ ಸಿಡಿಗುಂಡು, ನನಗ್ ಮಾತ್ರ ಮುದ್ದಾಡೋ ಚೆಂಡು. ಏ ಸಾಕ್ ನಿಲ್ಸೆ. ಈ ರಾಜ ಅಂದ್ರೆ ಯಾರು? ಏ ರಾಜ, ನಾನು ಯಾರು ಗೊತ್ತೇನೋ? ಮುತ್ತು ಮಾರಿ ಮುತ್ತು, ಒಲಿದರೆ ನಾರಿ ಮುನಿದರೆ ಮಾರಿ. ಈ ಮಾರ್ಕೆಟ್ಗೆ ನೀನೇನ್ ಕಿಂಗೇನೋ? ನನ್ನ ಮಗನೇ ನನ್ನ ಪ್ಲೇವಿನ ಅಡ್ಡನೆಲ್ಲ ಧ್ವಂಸ ಮಾಡಿ ನಮ್ಮ ಹುಡುಗರನ್ನೇ ಹೊಡೆದಿದ್ಯಾ? ಇವತ್ ನಾನಿರ್ಬೇಕು ಇಲ್ಲ ನೀನಿರ್ಬೇಕು, ಬರೋ. ಏನ್ ನೋಡ್ತಾ ಇದ್ದೀರೋ ಕೊಚ್ಚಕ ಅವನ್ನ? ರಾಜ ಯಾರು ಅಂತ ಜಾಗ ಖಾಲಿ ಮಾಡು. ಮುದ್ದು ಅಂತ ಮಾರಿ ಮುದ್ದು. ಕಣೋ ಮೂಟೆಯ ಹೊರುವ ಮನುಜ ಕಣೋ, ಬೇಟೆಗೆ ಇವನೇ ರಾಜ ಕಣೋ, ಮೂಟೆಯ ಹೊರುವ ಮನುಜ ಕಣೋ. ಮಾತು ಕೊಟ್ಟರೆ ಉಳಿಸುವನು, ತಪ್ಪು ನಡೆದರೆ ಅಳಿಸುವನು.
ಸುರಿಸಿ ದುಡಿವ ಜನಕ್ಕೆ ಇವನೇ ಪೇಟೆ ರಾಜ. ಇವನೇ ರಾಜ ಕಣೋ, ಮೂಟೆಯ ಹೊರುವ ಮನುಜ ಕಣೋ, ಬೇಟೆಗೆ ಇವನೇ ರಾಜ ಕಣೋ, ಮೂಟೆಯ ಹೊರುವ ಮನುಜ ಕಣೋ. ತಾಯಿ ತಂದೆ ನಾನೆಂದು ನಿಮ್ಮ ಹಿಂದೆ ನಾವೆಲ್ಲ ಎಂದು ಒಂದೇ, ದೋಸ್ತಿ ದೇವರಂತೆ ಬಸ್ತೀಲಿ ಇಲ್ಲ ಚಿಂತೆ ಮಸ್ತಾಗಿ ಬಾಳುವಂತೆ, ಪ್ರೀತಿಯ ಮಾತಿಗೆ ಜೋಕಾಲಿ ಹಾಡಿಗೆ ಎಂದೆಂದು ನಾರುಣಿಯು, ಅನ್ಯಾಯ ಮಾಡುವ ಅನೀತಿ ಕೂಟಕ್ಕೆ ನೀನೆಂದು ಹೆಬ್ಬುಲಿಯು, ಪೇಟೆಗಿವನೇ ರಾಜ ಕಣೋ, ಬೇಟೆಯ ಹೊರುವ ಮನುಜ ಕಣೋ, ಬೇಟೆಗೆ ಇವನೇ ರಾಜ ಕಣೋ, ಮೂಟೆಯ ಹೊರುವ ಮನುಜ ಕಣೋ. ಮಾಡೋದಿಲ್ಲ ಕೂಲೀನ ಬಿಡೋದಿಲ್ಲ ಯಾರಿಗೂ ಹೆದರಲ್ಲ, ಊರೂರು ಸೇರುವಂತೆ ಎಲ್ಲರೂ ಬಾಳುವಂತೆ ಮಾಡೋಣ ಪೇಟೆ ಸಂತೆ, ನೀಯತ್ತು ಇದ್ದರೆ ಕಾಯುತ್ತೆ ನಮ್ಮನು ಯಾವತ್ತು ಮರಿಬೇಡ, ನೀನತ್ತು ಬೇಸತ್ತು ಬಾಳೆಲ್ಲ ಬೆಂದಾಗ ಸಿಕ್ಕುತ್ತೆ ಸವಿಯೋಗ, ಪೇಟೆಗೆ ಇವನೇ ರಾಜ ಕಣೋ, ಬೇಟೆಯ ಹೊರುವ ಮನುಜ ಕಣೋ, ಬೇಟೆಗೆ ಇವನೇ ರಾಜ ಕಣೋ, ಮೂಟೆಯ ಹೊರುವ ಮನುಜ ಕಣೋ. ಮಾತು ಕೊಟ್ಟರೆ ಉಳಿಸುವನು, ತಪ್ಪು ನಡೆದರೆ ಅಳಿಸುವನು, ಸ್ನೇಹ ಕೋಟೆಗೆ ದೊರೆಯುವನು, ದೀನ ಬಂಧುವಿಗೆ ದುಡಿಯುವನು, ಇವನೇ ರಾಜ ಕಣೋ, ಮೂಟೆಯ ಹೊರುವ ಮನುಜ ಕಣೋ, ಬೇಟೆಗೆ ಇವನೇ ರಾಜ ಕಣೋ, ಮೂಟೆಯ ಹೊರುವ ಮನುಜ ಕಣೋ. ಇದೇನ್ ತಟ್ಟೆ ಇಟ್ಟು ಇಟ್ಟಿರಿಸ್ ಹಾಕುದಿದ್ಯಾ? ಹೊಟ್ಟೆ ಹಸಿತದ, ಬೇಗ ತಗೊಂಡ್ ಬಾ. ಇದೇನಿದು, ನಾನು ಮನುಷ್ಯನ ರಾಕ್ಷಸನ? ಇದೇನಿದು, ಬೆಳಿಗ್ಗೆ ತನ ಚೆನ್ನಾಗಿದೆ, ಇವಾಗ ಇದ್ದಕ್ಕಿದ್ದಾಗೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ಯಾ? ಹ್ಮ್, ಅಲ್ಲ ಕಣೋ, ಊರು ಉಸಾಬರಿ ನಿನಗ್ಯಾಕೋ? ಲಾಟ್ರಿ ಜೂಜು ನಡೆಸೋರು ಆಡ್ಸೋರು ಪೋಲಿ ಪುಂಡ್ರು ಅಂತ ಗೊತ್ತಿಲ್ವಾ ನಿನಗೆ? ಇವತ್ತ ಭದ್ರಕಾಳಿ ಕಡೆ ರೌಡಿಗಳು ನಿನಗೇನಾದ್ರೂ ಮಾಡಿದ್ದಿದ್ರೆ ನನ್ ಗತಿ ಏನೋ? ಅಮ್ಮ, ನೀನ್ ಹಾಗೆಲ್ಲ ಕನಸಲ್ಲೂ ಯೋಚನೆ ಮಾಡಬೇಡ. ನೀನು ನಮ್ ಮಾರ್ಕೆಟ್ ಜನ ಇರೋವರೆಗೂ ಈ ರಾಜನ್ಗೆ ಯಾರು ಏನೂ ಮಾಡಕ್ಕಾಗಲ್ಲ. ನೋಡು, ಹಿಂಗೆಲ್ಲ ಹೇಳಿದ್ರೆ ನನ್ ಮಾತನ್ನ ನೀನ್ ಕೇಳಲ್ಲ.
ನಿನ್ ಕಿವಿ ಇಂಡೋಕೆ ಆ ರಾಣಿನೇ ಸರಿ. ಅವಳು ಸರಿ. ಹ್ಮ್ ಇರಿ ಇರು, ಮುಂದಿನ ಲಗ್ನದಾಗೆ ನಿಮ್ಮಿಬ್ರಿಗೂ ಮದುವೆ ಮಾಡಿಸ್ತೀನಿ. ಓ ಮಾಡ್ಬಿಡ್ದ್ಯಾ ಮಾಡ್ಬಿಡ್ದ್ಯಾ, ಹೋಗಮ್ಮ. ಆಗ್ಲೇ ಕಣ, ಅವಳು ನಿನ್ನ ಹದ್ದು ಬಸ್ತಲ್ಲಿ ಇಟ್ಕೋತಾಳೆ. ಹ್ಞೂ ಇಟ್ಕೋತಾಳೆ ಅವಳು. ಇಲ್ಲ ದೈವಾ, ಇದು ಎಂತ ಸೀ ಸುದ್ದಿ ಹೇಳ್ದೆ, ನಿನ್ ಬಾಯಿಗೆ ಮೈಸೂರು ಬಾಕ್ ಹಾಕ. ಯಾಕೆ ಮುದ್ದೆ ಬೇಡವಾ? ಅವ್ವ ನೀನ್ ಹೇಳ್ದಾಗೆ ನಮ್ಮಿಬ್ರಿಗೆ ಏನಾದ್ರೂ ಬೇಗ ಮದ್ವೆ ಮಾಡಿಸಿದ್ರೆ ಆದಷ್ಟು ಬೇಗ ಎರಡು ಮಕ್ಕಳನ್ನ ಹೆತ್ ಕೊಟ್ಬಿಡ್ತೀನಿ, ಒಂದು ನಿಂಗ್ ಮುದ್ದಾಡಕ್ಕೆ, ಇನ್ನ ನಮ್ ಜೊತೆ ಓಡಾಡಕ್ಕೆ. ಹೌದು ಹೌದು, ಊರಲ್ಲಿ ಬರ್ರೆ ಯಾವ ಹೆಣ್ಣು ಸಿಗ್ಲಿಲ್ಲ ಅಂತ ಈ ಬಜಾರಿನ ಮದ್ವೆ ಆದ್ರೆ ಗೋವಿಂದ ಗೋವಿಂದ. ಗೋವಿಂದನು ಇಲ್ಲ ಗೋಪಾಲನು ಇಲ್ಲ, ನೀನೇನಾದ್ರೂ ನಂಗ್ ತಾಳಿ ಕಟ್ಟೆ ಹೋದ್ರೆ ದೇವಸ್ಥಾನದ ಬಸವನ್ ಮುಂದೆ ನಾನೇ ತಾಳಿ ಕಟ್ಕೊಂಡು ರಾಜನೇ ನನ್ ಗಂಡ ಅಂತ ಮಾರ್ಕೆಟ್ ನಲ್ಲೆಲ್ಲ ಸಾರ್ಬಿಟ್ಟು. ದೇವಸ್ಥಾನದಲ್ಲಿರೋ ಬಸವನ ಮದ್ವೆ ಆಗ್ತಾಳ ಅಂತ ಹೇಳು. ನೀನೇ ನನ್ ಬಸವ. ಎಲ್ಲೋದ್ರು ಎಲ್ಲ ಒಬ್ನು ಕಾಣ್ತಿಲ್ವೇ? ಏ ಕಲೇಲ್, ಏ ಚಾಯ್ ಲೇಖಾ ಭಯ. ಬೇಕೇ ಬೇಕು, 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 ಬೇಕೇ ಬೇಕು. ನೋಡ್ರಮ್ಮ, ನಮಗೂ ದುಡ್ಡು ಬರಬೇಕು. ದುಡ್ಡು ಬಂದ್ರೆ ತಾನೇ ಕೊಡಕ್ಕಾಗೋದು. ದುಡ್ಡು ಏನ್ ಮೇಲಿಂದ ಉದುರುತ್ತಾ? ಯೋ, ಮೇಲಿಂದ ಬೀಳ್ತದೋ ಕೆಳಗಿಂದ ಕುದುರ್ತದೋ ಅದೆಲ್ಲ ನಮಗ್ ಗೊತ್ತಿಲ್ಲ ಕಣಯ್ಯ. ಮರ್ಯಾದೆ ನಮ್ ದುಡ್ಡು ಮಾಡಿ ಮಾತಾಡ. ಯೋ, ಕಲೆಕ್ಷನ್ ಆದ್ರೆ ತಾನೆ ನಮಗೂ ಕೊಡಕ್ಕಾಗೋದು. ನಮ್ಮ ಹತ್ರ ಚೀಟಿಯನ್ನ ಕಟ್ಸ್ಕೊಳ್ಳುವಾಗ ಕಲೆಕ್ಷನ್ ಆದ್ರೆ ಮಾತ್ರ ಕೊಡ್ತೀನಿ ಅಂತ ಹೇಳಿದ್ಯಾ? ಹುಡುಗರು ಇದಾರೆ ಅಂತ ಅಂಗಡಿ ಹತ್ರ ಪುಸ್ತಕ ಪುಸ್ತಕ ಅಂತ ಕಳಿಸ್ಬಿಡ್ತಾ ಇದ್ದೆ. ಯೋ, ನೀನು ನಮ್ಮ ಅಂಗಡಿತವ ಬಂದ್ಬಿಟ್ಟು ಕಲೆಕ್ಷನ್ ಮಾಡಕ್ ಬಂದಾಗ ನಾವ್ ಇವತ್ ವ್ಯಾಪಾರ ಆಗಿಲ್ಲ, ಇವತ್ ಬೇಡ ನಾಳೆ ಬಾ ಅಂತಂದಿದ್ರೆ ನೀ ಸುಮ್ನೆ ಬಿಟ್ಬಿಡ್ತಿದ್ಯಾ? ಬಂದವನು ಲಕ್ ಲಕ್ಕ ಲಕ್ ಲಕ್ಕ ಅಂತ ಎಣಿಸ್ಕೊಂಡು ಹೋಗ್ಬಿಟ್ಟೆ, ಬಾಯಿ ಮುಚ್ಕೊಂಡ್ ಮರ್ಗಯ್ಯ ಕಂಡಿದ್ದೀನಿ ದುಡ್ಡನ್ನ. ಏ, ಇಷ್ಟೊಂದ್ ಜನ ಕಿರ್ಕ್ ಮಾಡ್ತಾ ಇದ್ರು, ನೋಡ್ಕೊಂಡ್ ಸುಮ್ನೆ ನಿಂತಿದ್ರಲ್ರು, ತಳ್ಳ್ರು ಆಚೆಗೆ ಅವ್ರನ್ನ. ನೋಡೋಣ, ಗಂಡನ್ಗೆ ಗಂಟ್ ತೋರಿಸ್ಬಾರ್ದು ಅಂತ ನಾನು ಕದ್ದು ಮುಚ್ಚಿ ಡಬ್ದಲ್ಲಿ ದುಡ್ಡು ಮಡಗಿದ್ದೆ. ಅವನ್ ಅವಾಗವಾಗ ಬಂದ್ ಬಂದು ಎತ್ಕೊಂಡು ಕುಡಿತಿದ್ದ, ಅವ್ನಿಗ್ ತೋರ್ಸ್ಲೇಬಾರ್ದು ಅಂತ ಇವ್ರ ಹತ್ರ ಒಂದ್ ಸೈಟ್ ತಗೊಳಕ್ಕೆ ಅಂತ ಚೀಟಿ ಕಟ್ಟಿದ್ದೆ. ಈಗ ದುಡ್ಡು ಕೇಳಕ್ ಬಂದ್ರೆ ಕೊಡೋದಿಲ್ಲ ಅಂತವ್ರಲ್ಲ, ಇದು ನ್ಯಾಯನ ನೀನೇ ಒತ್ತಿ ಕೇಳೋಣ. ತಾಯವ್ವ, ನಂಗು ನಿಂಗು ಮದ್ವೆ ಮಾಡಿಸ್ಬಿಟ್ರೆ ನಿನ್ ಕದ್ಕೊಂಡ್ ಚೈನು ಬೆರಳಗೊಂದ್ ಉಂಗ್ರ ಮಾಡ್ಸವ ಅಂತ ಇವ್ ಚೀಟಿ ಹಾಕಿದ್ದೆ. ರಾಜ, ನಾವೆಲ್ಲ ಕಟ್ಟಿರೋ ದುಡ್ಡ ವಾಪಸ್ ಕೇಳಕ್ ಬಂದ್ರೆ ಇವರೆಲ್ಲ ನಮ್ಮನ್ನ ಕತ್ತಿಡ್ದು ಆಚೆ ತಳ್ತಿದ್ದಾರೆ ನೋಡು ರಾಜ. ಏಯ್ ಗಿಡವ, ನನ್ ಮಕ್ಕಳ್ರ ನೋಡ್ಕೊಂಡ್ ಸುಮ್ನೆ ನಿಂತಿದ್ದೀರೋ? ಇವರೆಲ್ಲ ಚೀಟಿ ಹಾಕೋದು ಯಾಕೆ ಅಂತ, ಮಗಳಿಗೆ ಮದುವೆ ಮಾಡಬೇಕು, ಇಲ್ಲ ಮಗನ್ನ ಕಾಲೇಜಿಗೆ ಸೇರಿಸ್ಬೇಕು, ಇಲ್ಲ ಅಂಗಡಿಗೆ ಸ್ವಲ್ಪ ಬಂಡವಾಳ ಜಾಸ್ತಿ ಹಾಕಿ ಇನ್ ಸ್ವಲ್ಪ ವ್ಯಾಪಾರ ಹೆಚ್ಚು ಮಾಡ್ಕೋಬೇಕು, ಅಥವಾ ಇರೋದಕ್ಕೊಂದು ಮನೆ ಕಟ್ಕೋಬೇಕು ಅಂತ. ಹೊಟ್ಟೆ ಬಟ್ಟೆ ಕಟ್ಟಿ ನಿನ್ನೆ ನಂಬಿ ದುಡ್ಡು ಕಟ್ಟಿದ್ದಾರೆ, ಅವ್ರನ್ನೇ ಮುಂಡಾಯ್ಸಕ್ ನೋಡ್ತೀಯಾ? ಈಗ್ಲೇ ಎಲ್ರದು ಚುಕ್ತಾ ಮಾಡಿದ್ರೆ ಸರಿ? ತಪ್ಪಾಯ್ತು ರಾಜಣ್ಣ, ಎಲ್ರ ಲೆಕ್ಕನು ಈಗ್ಲೇ ಚುಕ್ತಾ ಮಾಡ್ಬಿಡ್ತೀನಿ. ರಾಣಿ, ಯಾಕೆ ಇಷ್ಟೊಂದ್ ಜನ ಗುಂಪು ಕಟ್ಕೊಂಡಿದ್ದಾರೆ? ಆ ಚಿಟ್ಫಂಡ್ ಕಂಪ್ನಿಯವನು ಜನರ ದುಡ್ಡೆಲ್ಲ ತಗೊಂಡು ಮೋಸ ಮಾಡಕ್ ನೋಡ್ದ, ಅದಕ್ಕೆ ನಮ್ ರಾಜನೇ ನಿಂತು ದುಡ್ಡು ವಾಪಸ್ ಕೊಡಿಸ್ತಾವ್ನೆ. ಐ ಸಿ, ರಿಯಲಿ ಇಸ್ ಗ್ರೇಟ್. ಸಂಗೀತಾ, ಬ್ಯಾಂಕ್ ಟೈಮ್ ಆಗ್ತಿದೆ. ಓಕೆ ರಾಣಿ, ನಾನು ಬರ್ತೀನಿ. ಆಯ್ತು, ಬರ್ತೀನಮ್ಮ. ಚೀಟಿ ಹಣ ತಗೊಂಡೋಗಿ ಬಂಗಾರಮ್ಮ. ಪ್ರಜಾ,
ನೀನ್ ಹಿಂಗೆ ಕುಡಿತಾ ಇದ್ರೆ ಒಂದಲ್ಲ ಒಂದ್ ದಿವಸ ದೇವದಾಸ್ ಆಗ್ಬಿಡ್ತೀಯ. ಯಾವನವನು? ಅದೇ ಗುರು, ಶಾರುಖ್ ಖಾನ್. ಏನ ಖಾನ ಗುಗ್ಗು? ನನ್ನ ಮನೆ ಶಾರುಖ್ ಖಾನ್ ಅಲ್ವೋ? ದೇವದಾಸ್ ಒಬ್ಬ ಭಗ್ನ ಪ್ರೇಮಿ, ಅವನು ಪ್ರೀಸ್ ಹುಡುಗಿ ಕೈಕೊಟ್ಲು ಅಂತ ಭಗ್ನ ಪ್ರೇಮಿ ಆದ. ನಾವ್ ಹೇಳಿದ್ ನಗ್ನ ಪ್ರೇಮಿನಾ? ನಾವ್ ಹೇಳಿದ್ದು ಅದೇ. ನನ್ನ ಮಕ್ಕಳ ಕೊನೆಗೆ ಅವಳ ಜ್ಞಾನದಲ್ಲಿ ಅವನು ಕುಡ್ದು ಕುಡ್ದು ಸತ್ತ. ಮೈ ಡಾರ್ಲಿಂಗ್ ಪಾರು ದೇವದಾಸ್. ಓ, ಲವ್ ಸ್ಟೋರಿ ನಮ್ಮ ಐಟಮ್ ಅಲ್ಲ. ಅಲ್ಲಿ ನೋಡು ದೇವದಾಸ್. ನನ್ನ ಮಗನೇ, ನೀನೇನು ದೇವದಾಸ್ ಆಗೋದು? ಗುಂಡಾ ಕೊನಬ್ದಲ್ಲಿ ಬಂದು ನನ್ನ ಮಗಳ ಗಂಡ ಹೇಗೆ ಲೈನ್ ಹೊಡಿತಾ ಇದ್ದಾವ? ಒಂದ್ ಐದ್ ನಿಮಿಷ ಟೈಮ್ ಕೊಡ್ತೀಯ? ಯಾಕಪ್ಪ? ನಿನ್ ಮಗಳ ಬಾಚಿ ತಗೊಂಡು ಬುದ್ಧಿಲೆ ನಿಮ್ಗೆ ಎಷ್ಟ್ ದಿವಸದ ನಡೀತಾ ಈ ಕಳ್ಳಾಟ? ಇನ್ನೊಂದ್ಸಾರಿ ನಾನು ಸಾಹಸ ಮಾಡಿದೆ ನೀನ್ ಸಾಯಿಸ್ಬಿಡ್ತೀನಿ. ಕೆಲಸ ನೋಡು. ಅಪರೂಪಕ್ಕೆ ಒಂದ್ ಚಾನ್ಸ್ ಸಿಕ್ಕಿತ್ತು, ಬೆಕ್ಕಡ್ಡ ಬಂದಂಗ್ ಬಂದ ನನ್ನ ಮಗ. ಥೂ, ನನ್ನ ಮಗನ ದೇವದಾಸ್ ಅಂತ ಕಿಸಿಟ್ರಲ್ಲ ಗುರು. ಅಲ್ಲಿ ನೋಡು ಗುರು. ಉದಯ ಟಿವಿ ವೀಕ್ಷಕರಿಗೆ ನನ್ನ ನಮಸ್ಕಾರ. ಇಂದಿನ ಹಲೋ ಕೋಲ್ಗೇಟ್ ಕ್ಯಾಲ್ಸಿಗಾರ್ಡ್ ನಿಮ್ಮ ಆಯ್ಕೆಗೆ ಸಂಗೀತಳ ಸ್ವಾಗತ. ಈ ನಿಮ್ಮಿಂದ ನಿಮಗಾಗಿ ಕಾರ್ಯಕ್ರಮ ಮೆಚ್ಚಿ ನೀವೆಲ್ಲರೂ ಪ್ರಶಂಸೆಯ ಮಹಾಪೂರವನ್ನೇ ಹರಿಸಿದ್ದೀರಾ, ಅದು ನಮಗ್ ತುಂಬಾ ಖುಷಿ ಕೊಟ್ಟಿದೆ. ಈ ನಿಮ್ಮಿಂದ ನಿಮಗಾಗಿ ಕಾರ್ಯಕ್ರಮದಲ್ಲಿ ನಾವು ನೀವು ಚಿತ್ರಗೀತೆ ಫೋನ್ ತಗೊಳ್ಳೋ. ಫೋನಾ? ನಿಮ್ಮ ಇಷ್ಟವಾದ ಗೀತೆ, ನಿಮಗೆ ಇಷ್ಟವಾದ ಚಿತ್ರ ಯಾವುದು ಅಂತ ಹೇಳಿದ್ರೆ ನಾವು ಅದನ್ನ ಪ್ರಸಾರ ಮಾಡ್ತೇವೆ. ಇಂದಿನ ಹಲೋ ಕೋಲ್ಗೇಟ್ ಕಾರ್ಯಕ್ರಮಕ್ಕೆ ಮೊದಲನೇ ಕರೆ ಯಾವುದು ಅಂತ ನೋಡೋಣ. ಹಲೋ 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 ಕೋಲ್ಗೇಟ್ ನಿಮ್ಮ ಆಯ್ಕೆ ಹೇಳಿ, ಯಾರು ಮಾತಾಡ್ತಿರೋದು? ನಾನು ಸೀನಾ ಅಂತ ಮಾರ್ಕೆಟ್ ಇಂದ ಮಾತಾಡ್ತಿದ್ದೀನಿ ಮೇಡಮ್. ಹಲೋ, ಸ್ವಲ್ಪ ನಿಮ್ಮ ಟಿವಿ ವಾಲ್ಯೂಮ್ ಕಮ್ಮಿ ಮಾಡ್ತೀರಾ? ಅಂದ್ರೆ ಅಂದ್ರೆ ಸ್ವಲ್ಪ ನಿಮ್ಮ ಟಿವಿ ಶಬ್ದ ಕಮ್ಮಿ ಮಾಡಿ ಅಂತ. ಕಮ್ಮಿ ಮಾಡೋದಲ್ಲ. ಕಮ್ಮಿ ಮಾಡಿ, ಕಮ್ಮಿ ಮಾಡಿದ್ರ? ಆಯ್ತು ಮೇಡಮ್ ಹೇಳಿ. ಜಸ್ಟ್ ಎ ಮಿನಿಟ್, ನಮ್ ಗುರು ಮಾತಾಡ್ತೇನೆ ಕೇಳಿ. ನಿಮ್ ಗುರುನಾ? ಕೊಡಿ ತಗ ಗುರು, ಮಾತಾಡು ಗುರು, ಹ್ಞೂ ಮಾತಾಡು. ಹಲೋ ಹಲೋ ಹೇಳಿ, ನಿಮ್ ಹೆಸರೇನು? ಹುಟ್ಟ ಹೆಸರು ರಾಜ ಅಂತ, ನಮ್ ಜನ ಎಲ್ಲ ನನ್ನ ಮಾರ್ಕೆಟ್ ರಾಜ ಅಂತಾರೆ. ಹೇಳಿ ಮಿಸ್ಟರ್ ರಾಜ, ನೀವೇನ್ ಮಾಡ್ಕೊಂಡಿದ್ದೀರಾ? ನಾನಾ? ನಿಮ್ ಜೊತೆ ಫೋನ್ ನಲ್ಲಿ ಮಾತಾಡ್ತಾ ಇದ್ದೀನಿ. ಅದು ಸರಿ, ನೀವೇನ್ ಕೆಲಸ ಮಾಡ್ಕೊಂಡಿದ್ದೀರಾ ಅಂತ? ಕೆಲ್ಸನಾ? ಸ್ಕೂಟರ್ ಬೈಕ್ ರಿಪೇರಿ ಮಾಡೋದು. ಕ್ಲಿನಿಕಾ? ಅಲ್ಲ ಮೆಕ್ಯಾನಿಕ್, ಗ್ಯಾರೇಜ್. ಅರ್ಥ ಆಯ್ತು, ಗ್ಯಾರೇಜ್ ಇಟ್ಕೊಂಡಿದ್ದೀರಾ? ಹೇಳಿ ರಾಜ ಅವರೇ, ನಿಮ್ಗೆ ಯಾವ ಹಾಡ್ಬೇಕು? ನಮ್ಗೆ ಅಣ್ಣ ಅವ್ರ ಹಾಡ್ಬೇಕು ಆಕಸ್ಮಿಕ ಚಿತ್ರದಿಂದ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು. ಇನ್ಯಾರಿಗಾಗಿ? ನಮಗಾಗಿ, ನಮ್ಮ ಮಾರ್ಕೆಟಿನ ಎಲ್ಲ ಜನರಿಗಾಗಿ. ರಾಜ ಅವರ ಕೋರಿಕೆಯಂತೆ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದ ಆಕಸ್ಮಿಕ ಚಿತ್ರದ ಈ ಹಾಡು ಮಾರ್ಕೆಟ್ ಜನರಿಗಾಗಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಚ್ಚಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟ ಬಂಡಿ ಇದು ವಿಧಿಯೋಡಿಸುವ ಬಂಡಿ, ಬದುಕಿದ್ದು ಜಟಕ ಬಂಡಿ ವಿಧಿ ಅರೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ ಇದು ವಿಧಿಯೋಡಿಸುವ ಬಂಡಿ. ಯಾವುದು? ನಮಸ್ಕಾರ ರಾಣಿ. ನೋಡಿ, ಎಲೆಕ್ಷನ್ಸ್ ಎಲ್ಲ ಹತ್ರ ಬರ್ತಾ ಇದೆ, ಚುನಾವಣೆ ಅರ್ಥವಾಯ್ತು ತಾನೇ? ಎಲ್ಲ ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡಬೇಕು. ಹಗಲು ರಾತ್ರಿ ಯಾರೇ ಬಂದು ಏನೇ ಕೆಲಸ ಹೇಳಿದ್ರು
ಪ್ರಮಾಣವಾಗ್ಲೂ ಮಾಡಿಕೊಟ್ಟೆ ಕೊಡ್ತೀನಿ ಅಂತ ಭಾಷೆ ಕೊಡಬೇಕು, ಆಶ್ವಾಸನೆ ಕೊಡಬೇಕು. ಯಾಕೆ ಅಂದ್ರೆ ಈ ಸಾರಿ ನಮ್ಮ ಪಾರ್ಟಿ ಪವರ್ಗೆ ಬರೋದು ಖಂಡಿತ. ನಾನು ಎರಡನೇ ಸಾರಿ ಗೆದ್ದು ಬಂದ MLA ಅಂತ ಮಂತ್ರಿ ಆಗೋದು ಖಂಡಿತ. ಅರ್ಥವಾಯ್ತು ತಾನೇ? ಹೌದೌದು. ನಿಮ್ಗೇನಿದ್ರು ಎಲೆಕ್ಷನ್ ನಲ್ಲಿ ವಿರೋಧ ಪಕ್ಷದವರು ಕಿರಿಕ್ ಮಾಡಿದಾಗ ಮಾತ್ರ ನಾವು ಜ್ಞಾಪಕಕ್ಕೆ ಬರ್ತೀವಿ. ನೀವು ಎಲೆಕ್ಷನ್ ನಲ್ಲಿ ಗೆದ್ದ ಮೇಲೆ ನಿಮ್ಮ ತಮ್ಮ, ನಿಮ್ಮ ಹೆಂಡತಿ ತಮ್ಮ, ನಿಮ್ಮ ಅಳಿಯ ಇವ್ರುಗಳಿಗೆ ಕೋಟಿ ಕೋಟಿ ಗಂಟು ಮಾಡ್ತೀರಿ, ನಮ್ಮನ್ನು ಮರೆತು ಬಿಡ್ತೀರಿ. ನಮ್ಮನ್ನೆಲ್ಲ ನೀವು ಅಧಿಕಾರದ ಗದ್ದೆ ಏರೋ ಏನು ಮಾಡ್ಕೊಂಡಿದ್ದೀರಾ? ನಾಲ್ಗೆ ಹೇಳಿ ಮಾತಾಡು. ಏಯ್, ಆಟೋದಲ್ಲಿ ಅಲ್ದಾಡ್ತಾ ಬೀದಿ ಬೀದಿನಲ್ಲಿ ಬೋರ್ಡ್ ಬರ್ಕೊಂಡು ಬರೋ ಬಾಕಿ ದುಡ್ಡಿಗೆ ಅವರಿಂದೇ ಅಲ್ದಾಡ್ತೀನಿ. ನಿನಗೆ ಲಾಡ್ಜ್ ಮಾಡೋಕೆ ಅಂತ ಬ್ಯಾಂಕಿಂದ ಸಾಲ ಕೊಡಿಸ್ಲಿಲ್ಲ? ಅಲ್ಲಿ ನೀನು ಮಾಡೋ ಹಲ್ಕ ಕೆಲ್ಸಗಳಿಗೆಲ್ಲ ಪೊಲೀಸ್ನವರಿಂದ ಪ್ರೊಟೆಕ್ಷನ್ ಕೊಡಿಸ್ಲಿಲ್ಲ? ಬೆಳಿಗ್ಗೆಯಿಂದ ಸಂಜೆವರೆಗೂ ತಲೆ ಮೇಲೆ ಮಂಕ್ರಿ ತುಂಬ ಸೊಪ್ಪು ಹೊತ್ಕೊಂಡು ಬೀದಿ ಬೀದಿಲಿ ಮಾರ್ತಿದ್ದ ನಿನಗೆ ಕುಂತ ಕಡೆ ಹಣ ಮಾಡೋ ಪ್ಲೇವಿನ್ ಏಜೆನ್ಸಿ ಕೊಡಿಸ್ಲಿಲ್ವಾ? ಚಿಕ್ಕ ಪುಟ್ಟ ಲೆವೆಲ್ನಲ್ಲಿ ಚೀಟ್ ಮಾಡ್ಕೊಂಡು ಓಡಾಡ್ತಿದ್ದ ನಿನಗೆ ಅಫಿಷಿಯಲ್ ಆಗಿ ಚಿಟ್ ನಡೆಸೋಕೆ ಲೈಸೆನ್ಸ್ ಕೊಡಿಸ್ಲಿಲ್ವಾ? ಹೋದ ಸಲ ಎಲೆಕ್ಷನ್ ನಲ್ಲಿ ನಾನು ಮಾತು ಕೊಟ್ಟ ಹಾಗೆ ನಾನು ಗೆದ್ದು ಬಂದ ಮೇಲೆ ನಿಮ್ಗೆಲ್ಲ ಹಣ ಮಾಡ್ಕೊಂಡು ಜೀವನ ಮಾಡೋದಕ್ಕೆ ದಾರಿ ಮಾಡ್ಕೊಡ್ಲಿಲ್ವಾ? ಏನ್ ಪ್ರಯೋಜನ? ಮಾರ್ಕೆಟ್ ಅಲ್ಲಿ ರಾಜ ಅಂತ ಉಟ್ಕೊಂಡು ನಮ್ ದಂಧೆ ಎಲ್ಲ ಮುಚ್ಚೋನೆ. ಹೌದೌದು, ಅಷ್ಟೇ ಅಲ್ಲ, ಜನಗಳನ್ನೆಲ್ಲ ಎತ್ತು ಕಟ್ಟಿ ನನ್ನ ಚಿಟ್ ಫಂಡ್ ನ ದಿವಾಳಿ ಎಬ್ಬಿಸ್ಬಿಟ್ಟ. ನನ್ಗಿನ್ನೇನು, ಗಲ್ ಗಲ್ ಅಂತ ಗೆಜ್ಜೆ ಶಬ್ದ ಮಾಡ್ಕೊಂಡು ರಾತ್ರಿ ರಾಣಿಗಳು ಓಡಾಡ್ತಾ ಇದ್ದಾಗ ಎಲ್ಲಾ ರೂಮ್ಗಳು ಫುಲ್ ಆಗಿ ಜಂಜಣ ಜಂಜಣ ಅಂತ ದುಡ್ಡುಗಳು ಬರ್ತಾ ಇತ್ತು. ಈಗ ಮಾಂಸದಂಟೆಗೆ ಬರ್ತಿದ್ದ ಗಿರಾಕಿಗಳ ಹೆಂಡತಿನ ಎತ್ಕಟ್ಟಿ ನಮ್ ಲಾಡ್ಜಿನ ದಿಕ್ಕಿಗೆ ತಲೆನೂ ಹಾಕೊಂಡು ಮನಿಕಂದಂಗ್ ಮಾಡವನೆ ಆ ಮಾರ್ಕೆಟ್ ರಾಜ. ಈಗ ನಾನು ಸೊಳ್ಳೆ ಸೊಳ್ಳೆ ಹೊಡಿತಾ ಕೂತಿದ್ದೀನಿ. ಮಾರ್ಕೆಟ್ ರಾಜ, ಮಾರ್ಕೆಟ್ ರಾಜ, ಮಾರ್ಕೆಟ್ ರಾಜ, ಯಾರ ಬಾಯ್ನಲ್ಲಿ ಕೇಳಿದ್ರು ಮಾರ್ಕೆಟ್ ರಾಜ. ಅಣ್ಣ, ಅವನು ಹಿಂಗೆ ಬಿಟ್ಟರೆ ನೆಕ್ಸ್ಟ್ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಕಾರ್ಪೊರೇಟರ್ ಆದ್ರೂ ಆಗ್ಬೋದು ಅವನು. ಬರೀ ಕಾರ್ಪೊರೇಟರ್ ಏನು, ಅವನು ಹೋಗೋ ಸ್ಪೀಡ್ ನೋಡಿದ್ರೆ ಮುಂದೆ ನಿಮ್ ಕಾನ್ಫಿಡೆನ್ಸ್ಗೆ ಅವನೇ MLA ಆಗ್ತಾನೆ. ನೀವೆಲ್ಲ ಯಾಕೆ ಅವನ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ದೀರಾ? ನೋಡು, ನಿನ್ನ ಪ್ಲೇವಿನ್ ಬಿಸ್ನೆಸ್ನ ಯಾರೂ ತಡೆಯೋಕ್ಕಾಗಲ್ಲ. ಇಡೀ ಕರ್ನಾಟಕದಲ್ಲಿ ಕುದುರೆ ರೇಸ್ನ ನಿಲ್ಲಿಸ್ಬೋದು, ಇಸ್ಪೀಟ್ ಆಡೋ ಕ್ಲಬ್ನ ಮುಚ್ಚಿಸ್ಬೋದು, ಆದರೆ ಈ ಪ್ಲೇವಿನ್ ಬಿಸ್ನೆಸ್ ಮಾತ್ರ ನಿಲ್ಲಿಸೋಕ್ಕಾಗೋದೇ ಇಲ್ಲ. ಯಾಕೆ ಗೊತ್ತಾ? ಇದು ಇಂಪೋರ್ಟೆಡ್ಡು. ನೋಡಿ, ನೀವೇನು ಯೋಚನೆ ಮಾಡಬೇಡಿ. ನಿಂತೋಗಿ ಸತ್ತೋಗಿರೋ ನಿಮ್ಮ ಬಿಸ್ನೆಸ್ಗೆಲ್ಲ ಹೇಗೆ ಜೀವ ತುಂಬಬೇಕು, ಆ ನನ್ನ ಮಗ ಮಾರ್ಕೆಟ್ ರಾಜನ ಹೇಗೆ ಮಟ್ಟ ಹಾಕಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಅಯ್ಯ ಸುಮ್ಮನಿರಿ, ನಿಮ್ಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ನಮ್ಮ ಮೂಗಿಗೆ ಬೆಣ್ಣೆ ಸವರ್ತೀರಿ. ನಾಲ್ಗೆ ಚಾಚಿದ್ರೆ ಎಟಕಲ್ಲ, ವಾಸನೆ ತಡ್ಕೊಂಡು ಸುಮ್ಮನಿರೋಕೆ ಆಗಲ್ಲ. ನೀವೇನಾದರೂ ಎಲೆಕ್ಷನ್ನಲ್ಲಿ ಗೆದ್ದು ವಿಧಾನಸೌಧಕ್ಕೆ ಹೋದರೆ ನಾವು ನಿಮ್ಮನ್ನು ನೋಡೋಣ ಅಂತ ಬಂದರೆ ಕಾರಿಡಾರ್ನಲ್ಲೋ ಟಾಯ್ಲೆಟ್ನಲ್ಲೋ ಪೊರಕೆ ಹಿಡ್ಕೊಂಡು ಕಸ ಗುಡಿಸ್ಬೇಕಷ್ಟೆ. ಹೊರಕೆ ಹಿಡ್ಕೊಂಡು ನೋಡಿ ನೋಡಿ ನೋಡಿದ್ರ ನೋಡಿದ್ರ ನಮ್ಮ ಸಾಹೇಬ್ರ ಬಡಿಯೋಷ್ಟಿಲ್ಲ ಸರಿಗಿಲ್ಲ. MLA ಚಲ್ಪತಿ ಅವ್ರಿಗೆ, MLA ಚಲ್ಪತಿ ಅವ್ರಿಗೆ, MLA ಚಲ್ಪತಿ ಅವ್ರಿಗೆ. ಏ ಹಲ್ಕ, ನನ್ನ ಮಗನೇ, ಹೊಸ ಪರಕೆ ತರದಲ್ಲ ಹಳೆ ತಂದಿದ್ಯ, ವಾಸನೆ ಹೊಡಿತಾ ಇದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆರ್ಟ್ ಪಿಕ್ಚರ್ ತರ ನ್ಯಾಚುರಲ್ ಆಗಿರುತ್ತೆ. ನಿಮ್ಗೆಲ್ಲ ಸಂತೋಷ ಆಗ್ತಿದೆ ಅಲ್ಲ, ಆಶ್ಚರ್ಯ ಆಗ್ತಿದೆ ಅಲ್ಲ, ನನಗೂ ಅಷ್ಟೇ ಬಹಳ ಸಂತೋಷ ಆಗ್ತಿದೆ. ಯಾಕೆ ಅಂದ್ರೆ ನಮ್ಮ ದೇಶದ ಪ್ರತಿಯೊಬ್ಬ ರಾಜಕಾರಣಿನೂ, ರಾಜಕಾರಣಿ ಮಾತ್ರ ಯಾಕೆ, ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆನೂ ಅರ್ಥ ಮಾಡಿಕೊಂಡು ಈ ರೀತಿ ಸಮಾಜ ಸೇವೆ ಮಾಡಿದ್ರೆ ನಮ್ಮ ದೇಶ ಎಷ್ಟೋ ಉದ್ಧಾರ ಆಗೋಗುತ್ತೆ. ಈ ದೇಶ ಉದ್ಧಾರ ಆಗಬೇಕು ಅಂದರೆ ನಮ್ಮ ರಾಜ್ಯ ಉದ್ಧಾರ ಆಗಬೇಕು, ನಮ್ಮ ರಾಜ್ಯ ಉದ್ಧಾರ ಆಗಬೇಕು ಅಂದರೆ ನಮ್ಮ ಊರು ಉದ್ಧಾರ ಆಗಬೇಕು, ನಮ್ಮ ಊರು ಉದ್ಧಾರ ಆಗಬೇಕು ಅಂದರೆ ನಮ್ಮ ಮಾರ್ಕೆಟ್ ಬೀದಿಯೆಲ್ಲ ಶುಚಿ ಆಗಬೇಕು, ಬೀದಿ ಶುಚಿಯಾಗಿರಬೇಕು ಅಂದರೆ ನಮ್ಮ ಮನೆ ಅಂಗಳ ಸ್ವಚ್ಛವಾಗಿರಬೇಕು. ತಾಯಿ ಏನ್ ಮಾಡ್ತಿದ್ಯಾ? ತಾಯಿ, ಕಲ್ಲಲ್ಲಿ ಮೈ ಉಜ್ತಿದ್ದೀನಿ ಸ್ವಾಮಿ. ಈ ಕಲ್ಲಲ್ಲಿ ಈ ಮಗು ಮೈ ಉಜ್ತಿದ್ಯಲ್ಲ, ಇದೇನು ಮಗುನ ಇಲ್ಲ ಎಮ್ಮೆ ಕರುನ? ಲೇ ನನ್ನ ಮಗನೇ, ಹೋಗೊಂದ್ ಸೋಪ್ ತಗೊಂಬರ. ನೋಡ್ ತಾಯಿ, ಮಕ್ಕಳು ದೇವರ ಪ್ರತಿರೂಪ ಇದ್ದ ಹಾಗೆ, ಆ ಮಕ್ಳಿಗೆ ಸ್ನಾನ ಮಾಡಿಸೋದು ಅಂದ್ರೆ ಆ ಗುಡಿನಲ್ಲಿರೋ ಆ ಭಗವಂತನಿಗೆ ಅಭಿಷೇಕ ಮಾಡಿ ಸ್ನಾನ ಮಾಡಿಸ್ದಷ್ಟೇ ಪುಣ್ಯ ತಾಯಿ. ನಿನ್ಗೆ ಏನಾದ್ರೂ ಅರ್ಥ ಆಯ್ತಾ ತಾಯಿ? ತಗೊಳ್ಳಿ ಗುರುವೆ, ತಗೋ.
ಈ ಸೋಪ್ ಹಾಕಿ ಚೆನ್ನಾಗಿ ಸ್ನಾನ ಮಾಡಿಸು. ಅವ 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 ಏನವ ಇದು, ಈ ವಯಸ್ಸಿನಲ್ಲಿ ಈ ಭಾರಾನ ನೀನು ಹೊರಕಾಯ್ತದೇನವ್ವ? ನೀನೇನು ಯೋಚನೆ ಮಾಡ್ಬೇಡ, ನಮ್ಮನೆ ಆಳ್ ಕಳಿಸಿ ಇದನ್ನ ನಿಮ್ಮ ಮನೆ ಕಳ್ಸ್ಕೊಡ್ತೀನಿ. ರೇ ಗುಂಡ, ನಮ್ಮವ್ರು ಯಾರನ್ನಾದ್ರೂ ಕರೆಸಿ ಇದನ್ನ ಅಜ್ಜಿ ಮನೆ ಕೊಟ್ಟು ಅಜ್ಜಿ ನಮ್ಮ ಮನೆ ಬಿಟ್ಬಿಟ್ಟು ಅಂತ ಹೇಳು. ಈ ವಯಸ್ಸಿನಲ್ಲಿ ಇಷ್ಟು ಭಾರ ಹೊರತಿದ್ಯಲ್ಲ, ನಿನ್ಗೆ ಏನಾದ್ರೂ ಬಿಟ್ಟಿದ್ಯಾ? ಏ ಗುಂಡ, ಇದನ್ನ ಯಾರಿಗಾದ್ರೂ ಹೇಳಿ ಅವ್ರ ಮನೆ ಕಳ್ಸೋ ಕೇಳು. ಆಮೇಲೆ ಈ ವಯಸ್ಸಾದವ್ರಿಗೆ ವೇತನ ಕೊಡ್ತಾರಲ್ಲ, ಆ ವೇತನ ಕೊಡ್ಸೋಕೆ ಅರೇಂಜ್ ಮಾಡು. ನಿಮ್ಮಂತವ್ರನ್ನ ಬಹಳ ಜನ ನೋಡಿದೀನಿ ವಾಗ್ರಿ ಸ್ವಾಮಿ. ಎಲ್ಲ ನನ್ನ ಮಗನೇ, ಏ ಗುಡ್ಡ, ಈ ನನ್ನ ಮಗನಿಗೆ ಬಹಳ ಕೊಬ್ಬಿದೆ. ನಾಳೆ ಬೆಳಿಗ್ಗೆ ಇವ್ನ ಹಿಡಿದು ದಾರಿ ಹೋಗೋರಿಗೆಲ್ಲ ಭಿಕ್ಷಾ ಬೇಡ್ತಾ ತೊಂದರೆ ಕೊಡ್ತಿದ್ದ ಅಂತ ಬಿಗ್ಗರ್ ಕಾಲೋನಿಗೆ. ಮಾಡ್ತೀರಾ ಮಾಡ್ತೀರಾ, ಎಲೆಕ್ಷನ್ ಹತ್ರ ಬಂದ್ರೆ ಎಲ್ಲೋ ಆ ತರದ ನಾಟಕನೂ ಆಡ್ತೀರಾ. ವರ್ಷಾನುಗಟ್ಲೆ ಮಾರ್ಕೆಟ್ ತುಂಬಾ ಕಸ ಬಿದ್ದಿತ್ತು, ಕೇಳೋನ್ ದಿಕ್ಕಿರ್ಲಿಲ್ಲ. ಮಾರ್ಕೆಟ್ ಜನನೇ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಪೋರ್ಕೆ ಹಿಡ್ಕೊಂಡು ಪೋಸ್ ಕೊಡೋದಕ್ ಬಂದಿದ್ದಾನೆ. ಹಿಂಗೆ ಗುಡಿಸಿ ಗುಡಿಸಿ ದೇಶನೇ ಗುಂಡಾಂತರ ಮಾಡಾಕ್ಬಿಟ್ರು. ಹೀಗೆ ಜನರನ್ನ ನಂಬಿಸಿ ನಂಬಿಸಿ ಓಟ್ ತಗೊಂಡು ಇಲ್ಲಿ ಬಾಚಿದ ಕಸನ ಕೊನೆಗೆ ಆ ಜನರ ತಲೆ ಮೇಲೆನೇ ಸುರಿತು. ಇವತ್ತು ಆ ಹುಡುಗನಿಗೆ ಸ್ನಾನ ಮಾಡಿಸಿ ಅರ್ಧ ಚಡ್ಡಿ ಇಕ್ಕಿದ್ಯಾ, ನಾಳೆ ನೀನು ನಂಬಿರೋ ಜನಗಳನ್ನ ಅರ್ಬೆತ್ಲೆ ಮಾಡ್ಬಿಡ್ತೀಯಾ. ಇವತ್ತು ಸಿಗ್ದವ್ರದೆಲ್ಲ ಕಾಲು ಹಿಡಿದು ಅಧಿಕಾರಕ್ಕೆ ಬಂದ್ಮೇಲೆ ಅವ್ರ ಕಾಲನೇ ಹಿಡಿದು ಪುಯಿಕ್. ಇರಬೇಕು ಇರಬೇಕು, ನಿಂದಕರು ಇರಬೇಕು ಹಂದಿಗಳ ಹಾಗೆ ಅಂತ ನಾನಲ್ಲ ಯಾರೋ ಹಿರಿಯರು ಹೇಳಿದ್ದಾರೆ. ಹೇಗೆ ನಮ್ ಬೆನ್ ನಮಗ್ ಕಾಣೋದಿಲ್ವೋ ಅದೇ ರೀತಿ ನಾವು ಮಾಡೋ ತಪ್ಪುಗಳು ನಮಗ್ ಗೊತ್ತಾಗೋದೇ ಇಲ್ಲ. ಉಗಿರಿ, ಮನ್ಸಾರೆ ಉಗಿರಿ, ಕ್ಯಾಕರ್ಸ್ ಉಗಿರಿ, ನಮ್ಮಿಂದ ಏನ್ ತಪ್ಪಾಗಿದೆ ಅನ್ನೋದನ್ನ ಹೇಳಿ ಹೇಳಿ. ನಮ್ಮಿಂದ ಏನಾಗ್ಬೇಕು, ಈ ಮಾರ್ಕೆಟ್ ಜನಗಳಿಗೆ ಏನ್ ಸಹಾಯ ಬೇಕು ಅಂತ ಬಾಯ್ ಬಿಟ್ಟು ಹೇಳಿ. ನಾನು ಅದನ್ನೆಲ್ಲ ಚಿಟಿಕೆ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡ್ಬಿಡ್ತೀನಿ. ಹೌದೌದು, 5 ವರ್ಷದಿಂದ ಬಂದ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲಿ ಇದೇ ತರ ಒಂದು ದೊಡ್ಡ ಪಟ್ಟಿ ಮಾಡ್ಕೊಂಡು ಹೋಗಿದ್ರು ಸಾಹೇಬ್ರು, ಇವತ್ತು ಬಂದಿದ್ದಾರೆ ಪವರ್ ಕೇಳ್ಕೊಂಡು. ಕುಡಿಯೋದಕ್ಕೆ ಕಾವೇರಿ ನೀರಿರಲಿ, ಒಂದು ಬೋರ್ವೆಲ್ ಗತಿ ಇಲ್ಲ, ಲೈಟ್ ಕಂಬದಲ್ಲಿ ಬಲ್ಬ್ ಇದ್ರು ಉರಿಯೋದಕ್ಕೆ ಕರೆಂಟೇ ಇರಲ್ಲ, ಯಾವ ರಸ್ತೆನೂ ಸರಿ ಇಲ್ಲ, ಮಳೆ ಬಂದ್ರೆ ಕೊಚ್ಚೆ ಗುಂಡಿ ಮೋರಿಗಳು ಕಟ್ಕೊಂಡು ಎಷ್ಟು ಕಾಲ ಆಯ್ತೋ ಏನೋ. ಇನ್ ಸರ್ಕಾರಿ ಆಸ್ಪತ್ರೆಗಳು ಕೇಳೇಬೇಡ, ಡಾಕ್ಟರ್ಗಳ ಗತಿ ಇಲ್ಲದೆ ಬರೀ ನರ್ಸ್ಗಳದೇ ದರ್ಬಾರು. ಬೆಳಿಗ್ಗೆ ಆದ್ರೆ ಇದಕ್ಕೆ ಇದಕ್ಕೆ ಹೆಂಗಸರು ಮಕ್ಕಳದು ನಾಯಿ ಪಾಡು. ಇವತ್ತು ಬಂದ್ರು ಇಲ್ಲಿ ಅಲ್ಲಾಡ್ಸೋದಕ್ಕೆ ಸಾಹೇಬ್ರು. ಮಹಾಜನಗಳೇ ಮಹಾಜನಗಳೇ, ನನ್ನ ನಂಬಿ, ಈ ಮಾರ್ಕೆಟ್ ರಾಜ ಹೇಳಿದ ಪ್ರತಿಯೊಂದು ಕೊರತೆಗಳನ್ನು ನೀಗಿಸಿ, ಆದಷ್ಟು ಬೇಗ ನೀಗಿಸಿ, ಈ ಮಾರ್ಕೆಟ್ ಪ್ರಪಂಚದಲ್ಲೇ ಮಾದರಿಯಾದ ಮಾರ್ಕೆಟ್ ಆಗಿರಬೇಕು, ಹಾಗೆ ಮಾಡ್ತೀನಿ ಅಂತ ನಾನು ನನ್ನ ಹೆತ್ತ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ. ಅಲ್ರಿ ಸ್ವಾಮಿ, 16 ತಿಂಗಳು ಮುಂಚೆ ನಮ್ಮ ತಾಯಿ ಪುಣ್ಯತಿಥಿ ಅಂತ ಹೇಳಿ ಇಡೀ ಮಾರ್ಕೆಟ್ಗೆ ಅನ್ನದಾನ ಮಾಡ್ಸಿದ್ರಿ. ನೋಡಿ ಸ್ವಾಮಿ, ನನ್ನ ಗಂಡ ನನ್ನ ಪಾಲ್ಗೆ ಕೂಸಿದ್ದಂಗೆ, ಅವನ್ನ ಕೂರ್ಸಿ ಮೈ ತೊಳೆದು ಸ್ನಾನ ಮಾಡಿಸ್ಬಿಡಿ ನೋಡ. ಈ ಮಾರ್ಕೆಟ್ ಎಲ್ಲ ಕ್ಲೀನ್ ಮಾಡಿಸೋ ತನಕ ನನ್ನ ಅಂಗಡಿ ತಾವ್ ಬಂದು ಸ್ವಲ್ಪ ಕಸ ಗುಡಿಸ್ಬಿಡ್ತೀರಾ? ಏನಿ ಅಂತ ಕಿಸಿತೀರಾ? ನಾಳೆ MLA ಬಂದು ನನ್ನ ಅಂಗಡಿ ಮುಂದೆ ಕಸ ಹೊಡೆದು ಬಿಟ್ಟ, ನನ್ನ ಮಗಿ ಮೈ ತೊಳೆದು ಬಿಟ್ಟ, ಖರ್ಚು ಕಾಸು ಕೊಟ್ಟ, ಕುಡಿಯೋದಕ್ಕೆ ಸಾರಾಯ್ ಕೊಟ್ಟ ಅಂತ ಹೇಳಿ ಇವ್ರು ಮಾಡೋ ಮೋಡಿಗೆ ಬೆಪ್ಪಾಗಿ ಪೆದ್ದ ಪೆದ್ದಾಗ ಅವ್ರಿಗೆ ಮತ್ತೆ ಓಟ್ ಹಾಕಿ ಇದೇ ಗಬ್ಬಲ್ ಬದುಕಬೇಡಿ. ದಿನಾ ನಮ್ಮ ಮನೆ ಮೈ ಹೆಂಗ್ ತೊಳ್ಕೋತೀವೋ ಹಂಗೆ ನಾವು ದುಡಿಯೋ ಜಾಗನು ತೊಳ್ಕೊಂಡು ಸ್ವಚ್ಛವಾಗಿರೋದನ್ನ ಕಲಿಬೇಕು. ಇದೇ ನಮ್ ದೇವಸ್ಥಾನ. ಏನೋ ಹೇಳಿದ್ ಗೊತ್ತಾಯ್ತ? ಹಲೋ ಮಿಸ್ಟರ್ ಮಾರ್ಕೆಟ್ ರಾಜಾ. ನೀವು ತಮ್ಮ ಸ್ವಾರ್ಥಕ್ಕೋಸ್ಕರ ಜನಗಳಿಗೆ ಈ ಸಹಾಯ ಮಾಡ್ತೀವಿ ಆ ಸಹಾಯ ಮಾಡ್ತೀವಿ ಅಂತ ಆಸೆ ಹುಟ್ಟಿಸಿ ಬರೀ ಮೋಸ ಮಾಡ್ತಿದ್ದಾರೆ. ಆದ್ರೆ ನಿಮ್ಮಂಥವ್ರು ಒಬ್ಬೊಬ್ರು ಇರೋದ್ರಿಂದಾನೆ ಜನಗಳಿಗೆ ಎಷ್ಟೋ ಸಹಾಯ ಆಗ್ತಿದೆ. ಮಿಸ್ಟರ್ ರಾಜ, ಜನಗಳ ಕಷ್ಟ ಸುಖದಲ್ಲಿ ನೀವು ಭಾಗಿಯಾಗಿರೋದನ್ನ ನೋಡಿ ನನ್ ತುಂಬಾ ಸಂತೋಷ ಆಗ್ತಿದೆ. ಪ್ರತಿ ಮಾರ್ಕೆಟ್ ಅಲ್ಲೂ ನಿಮ್ಮಂಥ ಒಬ್ಬ ಮಾರ್ಕೆಟ್ ರಾಜ ಇರಬೇಕು. ಎನಿಹೌ, ಐ ಕಂಗ್ರಾಟ್ಸ್ ಯು.
ನಿಮ್ಮ ಒಳ್ಳೆತನಕ್ಕೆ ನನ್ನ ಅಭಿನಂದನೆಗಳು. ನಮ್ಮ ಉದಯ ಟಿವಿ ವೀಕ್ಷಕರಿಗಾಗಿ ನಿಮ್ಮ ಮಾರ್ಕೆಟ್ ಜನಗಳ ಪರವಾಗಿ ನೀವು ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ನಿಮ್ಮನ್ನ ಕೇಳ್ಕೊಳ್ತಾ ಇದೀವಿ. ಮಾತುಗಳ ನಾವಾ? ನಮ್ ಕೈಲವಲ್ಲ, ಆಗಲ್ಲ, ನಾವೆಲ್ಲ ಏನಿದ್ರು ಸ್ಟ್ರೈಟ್. ಓಕೆ, ನೋ ಪ್ರಾಬ್ಲಮ್, ಥ್ಯಾಂಕ್ ಯು ವೆರಿ ಮಚ್. ಗುರು ಸೂಪರ್. ಕಿತ್ತೋದ್ ಸ್ಕೂಟರ್, ಡಕೋಟಾ ಬೈಕು, ಇದರ ನೆಟ್ಟು ಬೋಲ್ಟ್ಗಳನ್ನ ಟೈಟ್ ಮಾಡೋ ಹಾಗೆ ನನ್ನ ಪೊಲಿಟಿಕಲ್ ಲೈಫ್ನೇ ಟೈಟ್ ಮಾಡ್ತಿದ್ದಾನೆ. 30 ವರ್ಷದ ನನ್ನ ರಾಜಕೀಯ ಜೀವನದಲ್ಲಿ ವಿರೋಧ ಪಕ್ಷದವರಾಗ್ಲಿ, ನನ್ನ ಭಿನ್ನಮತೀಯರಾಗ್ಲಿ, ಯಾರೂ ನನಗೆ ಶೇಪ್ ನಿಕಾಲ್ ಮಾಡಿರಲಿಲ್ಲ. ಈ ನನ್ನ ಮಗನ ಹೀಗೆ ಬಿಟ್ರೆ ನಾನು ಮಂತ್ರಿ ಆಗಿ ಮೆರೆಯೋದಿರಲಿ, ಮುನ್ಸಿಪಾಲ್ಟಿ ಮೆಂಬರ್ ಆಗೋಕ್ಕೂ ಲಾಯಕ್ ಇಲ್ದಾಗ ಮಾಡ್ಬಿಡ್ತಾನೆ. ಅಣ್ಣ, ಇವತ್ ನನ್ ನೀವು ತಡೆದ ಹೋಗಿದ್ರೆ ಆ ನನ್ನ ಮಗನ ಬಾಡಿನ ಬೀದಿ ನಾಯಿನ ಮೂಸ್ ನೋಡ್ದಂಗೆ ಉಡಾಯಿಸ್ಬಿಡ್ತಿದ್ದೆ. ನೋ, ಅದಕ್ಕೆ ಕಣ ಹೇಳೋದು, ಆತ್ರಗಾರನ್ಗೆ ಬುದ್ಧಿಮಟ್ಟು ಅಂತ. ನೋಡು, ನಾವು ರಾಜಕಾರಣಿಗಳು ಜನಗಳ ದೃಷ್ಟಿಲಿ ದೇವ್ರ ತರ ಇರ್ಬೇಕು, ಅದೇ ಶತ್ರುಗಳನ್ನ ದೆವ್ಗಳ ತರ ಕಾಡ್ತಾ ಇರ್ಬೇಕು. ದಟ್ಸ್ ಪಾಲಿಟಿಕ್ಸ್. ಗುರು, ಅಂತೂ ಇವತ್ತು ಆ ಎಮ್ ಎಲ್ ಎ ನನ್ ಮಗನ ಮುಖಕ್ಕೆ ಸಖತ್ ಮಂಗಳಾರತಿ ಮಾಡ್ದೆ ಬಿಡುಗುರು. ಗುರು, ನಾಳೆ ನಮ್ಮ ಅಂಗಡಿ ಹತ್ರ ಬಂದು ಕಸ ಗುಡಿಸೋ ಅಂತ ಅವನ್ ಮುಖ ಒಳ್ಳೆ ಸಗಡಿ ತಿನ್ನಂಗ ಆಗೋಯ್ತು. ಗುರು, ನಿನಗಿರೋದ್ ವಿಚಾರ ಗೊತ್ತಾ? ಇದನ್ ಮಗ ನನಗೂ ಸ್ಯಾಂಡಲ್ ಸೋಪಲ್ಲಿ ಉಜ್ಜಿ ಸ್ನಾನ ಮಾಡಿಸ್ತಾರ ಅಂತೇಳಿ ಬಟ್ಟೆ ಎಲ್ಲ ಬಿಚ್ಚ ಕಾಯ್ಕೊಂಡು ಕೂತಿದ್ದ. ಮಗನೇ, ಸ್ನಾನ ಮಾಡಿ ಎಷ್ಟು ವರ್ಷ ಆಯ್ತಲ್ಲಿ. ಮಿನುಗುವ ಚುಕ್ಕಿಗಳ ಗುನುಗುನು ಭಾವಗಳ ಚಿಲಿಪಿಲಿ ರಾಗವು ಕೇಳುತ್ತಿದೆ, ನನ್ನಲ್ಲಿ ಆಸೆಯು ಮೂಡುತ್ತಿದೆ. ಚುಕ್ಕಿಗಳ ಗುನುಗುನು ಭಾವಗಳ ಚಿಲಿಪಿಲಿ ರಾಗವು ಕೇಳುತ್ತಿದೆ, ನನ್ನಲ್ಲಿ ಆಸೆಯು ಮೂಡುತ್ತಿದೆ.
ಗುರು ಸಂಗೀತ ಚೆನ್ನಾಗಾಡ್ತಾಳೆ ಗುರು. ಏನ್ ಸಂಗೀತ ಗುರು? ಹಾಗಂತ ಸರಿಯಾಗಿ ಹೇಳೋ. ಹಲೋ ಮಿಸ್ಟರ್ ಮಾರ್ಕೆಟ್ ರಾಜ, ನೆನೆದ ಕೂಡಲೇ ಕುಚೇಲನ ಮನೆಗೆ ಶ್ರೀಕೃಷ್ಣ ಬಂದಾಗ ಆಯ್ತು, ನಿಮ್ಮನ್ನ ಈಗ ತಾನ ನೆನ್ಸ್ಕೊಂಡ್ವಿ, ಹಾಗೆ ಬಂದ್ಬಿಟ್ಟಿದ್ದೀರಾ. ನನ್ನ ವಿಷಯನ? ಏನಪ್ಪ ಅಂತದ್ದು? ಏನಿಲ್ಲ, ನೀವು ಬಹಳ ಚೆನ್ನಾಗಿ ಹಾಡ್ತೀರಾ ಅಂತ. ಹೌದು, ಇದೇನ್ ಸ್ಕೂಟ ತಳ್ಕೊಂಡ್ ಬರ್ತಾ ಇದ್ದೀರಾ? ಇದಕ್ಕಿದ ಹಾಗೆ ಕೈನೆಟಿಕ್ ನಿಂತು ಹೋಯ್ತು, ಸ್ಟಾರ್ಟಿಂಗ್ ಪ್ರಾಬ್ಲಮ್. ಅಷ್ಟೇ ತಾನೇ, ಎರಡ್ ನಿಮಿಷ ರೆಡಿ ಮಾಡ್ಬಿಡ್ತೀನಿ. ಲೈ ಲೈ ಇಲ್ಲಿದ್ದೇನೆ ಗುರು. ಲೈ ಆ 13-14 ಪ್ಲಾನ್ ತಗೋಬೇಕು. ನಾನು ನಾನ್ ಕೇಳಿದ್ದು 13-14 ಇಲ್ಲಿದ್ದೆ ಗುರು. ನೋ ಕರೆಂಟ್, ಎರಡೇ ನಿಮಿಷ ರೆಡಿ ಮಾಡ್ಬಿಡ್ತೀನಿ. ರೆಡಿ, ಫುಲ್ ಕರೆಂಟ್. ಎಷ್ಟು ದುಡ್ಡಾಯ್ತು? ದುಡ್ಡಾ? ಅಯ್ಯೋ, ನಿಮ್ಮ ಹತ್ರ ದುಡ್ಡು ತಗೊಳ್ಳೋದಾ? ಬೇಡ ಬೇಡ. ನೋ ನೋ, ಫ್ರೆಂಡ್ಶಿಪ್ ಬೇರೆ, ಬಿಸ್ನೆಸ್ ಬೇರೆ. ನೀವು ಕೆಲಸ ಮಾಡಿದೀರಾ, ದುಡ್ಡು ತಗೋಬೇಕು. ಅಯ್ಯೋ, ಇದೇನೋ ಇದು. ತಗೊಳ್ಳಿ. 100 ರೂಪಾಯಾ? 20 ರೂಪಾಯಿ. ಓಕೆ, ಥ್ಯಾಂಕ್ಸ್. ಥ್ಯಾಂಕ್ಸ್. ಹುಡುಗಿ ಗಾಡಿ ಓಡಿಸೋದು ಅಂತಾರ ಅಲ್ಲ. ಸೀನಾ, ಸಂಗೀತ ತುಂಬಾ ಒಳ್ಳೆ ಹುಡುಗಿ ತರ ಕನಸಲ್ಲ, ಅಷ್ಟು ಓದಿದ್ರು ಒಂಚೂರು ಜಂಬ ಇಲ್ಲ. ಇದೇನ್ ಗುರು ಹಿಂಗ್ ಜೋಲ್ ಸುರಿಸ್ತಾ ಇದ್ದ ನೀನು? ನಾನಾ ಟ್ರಾಫಿಕ್ ಜಾಸ್ತಿ ಆಗಿರೋದ್ರಿಂದ ಸರ್ಕಾರ ರಿಂಗ್ ರಸ್ತೆ ನಿರ್ಮಾಣವನ್ನು ಕೈಗೊಂಡಿದೆ. ಈ ಮಾರ್ಕೆಟ್ ಸಹ ರಸ್ತೆಗೆ ಒತ್ತುವರಿ ಆಗಲಿದ್ದು, ಇಡೀ ಮಾರ್ಕೆಟ್ ಅನ್ನು ಭೂತಾಳೆ ಗ್ರೌಂಡ್ಗೆ ವರ್ಗಾಯಿಸಲು ಘನ ಸರ್ಕಾರ ಆದೇಶ ಹೊರಡಿಸಿದೆ. ಇನ್ನು 3 ತಿಂಗಳಲ್ಲಿ ಎಲ್ಲ ಅಂಗಡಿ ಮನೆಗಳನ್ನು ಖಾಲಿ ಮಾಡಿ ಅಲ್ಲಿಗೆ ಸ್ಥಳಾಂತರಿಸಲು ಸರ್ಕಾರದ ವತಿಯಿಂದ ಕೇಳುತ್ತಿದ್ದೇವೆ. ಒಂದು ವೇಳೆ ಅಂಗಡಿಗಳನ್ನು ಖಾಲಿ ಮಾಡದಿದ್ದ ಪಕ್ಷದಲ್ಲಿ ನಾವೇ ಬುಲ್ಡೋಜರ್ ತೆಗೆದುಕೊಂಡು ಬಂದು ಎಲ್ಲ ಅಂಗಡಿ ಮತ್ತು ಮನೆಗಳನ್ನು ನೆಲಸಮ ಮಾಡುತ್ತೇವೆ. ಇದಕ್ಕೆ ಸಾರ್ವಜನಿಕರು ಸಹಕರಿಸಬೇಕಾಗಿ ಕೋರುತ್ತೇವೆ. ಇದೇ ಸರ್ಕಾರ ಮತ್ತು ಪ್ರಾಧಿಕಾರದ ಅಂತಿಮ ಗಡುವು ಎಂದು ಸಾರ್ವಜನಿಕರು ತಿಳಿಯತಕ್ಕದ್ದು. ಯೋ, ಇದ್ದಕ್ಕಿದ್ದಾಗೆ ಬಂದು ಊರಾಚೆ ಇರೋ ಭೂತಾಳೆ ಗ್ರೌಂಡ್ ಹೋಗು ಅಂದ್ರೆ ಹೆಂಗಯ್ಯ ಹೋಗೋದು? ಏನ್ ಗಿರಾಕಿಗಳು ಹುಡ್ಕೊಂಡು ನಮ್ಮ ನಲ್ಗೆ ಬರ್ತಾರಾ? ಮಾರ್ಕೆಟ್ ಜಾಗ ಖಾಲಿ ಮಾಡು, ಮಾರ್ಕೆಟ್ ಜಾಗ ಖಾಲಿ ಮಾಡು ಅಂತೆಲ್ಲ ನಾವ್ ಯಾಕೆ ಮಾರ್ಕೆಟ್ ಜಾಗ ಖಾಲಿ ಮಾಡ್ಬೇಕು? ಬೇಕಾದ್ರೆ ರಸ್ತೆನೆ ಮಾರ್ಕೆಟ್ ಇಂದ ಆಚೆ ಮಾಡ್ಕೊಳ್ಳಿ. ನಾವ್ ಯಾರು ಜಾಗ ಖಾಲಿ ಮಾಡಲ್ಲ. ಅಲ್ಲಯ್ಯ, ಬಡೂರ್ ಹೊಟ್ಟೆ ಮೇಲೆ ಒಡೆಯಕ್ ಬಂದಿದೀಯಲ್ಲ, ನಿನ್ ಬಾಯಾಗ ಮಣ್ಣಾಕ, ಒಂದ್ ಹೆಜ್ಜೆ ಮುಂದೆ ನೋಡ್ಕೋತೀನಿ. ಖಾಲಿ ಮಾಡ್ಬೇಕತ್ತೆ ಖಾಲಿನ. ಹತ್ತಾರು ವರ್ಷದಿಂದ ವ್ಯಾಪಾರ ವ್ಯವಹಾರ ಮಾಡ್ತಾ ಇರೋ 100+ ಕುಟುಂಬಗಳು ಬೀದಿ ಪಾಲಾಗುತ್ತೆ. ಹೌದು, ದಿಢೀರಂತ ಸರ್ಕಾರ ಈ ನಿರ್ಧಾರ ತಗೊಳ್ಳೋದಿಕ್ಕೆ ಏನ್ ಕಾರಣ? ದಿನೇ ದಿನೇ ಮಾರ್ಕೆಟ್ ಅಲ್ಲಿ ಗಲೀಜು ಹೆಚ್ಚಾಗ್ತಿದ್ದು ಹೊಸ ಹೊಸ ಕಾಯಿಲೆಗಳು ಹುಟ್ಟುಕೊಳ್ತಿದೆ ಅಂತ ಹೇಳಿ ಸಾರ್ವಜನಿಕ ಹಿತಾಸಕ್ತಿ ರಿಟ್ ಆಧಾರದ ಮೇಲೆ ಈ ಕ್ಷೇತ್ರದ MLA ಅವರಿಗೆ ಸಾರ್ವಜನಿಕರು ದೂರನ್ನು ಕೊಟ್ಟಿರುತ್ತಾರೆ. ಭೂತಾಳೆ ಗ್ರೌಂಡೆ ಮಾರ್ಕೆಟ್ಗೆ ಪ್ರಶಸ್ತವಾದ ಸ್ಥಳ, ಅಲ್ಲಿಗೆ ಬದಲಾಯಿಸಿ ಅಂತ ಸೆಷನ್ನಲ್ಲಿ ನಿಮ್ಮ MLA ಚಲಪತಿ ಗಲಾಟೆ ಮಾಡಿ ಸರ್ಕಾರದಿಂದ ಒತ್ತಡ ತಂದು ಗೌರ್ಮೆಂಟ್ ಆರ್ಡರ್ ಮಾಡಿಸಿದ್ದಾರೆ.
ಏನೇ ಕೇಳದಿದ್ರು ಹೋಗಿ ನಿಮ್ ಎಂಎಲ್ಎ ಕೇಳಿ. ನೋಡ್ತಾ ಇರಿ, ಅವತ್ತು ಯಾವ ಜನ ನನ್ನ ಎದುರಿಗೆ ನಿಂತು ನನ್ ನೋಡ್ತಾ ಶಿಳ್ಳೆ ಹೊಡಿತಾ ಚಪ್ಪಾಳೆ ತಟ್ಟಿ ನನಗೆ ಅವಮಾನ ಮಾಡಿದ್ರು, ಅದೇ ಜನ ಇವತ್ತು ನನ್ನ ಮನೆ ಹತ್ರ ಬಂದು ನನ್ನ ಕಾಲ ಮೇಲೆ ಅವ್ರ ತಲೆ ಇಟ್ಟು ನಮ್ ಸಂಸಾರ ಹಾಳು ಮಾಡಬೇಡಿ, ನಮ್ ಮನೆ ಮಠ ಹಾಳು ಮಾಡಬೇಡಿ ಸ್ವಾಮಿ, ದಯವಿಟ್ಟು ನಮ್ಮ ಅಂಗಡಿಗಳನ್ನ ಅಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಡಿ ಅಂತ ಅವ್ರು ಬೇಡ್ಕೋಬೇಕು. ಹಾಗ ಬಿಟ್ಟಿದ್ದೀನಿ ರಾಮಬಾಣನ. ರಾಕ್ಷಸ ಚಲಪತಿಗೆ, ಕುಳ್ಳನರಿ ಚಲಪತಿಗೆ, ರಾಕ್ಷಸ ಚಲಪತಿಗೆ, ಕುಳ್ಳನರಿ ಚಲಪತಿಗೆ, ಎಂಎಲ್ಎ ಚಲಪತಿಗೆ, ಕುಳ್ಳನರಿ ಚಲಪತಿಗೆ, ಎಂಎಲ್ಎ ಚಲಪತಿಗೆ. ಮಾರ್ಕೆಟ್ ಜಾಗ ಬದಲ ಕುಡ್ದು ಈ ತಲೆ ಇರ್ಬೇಕು. ನೀವ್ ಹೇಳದಾಕ್ಷಣ ಸರ್ಕಾರ ತನ್ನ ನಿರ್ಧಾರನ ಬದಲಾಯಿಸೋಕ್ ಆಗೋಲ್ಲ. ಬೊಗಳೆ, ಈ ನಿರ್ಧಾರ ಸರ್ಕಾರದಲ್ಲ, ನಿಂದು. ಇದಕ್ಕೆಲ್ಲ ನೀನೇ ಕಾರಣ. ಹುಚ್ಚುಚ್ಚಾಗಿ ಮಾತಾಡ್ಬೇಡ. ಹುಚ್ಚುಚ್ಚಾಗಿ ಮಾತಾಡ್ತಿರೋದು ನಾವಲ್ಲ, ನೀನು. ಚುನಾವಣೆ ಹತ್ರ ಬಂತು ಅಂತ ಸುಳ್ಳು ಆಶ್ವಾಸನೆ ಕೊಡಿಸಿ ಅದೇ ಜಾಗದಲ್ಲಿ ಜೀವನ ಮಾಡೋ ತರ ನಾಟಕ ಮಾಡಿಸಿ ಈಗ ಎಲ್ರು ತುಡಿದು ಆ ಜಾಗ ನೀ ನೋಡ್ಕೊಳಕ್ ನೋಡ್ತಾ ಇದ್ಯಾ? ಅದನ್ನ ಕೇಳಕ್ ಬಂದ್ರೆ ನಮ್ಮನ್ನೇ ಹುಚ್ಚರು ಅಂತ ಇದ್ಯಾ? ಅಲ್ಲೇ ಇದಾನಲ್ಲ ನಿನ್ ಚಮಚ, ಅವ್ನ್ ನಡೆಸ್ತಾ ಇದ್ದ ಮೋಸ ಚೀಟಿ ಕಂಪ್ನಿ ಬಗ್ಗೆ ನಾನ್ ಕಿರಿಕ್ ಮಾಡಿದ್ದಕ್ಕೆ, ಮಾರುಕಟ್ಟೆಯಲ್ಲಿ ನಿನಗೆ ಅವಮಾನ ಮಾಡಿದ್ದಕ್ಕೆ ನೀನೀ ಕಿರಿಕ್ ಮಾಡ್ತಾ ಇದ್ಯಾ? ಚಲಪತೆ, ಮಾರ್ಕೆಟ್ ಜಾಗನ ಖಾಲಿ ಮಾಡೋದಕ್ಕೆ ನೀನ್ ನಮ್ಗೆ 3 ತಿಂಗಳ ಟೈಮ್ ಕೊಡಿಸಿದ್ಯಾ, ಆದ್ರೆ ನಾನು ನಿನಗೆ 1 ತಿಂಗಳ ಟೈಮ್ ಕೊಡ್ತೀನಿ. ಅಷ್ಟರಲ್ಲಿ ಮಾರ್ಕೆಟ್ ಜಾಗನ ನೀ ನಮಗೆ ಕಾಯಂ ಮಾಡಿಸ್ಬೇಕು, ಇಲ್ಲ ಅಂದ್ರೆ ನೀನಿರೋ ಈ ಮನೆನೇ ಉರುಳಿಸಿ ಮೈದಾನ ಮಾಡಿ ಇಲ್ಲೇ ಮಾರ್ಕೆಟ್ ಸಂತೆ ಮಾಡ್ತೀನಿ. ಈಗ ನೀವೆಲ್ಲ ಇಷ್ಟೊಂದು ದುರಹಂಕಾರ ತೋರಿಸಿದ್ದಕ್ಕೆ ನಿಮ್ಮನ್ನೆಲ್ಲ ನೀರು ನೆರಳು ಇಲ್ದಿರೋ ಜಾಗಕ್ಕೆ ಕಳಿಸ್ತಾ ಇದ್ದೀನಿ. ಅಲ್ಲಿ ನಿಮ್ಗೆ ಹೊಟ್ಟೆ ಹಸ್ದು ಅನ್ನ ನೀರು ಅಂತ ಬೇಡಿದ್ರು ಯಾರು ನಿಮ್ಗೊಂದ್ ತೊಟ್ಟು ಅನ್ನ ಹಾಕ್ಬಾರ್ದು, ಒಂದ್ ತೊಟ್ಟು ನೀರು ಕೊಡಬಾರ್ದು. ಹಾಗ ಮಾಡ್ತೀನಿ. ಯಾವ ಭಿಕ್ಷುಕರು ಬರ್ದೇ ಹೋದ್ರು ಕೈ ಮುಗ್ದು ಕಾಲಕ್ ಬಿದ್ದು ಭಿಕ್ಷೆ ಬೇಡೋಕೆ ನಿಮ್ಮಂತ ರಾಜಕೀಯದವ್ರು ಬಂದೇ ಬರ್ತಾರೆ. ನೀನ್ ಕಾರ್ಪೆಟರ್ ಆಗಿ ಎಂಎಲ್ಎ ಆಗಿ ವಿಧಾನಸೌಧ ಮೆಟ್ಲತ್ತಿದ್ದು ಈ ಜನರು ಹಾಕಿದ ಓಟಿಂದಾನೆ. ನೀನ್ ಸಂಪಾದನೆ ಮಾಡಿದ ಆಸ್ತಿ ಅಧಿಕಾರ ಎಲ್ಲ ಈ ಜನರು ಕೊಟ್ಟಿದ್ದೆ, ಇವತ್ತು ಅವರು ಹೊಟ್ಟೆ ಮೇಲೆ ಹೊಡಿತ್ಯಾ? ನೀನೊಬ್ ಲೀಡರ್ ಥುತ್. ಈ ಮಾರ್ಕೆಟ್ ಎತ್ತಂಗಡಿ ಕೆಲಸ ನಿಲ್ಸದೆ ಹೋದ್ರೆ ನೀ ಅಧಿಕಾರದಲ್ಲಿ ಹೆಂಗ್ ಉಳ್ಕೊತೀಯ ನಾವು ನೋಡ್ಕೊತೀವಿ. ಇದುವರೆಗೂ ನಿನ್ಗೆ ವೋಟ್ ಹಾಕಿ ಗೆಲ್ಸೋರು ನಾವು, ಇದೇ ಬರೋ ಎಲೆಕ್ಷನ್ ಗೆ ನಮ್ಮ ಮಾರ್ಕೆಟ್ ರಾಜ್ಯನ ನಿನ್ನ ವಿರುದ್ಧ ನಿಲ್ಲಿಸಿ ಗೆಲ್ಸ್ತೇವೆ. ನಿಮ್ಮ ಓಟು ಈ ನನ್ನ ಮಗ ಮಾರ್ಕೆಟ್ ರಾಜನ ಕೊಬ್ಬು ಅಡಗಿಸೋಕೆ ತಾಕತ್ತಿರೋದು ಅವನೊಬ್ಬನಿಗೆ. Cheers!
ಮಾಮೂಲಿ ಎಲ್ಲಣ್ಣ, ಬೆಳಗಿಂದ ವ್ಯಾಪಾರನೇ ಆಗಿಲ್ಲ, ಬೋಣಿ ಆಗ್ಲಣ. ಬೆಳಿ ಬೆಳಿಗ್ಗೆ ದರಿದ್ರೆ ನನ್ ಮಗ ಫಸ್ಟ್ ಗಿರಾಕಿನೇ ತಕರಾರು ಬಿಟ್ಟೆ ಅಂದ್ರೆ ನಳ ಇದ್ಗಳ. ಹ್ಮ್ ಬಾ. ಹ್ಮ್, ಬೇವರ್ಸಿ ನನ್ ಮಕ್ಕಳು ತರಲೆ ಮಾಡಿ ಬೆಳಬೆಳಗ್ಗೆ ತಲೆ ತಿಂತಾರೆ. ಕಾಸು ಕಾಸಿ ಹಾಕೊಡ್ಬೇಕು, ಬಂಡವಾಳ ಏನ್ ನಿಮ್ಮಪ್ಪ ಕೊಟ್ಬಿಡುವ. ಯಾಕೆ ಕಡಿತದ ನಿನ್ಗೆ? ನಾವ್ಯಾರು ಗೊತ್ತಾ? ಬಾಲರಾಮ್ ಕಡೆ ಅವರು. ಕಾಸ್ಗೋಸ್ಕರ ಕೈ ಚಾಚೋರನ್ನ ಭಿಕ್ಷಕರು ಅಂತಾರೆ. ಕೈ ಇಲ್ದೆ ಇರೋರು, ಕಾಲು ಇಲ್ದೇ ಇರೋರು, ಕಣ್ಣು ಇಲ್ದೇ ಇರೋರು ಕೂಡ ಜನ ಕಂಡ್ರೆ ಅಯ್ಯೋ ಪಾಪ ಅಂತ ಹೇಳಿ ಕಾಸು ಹಾಕ್ತಾರೆ. ನಿಮ್ಗೆ ಯಾಕೆ ಕೊಡ್ಬೇಕು? ಕತ್ಲೆ ಕೋಣೆಯಲ್ಲಿ ಕೊಳೆತಿದ್ದ ನಿನ್ನ ಇನ್ಫ್ಲೂಯೆನ್ಸ್ ಮಾಡಿ ಇಷ್ಟು ಬೇಗ ಯಾಕೆ ಬಿಡಿಸ್ದೆ ಗೊತ್ತಾ? ನಿನಗೆ ಅವಮಾನ ಮಾಡಿದ ಆ ನನ್ನ ಮಗ ಮಾರ್ಕೆಟ್ ರಾಜನ ಮೇಲೆ ನೀನ್ ಸೇರಿ ತೀರಿಸ್ಕೋಬೇಕು ಅಂತ. ಅದಕ್ಕೆ ನಾಳೆನೆ ಶುಭ ಮುಹೂರ್ತ. ಫೋರ್ಜರಿ ಓಟ್ ಹಾಕ್ಸಿ ಬೂತ್ ಕ್ಯಾಪ್ಚರ್ ಮಾಡಿ ನನ್ ಗೆಲ್ಸಿ ಎಂ ಎಲ್ ಎ ಮಾಡಿದೆ. ಆದ್ರೆ ನೀನ್ ಅವತ್ತು ಅರೆಸ್ಟ್ ಆದ ದಿವಸ ನಾನು ಊರ್ನಲ್ಲಿ ಇರಲಿಲ್ಲ, ಡೆಲ್ಲಿಲಿದ್ದೆ. ನಾನು ಒಂದ್ ವೇಳೆ ಊರ್ನಲ್ಲಿ ಇದ್ದಿದ್ರೆ ನಿನ್ನ ಅರೆಸ್ಟ್ ಮಾಡೋದಿರ್ಲಿ, ನಿನ್ ಯಾವ ನನ್ನ ಮಗನು ಟಚ್ಚು ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ಇಷ್ಟು ಬೇಗ ಬಂದು ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ನಿನ್ನನ್ನು ಯಾಕೆ ಬಿಡಿಸ್ದೆ ಗೊತ್ತಾ? ನಾನ್ ನಿನ್ ಮೇಲಿಟ್ಟಿರೋ ಅಭಿಮಾನಕ್ಕೆ, ಪ್ರೀತಿಗೆ. ಬಲರಾಮ್, ನಾಳೆನೇ ಶುಭ ಮುಹೂರ್ತ. ನಮಿಸುವೆ ನಮ್ಮಮ್ಮ ಭೂಮಾತೆ ಅಣ್ಣಮ್ಮ ತಾಯೇ, ಕರುಣಿಸೆವರ ಕಲ್ಪ ಜೈ ಮಾತೆ ಅಣ್ಣಮ್ಮ ತಾಯೇ. ಮುಕ್ಕೋಟಿ ದೇವರಿಗೂ ನೀ ಮುಕ್ತಿ ದಾತೆ. ನಮಿಸುವೆ ನಮ್ಮಮ್ಮ ಭೂಮಾತೆ ಅಣ್ಣಮ್ಮ ತಾಯೇ. ಸಕಲವು ನೀನೇ ಅಮ್ಮ. ನಮಿಸುವೆ ನಮ್ಮಮ್ಮ ಭೂಮಾತೆ ಅಣ್ಣಮ್ಮ ತಾಯೇ. ತಾಯೇ
ಇದುವೆ ನಮ್ಮಮ್ಮ ಭೂಮಾತೆ ಅಣ್ಣಮ್ಮ ತಾಯೆ ಕರುಣಿಸೆ ವರ ಕಲ್ಪ ಜೈ ಮಾತೆ ಅಣ್ಣಮ್ಮ ತಾಯೆ ನಮಿಸುವೆ ನಮ್ಮಮ್ಮ ಭೂಮಾತೆ ಅಣ್ಣಮ್ಮ ತಾಯೆ ಕರುಣಿಸೆ ವರ ಕಲ್ಪ ಜೈ ಮಾತೆ ಅಣ್ಣಮ್ಮ ತಾಯೆ ದೇವಿ ಎದುರಿಗೆ ನಿನಗೂ ರಾಜನಿಗೂ ಮದುವೆ ಆಗೋಯ್ತು. ನನ್ನ ಮಗಳು ಹೈಲಿ ಎಜುಕೇಟೆಡ್. ನಮ್ಮ ಲೆವೆಲ್ ಏನು, ನಮ್ಮ ಸ್ಟೇಟಸ್ ಏನು, ಅವನ ಲೆವೆಲ್ ಏನು, ಅವನ ಸ್ಟೇಟಸ್ ಏನು, ಅವನ ಕುಲ ಗೋತ್ರ ಏನು, ಅವನ ರೀತಿ ನೀತಿ ಏನು, ಅಂಥವನ್ನ ನನ್ನ ಮಗಳು ಸಂಗೀತ ಮದುವೆ ಮಾಡಿಕೊಂಡು ಸಂಸಾರ ನಡೆಸೋಕ್ಕಾಗುತ್ತಾ? ನೋ, ಇಟ್ಸ್ ಇಂಪಾಸಿಬಲ್. ಸಾಧ್ಯನೇ ಇಲ್ಲದಿರೋ ಮಾತು. ನೀನಿನ್ನೂ ನಿನ್ನ ಕಾಲದಲ್ಲೇ ಇದ್ಯಾ? ಅವನೇನು ಗಲಾಟೆಯಲ್ಲಿ ದೇವ್ರ ಕತ್ತಿ ಎಳೆದಾಗ ತಾಳಿ ಬಂದು ನಮ್ಮ ಹುಡುಗಿ ಕುತ್ಕೆಲಿ ಬಿದ್ದ ತಕ್ಷಣ ಇವಳೇ ರಾಜನ ಹೆಂಡತಿ ಅಂತ ಹೇಳ್ಕೊಂಡು ಬಂದಿದ್ಯಲ್ಲ, ಅವನ್ನ ನಾವ್ ಅಳಿಯ ಅಂತ ಒಪ್ಕೋಬೇಕಾ? ಒಂದ್ ಹೆಣ್ಣಾಗಿ ಇಷ್ಟು ಅರ್ಥ ಆಗಲ್ವಾ? ನೀವೇ ಹೇಳಿ, ಒಂದು ಹೆಣ್ಣಿನ ಕುತ್ತಿಗೆ ತಾಳಿ ಬಿತ್ತು ಅಂದ್ರೆ ಮದ್ವೆ ಆಯ್ತು ಅಂತ ತಾನೇ ಅರ್ಥ. ಹಾಗೆ ನಮ್ಮ ರಾಜನ ಕೈಯಿಂದ ಇವಳ ಕುತ್ತಿಗೆಗೆ ಮಾಂಗಲ್ಯ ಬಿದ್ದಿದೆ ಅಂದ್ಮೇಲೆ ಅದು ಬ್ರಹ್ಮಗಂಟು ತಾನೆ? ಚಪ್ಪಳ ಹಾಕ್ಸಿ, ಆಡಂಬರದಿಂದ ಬಂದು ಬಳಗನೆಲ್ಲ ಕರೆಸಿ, ಶಾಸ್ತ್ರಿಗಳಿಂದ ಮಂತ್ರ ಹೇಳಿಸಿ, ಹೋಮಕುಂಡನ ಸುತ್ತಿಸಿ ಮದುವೆ ಮಾಡಿಸಿದ್ರು, ಹೆಣ್ಣಿನ ಕುತ್ತಿಗೆಗೆ ಬೀಳೋದು ತಾಳಿನೇ. ಕುತ್ತಿಗೆಗೆ ಬೀಳೋದು ತಾಳಿನೇ. ಈಗ ಅವಳು ಕುತ್ತಿಗೆಗೆ ಬಿದ್ದಿರೋದು ತಾಳಿನೇ. ನೋಡಿ, ಇದು ದೇವಿ ಕೃಪೆಯಿಂದ ಅವಳ ಸನ್ನಿಧಿಯಲ್ಲೇ ನಡೆದು ಹೋಗಿರೋ ಅಪರೂಪದ ಮದ್ವೆ. ಹೌದು ಸಂಗೀತ, ನೀವಿಬ್ರು ಹೀಗೆ ಗಂಡ ಹೆಂಡತಿ ಆಗ್ಬೇಕು ಅಂತ ನಿಮ್ ಹಣೆಯಲ್ಲಿ ಬರ್ದಿತ್ತು, ಅದೇ ನಡೀತು. ನಾವೆಷ್ಟೇ ವಾದ ವಿವಾದ ಮಾಡಿದ್ರೇನು, ಅವನಿಗಿವಳೇ ಹೆಂಡತಿ, ಇವಳಿಗೆ ಅವನೇ ಗಂಡ.
ನೋಡೋಕೆ ನಮ್ಮ ರಾಜ ಹೊರಟಾಗಿದ್ರು, ಮನ್ಸು ಮಲ್ಲಿಗೆ ಹೂವಿದ ಹಾಗೆ. ದುಡ್ಡಲ್ಲ ಅವನು ಶ್ರೀಮಂತ ಇಲ್ದೇ ಇರಬಹುದು, ಆದ್ರೆ ಗುಣದಲ್ಲಿ ನಮ್ಮ ರಾಜ ವಜ್ರ ವಜ್ರ ಇದ್ದಾಗೆ. ಇನ್ನು ಐದು ಬಾಟ್ಲಿ ತಗೊಂಬ, ಜೊತೆಗೆ ತಲೆ ಮಂಪ್ತೆ ತಗೊಂಬರ. ಮೂರು ಜಾಗ್ನ ಜಾಗ್ನ ಮೂರು ಬಾರು, ಜೊತೆಗೆ ನಾಲ್ಕೈದು ಪ್ಲೇಟ್ ಪಿಸ್ ತಗೊಂಬ ಪುಟ್ಟ ಪಿಸ್. ಕೋತಿ ತಾನ್ ಕೇಳೋದಲ್ದೆ ವನನೆಲ್ಲ ಕೆಡಿಸ್ತು ಅಂದಂಗೆ ನಿಮ್ಮಿಂದ ರಾಜ ಕುಡಿಯೋದನ್ ಕಲ್ತ ಅಲ್ವೋ? ನಿಮ್ಗೇನ್ ಮದ್ವೆನಾ ಮುಂಚಿನ ಹೆಂಡ್ರ ಮಕ್ಳ? ಇವತ್ತು ಹೋಗಿ ಅವನ್ನ ಕುಡಿಯ ಕರ್ಕೊಂಬಿದಿರಲ್ಲ, ನಿಮ್ ಬುದ್ಧಿಗೆ ಏನ್ ಹೇಳಿ ನಾನು? ಏ ಅವಳು ಅವನಿಗೋಸ್ಕರ ಅಲ್ಲಿ ಕಾಯ್ತಾವಳೆ ಕಣೋ. ಹನುಮಂತರಾಯ ಅವಳು ಅವಳು ಅಂದ್ರೆ ಯಾರು? ಇನ್ಯಾರು? ನಿನ್ ಹೆಂಡ್ತಿ. ಹೆಂಡ ಬ್ರಾಂದಿ ಮಾರೋರೆಲ್ಲ ಕುಡಿಯೋದಿಲ್ಲ ಅನ್ಕೊಂಡಿದ್ದೆ, ನೀನ್ ನೋಡಿದ್ರೆ ನಿಷಾದ್ದೋ ನಂಗೆ ಏನೇನೋ ಮಾತಾಡ್ತಿದ್ಯಲ್ಲಯ್ಯ. ನನ್ನ ಹೆಂಡ್ತಿನ ಯಾರು, ಎಲ್ಲಿ, ಯಾವಾಗ? ದೇವ್ರ ಮುಂದೆ ಸಂಗೀತನ ಜೊತೆ ಮದ್ವೆ ಆಗ್ಲಿಲ್ವಾ? ಅಯ್ಯ ಅಯ್ಯ, ನಿನ್ನಿದ್ದೆ ಮುಚ್ಚಡಿಗೆ ಅಷ್ಟು ನೀರಾಕ, ಅದನ್ನ ಯಾರಾದ್ರೂ ಮದ್ವೆ ಅಂತಾರ? ಆ ಹುಡುಗಿಯಲ್ಲಿ ನಾನೆಲ್ಲಿ, ಆ ಹುಡುಗಿನ ಮದುವೆ ಆಗೋದಿರ್ಲಿ, ಆ ಹುಡುಗಿ ಬಗ್ಗೆ ಯೋಚನೆ ಮಾಡೋ ಯೋಗ್ಯತೆನೂ ನನಗಿಲ್ಲ. ಅಂದ್ರೆ ಒಂದ್ ಹೆಣ್ಣಿನ ಕುತ್ತಿಗೆ ತಾಳಿ ಬಿದ್ದು ಅಂದ್ರೆ ಮದುವೆ ಆದಂಗೇನೆ ಅಂತ ಅರ್ಥ. ಹೌದು, ಸಂಗೀತ ಕುತ್ತಿಗೆ ನಿನ್ ಕೈಯಿಂದ ತಾನೇ ತಾಳಿ ಬಿದ್ದು. ಆಗೇ ಹೋಯ್ತು, ಆಗೇ ಹೋಯ್ತು. ಇವತ್ ರಾತ್ರಿ ಸಂಗೀತ ಬೆಡ್ರೂಮ್ ಅಲ್ಲಿ ಆಡಿಡ್ಕೋ ಬರ್ತಾಳೆ. ರೂಮ್ ಲೈಟ್ ಆಫ್ ಆಗುತ್ತೆ, ಬೆಡ್ ಲೈಟ್ ಆಗುತ್ತೆ. ಇಲ್ಲ ಇಲ್ಲ, ಅದ್ ಸಾಧ್ಯವೇ ಇಲ್ಲ. ಮದ್ವೆ ಅಲ್ಲ ಅದು, ಮದ್ವೆ ಅಂದ್ರೆ ಗಂಡು ಹೆಣ್ಣು ಇಬ್ರು ಒಪ್ಕೋಬೇಕು, ಊರೆಲ್ಲ ಚಪ್ರ ಹಾಕ್ಬೇಕು, ಶಾಸ್ತ್ರಿಗಳು ಮಂತ್ರ ಹೇಳಬೇಕು, ನಾನ್ ತಾಳಿ ಕಟ್ಟಬೇಕು, ನಮ್ ಮಾರ್ಕೆಟ್ ಜನ ಎಲ್ಲ ಆಶೀರ್ವಾದ ಮಾಡಿ ಲಾಡು ಊಟ ಮಾಡಬೇಕು, ಅವಾಗ ಅದು ಮದ್ವೆ. ನಿನ್ ಮದ್ವೆ ಆದಾಗ ತಾಯವ್ವ ರಾಣಿ ಮಾರ್ಕೆಟ್ ಜನ ಎಲ್ಲ ಇದ್ರು ತಾನೆ? ಓ ಇದ್ರು. ನನಗೂ ಸಂಗೀತನಿಗೆ ನಿಜವಾಗ್ಲೂ ಮದ್ವೆ ಆಗೋಯ್ತು ಅಂತೀರಾ? ಪ್ರಜಾ, ನೀನ್ ಇವ್ರ ಜೊತೆಲೆ ಇದ್ರೆ ಕುಡ್ಸಿ ಕುಡ್ಸಿ ಹಾಳ್ ಮಾಡ್ಬಿಡ್ತಾರೆ. ಸಂಗೀತ ನಿನ್ಗೋಸ್ಕರ ಮನೇಲಿ ಕಾಯ್ತಾ ಇರ್ತಾಳೆ, ಮೊದ್ಲು ಹೋಗು ರಾಜಣ್ಣ. ಗುಡ್ ನೈಟ್ ರಾಜಾ, ಗುಡ್ ನೈಟ್. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಮದ್ವೆ ಮಾಡಿಸಿದ್ರು, ಹೆಣ್ಣಿನ ಕುತ್ತಿಗೆ ಬೀಳೋದು ತಾಳಿ. ಈಗ ಅವಳು ಕುತ್ತಿಗೆ ಬಿದ್ದಿರೋದು ತಾಳಿ. ನೋಡೋಕೆ ನಮ್ಮ ರಾಜ ಹೊರಟಾಗಿದ್ರು, ಮನ್ಸು ಮಲ್ಲಿಗೆ ಹೂವಿದ ಹಾಗೆ. ದುಡ್ಡಲ್ಲ ಅವನು ಶ್ರೀಮಂತ ಇಲ್ದೇ ಇರಬಹುದು, ಆದ್ರೆ ಗುಣದಲ್ಲಿ ನಮ್ಮ ರಾಜ ವಜ್ರ ವಜ್ರ ಇದ್ದ ಹಾಗೆ. ನೋಡಿ, ಇದು ದೇವಿ ಕೃಪೆಯಿಂದ ಅವಳ ಸನ್ನಿಧಿಯಲ್ಲೇ ನಡೆದು ಹೋಗಿರೋ ಅಪರೂಪದ ಮದುವೆ. ಪಿಟೀಲು ಚೆನ್ನಾಗಿ ಕುಯ್ತೀರಾ. ಯು ಇಡಿಯಟ್, ನಾನ್ಸೆನ್ಸ್, ಹೂ ಆರ್ ಯು? ಐ ಸೇ, ಹೌ ಡೇ ಯು ಕಮ್ ಹಿಯರ್, ಗೆಟ್ ಔಟ್. ನೀವೇನ್ ಉಗುಳ್ತಾ ಇದ್ದೀರೋ ನನಗ್ ಗೊತ್ತಾಗಿಲ್ಲ. ನನ್ನ ಮನೆಗೆ ಬರೋಕೆ ಯಾರೋ ನೀನು? ನಾನ್ ಯಾರ? ಅಂದ್ರೆ ಇದನ್ ನೋಡಿ, ನೀನೇ ನನ್ನ ಗಂಡ ಅಂತ ನಿರ್ಧಾರ ಮಾಡ್ಕೊಂಡು ಬಂದ್ಬಿಟ್ಯಾ? ನಾನಲ್ಲ, ಇವತ್ತು ನಮ್ಮಿಬ್ಬರು ಮದುವೆ ಆಯ್ತಂತೆ. ಇವತ್ತಿಂದ ನಾನು ನೀನು ಗಂಡ ಹೆಂಡತಿ ಇದ್ದಂಗೆ ಅಂತ ಇಡೀ ನಮ್ ಮಾರ್ಕೆಟ್ ಜನ ಹೇಳ್ತಾ ಇದ್ದಾರೆ. ನಿನಗ್ ತಲೆ ಇಲ್ವಾ ಅವ್ರು ಯಾರು ಹೇಳಿದ್ರು ಅಂತ? ಬಂದ್ಬಿಟ್ಟಿದ್ಯಲ್ಲ, ನಿನ್ನ ಮುಖನ ಕನ್ನಡಿಯಲ್ಲಿ ಸರಿಯಾಗಿ ನೋಡ್ಕೊಂಡಿದ್ಯಾ?
ಸಂಗೀತಾ. ಯಾವ್ದ ಇದು ಈ ಮಾರ್ಕೆಟ್ ಅಲ್ಲಿ? ಅವಳು ಮಾರ್ಕೆಟ್ ರಾಜನ ಹೆಂಡತಿಗರು. ಏನ ಮಾರ್ಕೆಟ್ ರಾಜನ ಹೆಂಡತಿನ? ನೆಟ್ಟು ಬಲ್ಟು ಟೈಟ್ ಮಾಡೋನಿಗೆ ಇಂತ ಬೇಕಾ? ನೋಡ್ಕೋತೀನಿ. ನೆಟ್ಟು ಬಲ್ಟು ಟೈಟ್ ಮಾಡ್ಕೊಂಡಿರೋ ಹತ್ರ ಏನಿದೆ? ಆಸ್ತಿನ, ಮನೇನ, ಮಠನ? ನಥಿಂಗ್ ಬಟ್ ನನ್ನ ಹತ್ರ ಆಸ್ತಿ ಇದೆ, ಬಂಗ್ಲೆ ಇದೆ, ದುಡ್ಡು ಬೇಜಾನಿದೆ. ಆ ತಾಳಿ ಕಿತ್ತಿ ಕ್ವಾಲಿಸತ್, ನಿನ್ನ ನನ್ನ ಎ ಸಿ ಮನೇಲಿ ರಾಣಿ ರಾಣಿ ತರ ನೋಡ್ಕೋತೀನಿ. ಪರವಾಗಿಲ್ಲ, ಜಿಂಕೆ ಮರಿ ಈ ಹುಲಿ ಮೇಲೆ ಅಗರ್ತಾ ಇದೆ. ಅವ್ರ ಬಗ್ಗೆ ಒಂದು ಮಾತಾಡಿದ್ರೆ ಕುರಿ ಕತ್ತನ್ ಕತ್ತರಿಸ್ದಂಗೆ ಖಚಕ್ಕಂತ ಕತ್ತರಿಸ್ಬಿಡ್ತೀನಿ. ಓ, ರಾಜನ್ ಮಾದಿಡವು ಅವಳನ್ನ ಕಟ್ಕೊಂಡ್ಬಿಟ್ಟ ಅಂತ ನಿನ್ ಬಿಟ್ಟಾಕ್ಬಿಟ್ನಾ? ಡೋಂಟ್ ವರಿ. ಏಯ್, ಮುಖ ಏನ್ ನೋಡ್ತೀರಿ, ಎತ್ತಾಕಳ್ರ? ಏಯ್ ಸಂಗೀತ, ನೀನ್ ಹೋಗಮ್ಮ, ನಾನು ಇವ್ರನ್ನ ವಿಚಾರಿಸ್ಕೋತೀನಿ. ಏ ನನ್ ಮಗನೇ, ನಮ್ಮ ರಾಜನ್ಗೆ ಈ ಪಟಾಕಿ ಪಿಸ್ತೂಲ್ ತೋರಿಸಿ ಹೆದರ್ಸ್ತೀಯಾ? ಪಟಾಕಿ ಪಿಸ್ತೂಲ ಇದು? ನಿನ್ ಗಂಡ್ಸೆ ಆದ್ರೆ ಹಾರ್ಸೋ, ಗುಂಡ್ ಹಾರ್ಸೋ ನೋಡ್ತೀನಿ. ಬೇಡ ಬೇಡ ಬೇಡ, ಮಾರ್ಕೆಟ್ ರಾಜನ್ಗೆ ಜೈ, ಮಾರ್ಕೆಟ್ ರಾಜನ್ಗೆ ಜೈ. ನಮ್ ಕೈಲಾದ ಪ್ರಯತ್ನ ಮಾಡಿದ್ವಿ ಸರ್, ಮಿಕ್ಕಿದ ಭಗವಂತನಿಗೆ ಬಿಟ್ಟಿದ್ದು. ಪ್ರತಿಯೊಂದನ್ನು ಭಗವಂತನೇ ಮಾಡೋದಾಗಿದ್ರೆ ಡಾಕ್ಟ್ರು ಅಂತ ನೀವ್ ಯಾಕೋಬೇಕಿತ್ತು? ಅವ್ನ ನನ್ ತಮ್ಮ, ಅವ್ನ ನನ್ ತಮ್ಮ. ಅವನಿಗೆ ಏನಾದ್ರೂ ಆದ್ರೆ ಮಗನೇ, ನಿನ್ ಮಾತ್ರ ಅಲ್ಲ ನಿನ್ ವಂಶಾನೇ ನಿರ್ವಂಶ ಮಾಡ್ಬಿಡ್ತೀನಿ. ಅವನ್ ಜೀವಕ್ಕೆ, ಅವ್ರ ಜೀವಕ್ಕೇನು ಅಪಾಯ ಇಲ್ಲ ಸರ್, ಕೈ ಕಾಲು ಸ್ವಾಧೀನ ಕಳ್ಕೊಂಡಿದ್ದಾರಷ್ಟೇ, ಆದಷ್ಟು ಬೇಗ ವಾಸಿ ಆಗ್ತಾರೆ. ವಾದಿ ಪ್ರತಿವಾದಿಯ ವಾದ ವಿವಾದಗಳನ್ನು ಸಂಪೂರ್ಣವಾಗಿ ಆಲಿಸಿ ಆಧಾರಗಳನ್ನು ಪರಿಶೀಲಿಸಿದ ನ್ಯಾಯಾಲಯವು ಆರೋಪಿ ರಾಜನು ಕೃಷ್ಣನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವುದಕ್ಕೆ ಪೊಲೀಸ್ ಸಿಬ್ಬಂದಿಯು ಸಲ್ಲಿಸಿರುವ ಪ್ರಥಮ ಮಾಹಿತಿ ಪ್ರಕಾರ ಸಾಕ್ಷಿಯನ್ನು ಒದಗಿಸಲು
ಪೊಲೀಸ್ ಅಧಿಕಾರಿಗಳು ವಿಫಲವಾಗಿರುವ ಕಾರಣ ಘನ ನ್ಯಾಯಾಲಯವು ರಾಜನನ್ನು ನಿರಪರಾಧಿ ಎಂದು ಪರಿಗಣಿಸಿ ಆತನನ್ನು ಬಿಡುಗಡೆ ಮಾಡಲು ಆದೇಶವನ್ನು. ನೋ ಯುವರ್ ಆನರ್, ಸಾಕ್ಷಿ ನಾನು ಹೇಳ್ತೀನಿ. ನೋಡಮ್ಮ, ನೀನೇನೇ ಹೇಳೋದಿದ್ರು ವಿಟ್ನೆಸ್ ಬಾಕ್ಸ್ಗೆ ಬಂದು ಹೇಳಬೇಕು. ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ. ಯುವರ್ ಆನರ್, ನನ್ನ ಹೆಸರು ಸಂಗೀತಾ ಅಂತ. ನಾನು ಟಿವಿ ಚಾನಲಲ್ಲಿ ಆಂಕರ್ ಆಗಿ ಕೆಲಸ ಮಾಡ್ತೀನಿ. ಇದೇ ತಿಂಗಳು ದಿನಾಂಕ 13ರ ಶುಕ್ರವಾರ ಯುವರ್ ಆನರ್ ಇದೇ ನಡೆದ ಘಟನೆ. ಇದಕ್ಕೆ ನಾನೇ ಪ್ರತ್ಯಕ್ಷ ಸಾಕ್ಷಿ. ಆರ್ಡರ್, ಆರ್ಡರ್, ಆರ್ಡರ್. ರಾಜನೇ ಕೃಷ್ಣನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವುದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಸಂಗೀತಾ ನೀಡಿರುವ ಹೇಳಿಕೆಯನ್ನ ಆಧಾರವಾಗಿ ಇಟ್ಟುಕೊಂಡು ಆರೋಪಿ ರಾಜನೇ ನಿಜವಾದ ಅಪರಾಧಿ ಎಂದು ಪರಿಗಣಿಸಿ ಅಪರಾಧಿ ರಾಜನಿಗೆ ಘನ ನ್ಯಾಯಾಲಯವು ಐಪಿಸಿ ಸೆಕ್ಷನ್ 302ರ ಪ್ರಕಾರ 2 ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನು ವಿಧಿಸಿದೆ. ಸುಮ್ಮನ್ ಬಿಡಿಗಿಲ್ಲ ಕಡೆ ಅಜ್ಜ ಬರ. ಏನ್ರು ನಿಮ್ ಕೂಗಾಟ ಕಿಚ್ಚಾಟ? ಮೊದ್ಲು ಮನೆಗೆ ಹೋಗಿ. ಹೋಗೋದಿಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ. ಅವಳು ವಾಪಸ್ ಬರೋವರೆಗೂ ನಾವು ಹೋಗೋದಿಲ್ಲ. ಸರಿ ಸರಿ, ನಾನೆಲ್ಲ ಮಾತಾಡ್ತೀನಿ, ಮೊದ್ಲು ನೀವು ಮನೆಗೆ ಹೋಗಿ. ಮಾತಾಡೋದು ಬೇಡ, ಏನು ಬೇಡ, ಮೊದ್ಲು ಅವಳಿಲ್ ಬರಬೇಕು. ಹೋಗಲ್ವಾ ನೀವು? ಹೋಗೋದಿಲ್ಲ. ಹೋಗಲ್ವಾ? ಹೋಗಲ್ಲ. ನೀವು ಹೋಗಲ್ಲ ಅಂದ್ರೆ ನನ್ ಮೇಲಾಣೆ. ಯಾವಾಗ ನೋಡಿದ್ರು ಆಣೆ ಆಣೆ ಅಂತೇಳಿ ಕೈ ಕಾಲು ಕಟ್ಟಾಕ್ಬಿಡ್ತೀಯಮ್ಮ ನೀನು. ಲೇ, ಅಮ್ಮ ಬಂದು ಅಂತ ಬಿಟ್ಟು ಹೋಗ್ತಾ ಇದೀವಿ, ಇಲ್ಲೂ ಹೋಗಿದ್ರು. ಸರಿ ಸರಿ, ಏನಮ್ಮ ಸ್ವಲ್ಪ ಬಾಗಿಲು ತೆಗಿತೀಯಾ? ಏ ಸಂಗೀತ, ಸಂಗೀತ, ಜಗತ್ನಲ್ಲಿ ಎಲ್ಲ ಹೆಣ್ಣುಗಳು ನಿನ್ನ ಹಾಗೆ ಇದ್ಬಿಟ್ರೆ ಭೂಮಿ ಮೇಲೆ ಯಾವ ಹೆಣ್ಣು ಮರ್ಯಾದೆಯಾಗಿ ಬದುಕೋ ಹಾಗೆ ಇಲ್ಲ. ಏನ್ ಹೇಳ್ತಾ ಇದ್ದೀರಾ? ಏನ್ ಹೇಳ್ಬೇಕು ಅದನ್ನೇ ಹೇಳ್ತಾ ಇದ್ದೀನಿ. ಆ ಪುಂಡ ಕೃಷ್ಣನಿಂದ ನಿನ್ನನ್ನು ಕಾಪಾಡಕ್ ಬಂದ ರಾಣಿ ಸತ್ಲು. ನಿಮ್ಮಿಬ್ಬರಿಗೋಸ್ಕರ ಮಧ್ಯ ಬಂದ ರಾಜನ್ನ ಅನ್ಯಾಯವಾಗಿ ಜೈಲಿಗೆ ಕಳಿಸ್ಬಿಟ್ಟಿಯಲ್ಲ. ಈಗ ರಾಜ ಬದುಕಿದ್ದು ಸತ್ತ ಹಾಗೆ. ನೀನ್ ಮಾಡಿ ಸರಿನಾ? ಅವನ್ ನಿನ್ಗೇನ್ ಅನ್ಯಾಯ ಮಾಡ್ದ ಅಂತ ಹೀಗೆಲ್ಲ ಮಾಡ್ದೆ? ಏನ್ ಮಾಡಿದ್ನಾ? ಇಡೀ ಮಾರ್ಕೆಟ್ ಜನ ನನ್ನ ನೋಡಿದ್ರೆ ಗಡಗಡ ಅಂತ ನಡುಗ್ತಾರೆ. ನನ್ನ ಕೆನ್ನೆಗೆ ಉಡಿಯೋಷ್ಟು ದಿಮಾಕ ನಿನ್ಗೆ?
ನಾನು ಮಾಡಿದ ತಪ್ಪ. ಅಯ್ಯೋ ಭಗವಂತ, ನನ್ ಮಗಳ ಬಾಳಲ್ಲಿ ಯಾಕಿಂತ ಬಿರುಗಾಳಿ ಎಬ್ಬಿಸ್ಬಿಟ್ಟೆ? ನಾವ್ ಯಾರಿಗೆ ಏನ್ ಅನ್ಯಾಯ ಮಾಡಿದೀವಿ ಅಂತ ನಮ್ಗೆ ಈ ಶಿಕ್ಷೆ ಕೊಟ್ಬಿಟ್ಟೆ. ಯಾಕೆ ಮಾತಾಡ್ತಿಲ್ಲ? ನಿಮ್ ಮಗನ ಕಲ್ಯಾಣ ಗುಣನ್ ಕೇಳಿ ನಿಮ್ ನಾಲ್ಗೆ ಸತ್ತೋಯ್ತಾ? ಅವತ್ತು ನಮ್ ಮನೆಗ್ ಬಂದು ಮಾಂಗಲ್ಯ, ಮದುವೆ, ಹೆಣ್ಣಿನ ಪವಿತ್ರತೆ ಬಗ್ಗೆ ನೀವ್ ಹೇಳಿದ್ ಕೇಳಿದ್ಮೇಲೆ ಅವ್ರ ಜೊತೆ ಬಾಳ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೆ. ಎಷ್ಟೋ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೆ, ಆದ್ರೆ ನಿಮ್ ಮಗ ಬಂದು ನನ್ನ ಹೆಂಡತನನ್ನೇ ಬಲಿ ತಗೊಂಡ್ಬಿಟ್ಟ. ಅವರ ಬಗ್ಗೆ ನನ್ನಲ್ಲಿ ಮೂಡಿದ ಒಳ್ಳೆ ಭಾವನೆಗಳು ಬತ್ತೋಯ್ತು. ನಾನಾಗೋ ಹೊತ್ತಿಗೆ ಇನ್ನು ಬದುಕಿದ್ದೀನಿ, ಬೇರೆ ಯಾರಾದ್ರೂ ಆಗಿದ್ರೆ ನೇಣು ನೇಣು ಹಾಕೊಂಡು ಸತ್ತೋಗ್ತಿದ್ರು. ಸಂಗೀತ, ನನ್ ಮಗ ಮಾಡಿದ ಹೀನ ಕೆಲ್ಸಕ್ಕೆ ನಿನ್ ಹತ್ರ ಕ್ಷಮೆ ಕೇಳೋ ಯೋಗ್ಯತೆ ನನಗಿಲ್ಲ ಅಮ್ಮ. ಬಂದ್ರಲ್ಲಿ ಯಾವನ್ರೆ ಮಾರ್ಕೆಟ್ ರಾಜ ಅಲ್ಲಿ ಕೂತಿದ್ದನಲ್ಲ ಅವನೇ. ಹೋಗಿ ಮಾರ್ಕೆಟ್ ರಾಜ, ನೀನೇನ್ ದೊಡ್ಡ ರೌಡಿನ? ಆ ನಮ್ ಎಂ ಎಲ್ ಎ ತಮ್ಮನ ಚಿಂದಿ ಮಾಡೋಷ್ಟು ಕೀಲಾಡಿನ? ಆ ಏನ ಗುರಾಯಿಸ್ತಾ ಇದೀಯಾ? ಹಾ ಇದು ನನ್ನ ಜೈಲು, ಇಲ್ಲೇನಾದ್ರೂ ಆಟಗಳು ಆಡಿದ್ರೆ ಬ್ಲಾಕ್ ಮಾಡ್ತೀನಿ. ರಾಜ ಜೈಲಿಗೆ ಹೋದಾಗ್ನಿಂದ ನೀವ್ ಯಾರು ಸರಿಯಾಗಿ ಊಟನೇ ಮಾಡಿಲ್ಲ. ತಗೊಳ ಅವ ನಂಗೆ ನೀನು ತಗೋ. ನೀನೇ ಮಹಾ ರಾಜ ಜೈಲ್ಗೆ ಹೋದಾಗಿಂದ ನೀನು ಸರಿಯಾಗಿ ಊಟ ಮಾಡಿಲ್ಲ. ನೀನು ತಿನ್ನವ ನಮ್ ಜೊತೆಯಲ್ಲಿ ತಿನ್ನವ ತಿನ್ನವ ತಿನ್ನವ. ಹಲೋ ಮಿಸ್ಟರ್ ಮಾರ್ಕೆಟ್ ರಾಜ, ಬಿಡಲ್ಲ ಸರ್, ನಾನ್ ನಿಮ್ಮ ಹತ್ರ ಒಂದ್ ಗಂಟೆ ಪರ್ಮಿಷನ್ ಕೊಡ್ತಲ್ಲ ಅದು ಇವಳನ್ನ ಕೊಲೆ ಮಾಡೋದಕ್ಕೆ. ಈ ಅರ್ಥವಿಲ್ಲದ ಆಕ್ರೋಶ ಉದ್ವೇಗದಿಂದನೇ ತಾನೇ ನೀನ್ ಈ ರೀತಿ ಆಗಿರೋದು? ಜನಗಳಿಗೆ ಅನ್ಯಾಯ ವಂಚನೆ ಆಗ್ತಾ ಇದ್ದಾಗ ಸಿಡಿದೇಡೋ ನಿನ್ನ ಗುಣ ನೋಡಿ. ನಿನ್ನಲ್ಲಿ ಪ್ರೀತಿ, ಪ್ರೇಮ, ಮಾನವೀಯತೆ, ಮಮಕಾರ ಎಲ್ಲ ಇದೆ ಅನ್ಕೊಂಡಿದ್ದೆ, ಆದ್ರೆ ಅದ್ಯಾವುದು ನಿನ್ನಲ್ಲಿಲ್ಲ. ಯಾಕಿಲ್ಲ? ಎಲ್ಲ ಇದೆ. ಇದ್ದಿದ್ರೆ ನಾನೇ ನಿನ್ನ ಕೆಣಕಿದ ಕೃಷ್ಣ ನಾನು ಹೊಡೆದಿದ್ದು. ಆದ್ರೆ ನೀನು ನನ್ ವಿರುದ್ಧನೇ ಸಾಕ್ಷಿ ಹೇಳ್ದೆ ಅಲ್ಲ? ಹೌದು ಸಾಕ್ಷಿ ಹೇಳ್ದೆ. ಯಾಕೆ ಹೇಳ್ದೆ ಗೊತ್ತಾ? ಇಲ್ಲಿಗೆ ಬಂದ್ಮೇಲಾದ್ರೂ ನಿನ್ನಲ್ಲಿರೋ ಮೃಗತ್ವ ಹೋಗಿ ಮನುಷ್ಯನಾಗ್ತೀಯ ಅಂತ. ಆದ್ರೆ ಇನ್ನು ನಿನ್ನಲ್ಲಿರೋ ಕೋಪ, ತಾಪ, ದ್ವೇಷ ಕಮ್ಮಿ ಆಗಿಲ್ಲ. ಈಗಲೂ ನನ್ನನ್ನು ಸಾಯಿಸ್ಬೇಕು ಅಂತಿದ್ಯಾ? ಈ ಸಂಗೀತದಿಂದ ತಾನೆ ನೀನನ್ನು ಇಷ್ಟಪಟ್ಟಿದ್ದು. ಈ ಸಂಗೀತ
ಸಂಗೀತನೆ ನನ್ನ ಜೀವ ಅಂತ ನಿನಗ್ ಗೊತ್ತು. ತಗೋ, ಮೊದಲು ಇದರಲ್ಲಿರೋ ಸಂಗೀತನ ಕೊಲ್ಲು. ಆಗ್ಲೂ ನಿನ್ನ ದ್ವೇಷ, ಕೋಪ, ತಾಪ, ಅಸೂಯೆ, ಉದ್ವೇಗ, ಆಕ್ರೋಶ ಯಾವ್ದು ಕಮ್ಮಿ ಆಗ್ಲಿಲ್ಲ ಅಂದ್ರೆ ಆಮೇಲೆ ಬಂದು ನನ್ನನ್ನು ಸಾಯಿಸುವಂತೆ. ಮೇಡಮ್ ಪ್ಲೀಸ್, ಈಗ ನೀವು ಹೊರಡಿ. ಇನ್ನೇನ್ ಮಾತಾಡೋದಿದ್ದು ನೆಕ್ಸ್ಟ್ ಟೈಮ್ ಬಂದು ಮಾತಾಡಿ ಪ್ಲೀಸ್. ನಾನ್ ಬಿಡಲ್ಲ, ನಾನು ಹುಡುಕ್ತಾ ಇದ್ದ ಬೇಟೆ ತಾನಾಗೆ ಬಂದು ಬಲಗಿ ಬಿತ್ತು. ಜೀವನ ಬಿಡಲ್ಲ ಸರ್, ಜೀವನದಾಗ ಬಿಡಲ್ಲ ಸರ್. ನಾನ್ ನಿಮ್ಮ ಹತ್ರ ಒಂದ್ ಗಂಟೆ ಪರ್ಮಿಷನ್ ಕೇಳಿದ್ದು ಇವ್ರನ್ನ ಕೊಲೆ ಮಾಡೋದಕ್ಕೆ. ಇವಳು ಮಾತ್ರ ಬಿಡಲ್ಲ ಸರ್, ಬಿಡಲ್ಲ. ನಾನು ಮಾತ್ರ ನಿನ್ನ ಜೀವಂತವಾಗಿ ಬಿಡಲ್ಲ, ನಿನ್ನ ಕೊಲೆ ಮಾಡೇ ಮಾಡ್ತೀನಿ. ನೀನು ಒಬ್ಬ ಮನುಷ್ಯನ ಅಲ್ಲ, ನರರೂಪ ರಾಕ್ಷಸ. ಈಗಲಾದ್ರೂ ನಿನ್ನಲ್ಲಿರೋ ಮೃಗತ್ವನ ಬಿಡು, ಮನುಷ್ಯನಾಗು. ನಾನ್ ಜೈಲಿಗೆ ಬರೋದಕ್ಕೆ ನೀನೇ ಕಾರಣ. ನೀನು ಬಿಡಲ್ಲ, ನೀನು ಬಿಡಲ್ಲ ಕಣೆ. ಪ್ರಕಾಶ್, ನೀನ್ ಹೆದರ್ಬೇಡ ಪ್ರಕಾಶ್, ನೀನ್ ಹೆದರ್ಬೇಡ. ನಿನ್ ಈ ಸ್ಥಿತಿಗೆ ತಂದ ನನ್ನ ಮಗನ್ನ ಆ ಜೈಲಲ್ಲೂ ನೆಮ್ಮದಿ ಆಗಿರೋ ಬಿಡಲ್ಲ ನಾನು. ಆ ನನ್ನ ಮಗ ಜೈಲಲ್ಲೂ ನೆಮ್ಮದಿ ಆಗಿರೋಲ್ಲ ಪ್ರಕಾಶ್. ಇದು ಸತ್ಯ ಪ್ರಕಾಶ್, ಇದು ಸತ್ಯ. ಈ ವಸ್ತುವನ್ನು ಮಟಾಶ್ ಮಾಡ್ಬಿಡ್ಬೇಕು. ಹೇಗಾದ್ರೂ ತಪ್ಪಿಸ್ಕೋಬೇಕು, ಅವ್ರನ್ನ ಕೊಲೆ ಮಾಡಬೇಕು. ಯಾವನಾದ್ರೂ ಅಲ್ಲಾಡಿದ್ರೆ ಜೈಲರ್ ಶೂಟ್ ಮಾಡ್ಬಿಡ್ತೀರಿ. ಸ್ವಲ್ಪ ಪರ್ಸನಲ್ ಕೆಲಸ ಇತ್ತು, ಅದಕ್ಕೆ ಚಾನೆಲ್ ಕಡೆ ಬರೋಕ್ ಆಗ್ಲಿಲ್ಲ. ರವಿಚಂದ್ರನ್ ಪ್ರೋಗ್ರಾಮ್? ಅಯ್ಯೋ ನಾನು ತುಂಬಾ ಕ್ರೇಜಿ ಸರ್, ಇಂಥ ಆಪರ್ಚುನಿಟಿ ನಾನು ಖಂಡಿತ ಮಿಸ್ ಮಾಡ್ಕೊಳ್ಳಲ್ಲ. ನಾನು ಈಗಲೇ ಸ್ಟೇಷನ್ಗೆ ಬರ್ತಾ ಇದ್ದೀನಿ. ಥ್ಯಾಂಕ್ಸ್ ಫಾರ್ ಕಾಲಿಂಗ್ ಸರ್.
ಯಾಕಮ್ಮ ಏನಾಯ್ತು? ರವಿಚಂದ್ರನ್ ಪ್ರೋಗ್ರಾಮ್ ಮಮ್ಮಿ, ನಾನು ಈಗಲೇ ಸ್ಟೇಷನ್ ಹೋಗ್ತಾ ಇದ್ದೀನಿ. ಹೌದಾ? ಕನ್ಗ್ರಾಚುಲೇಷನ್, ಕನ್ಗ್ರಾಚುಲೇಷನ್. ಸಂಗೀತಾ, ಸಂಗೀತಾ ಏನಾಯ್ತಮ್ಮ? ಸಂಗೀತಾ ಏನಾಯ್ತಮ್ಮ? ಸಂಗೀತಾ ಏನಾಯ್ತಮ್ಮ? ಸಂಗೀತಾ ಏನಾಗ್ತಿದ್ಯಮ್ಮ? ಯಾಕೋ ತಲೆ ತುಂಬಾ ಸುತ್ತಾ ಇದೆ, ಕಣ್ಣು ಮಂಜ ಆಗ್ತಿದೆ ಮಮ್ಮಿ. ಓ ಮೈ ಗಾಡ್, ಬಾಮ್ಮ ಎದ್ದೇಳಮ್ಮ, ಡಾಕ್ಟರ್ ಚೆಕಪ್ ಹೋಗೋಣ ಬಾಮ್ಮ. ಅವ ಯಾಕ್ರು, ಅವನಿಗೆ ಹುಷಾರಿಲ್ವಾ? ಹಲೋ, ಏನಾಗೈತ ನಿಮ್ಗೆ? ಯಾಕೆ ಮಾತಾಡ್ತಾ ಇಲ್ಲ? ಏನಾದ್ರೂ ಬರ್ದೈತ ನಿಮ್ಗೆ? ಇಲ್ಲಿ ಯಾರಿಗೂ ಏನು ಬಡ್ದಿಲ್ಲ, ನಿನ್ ನಡವಳಿಕೆ ಅಷ್ಟು ಮಟ್ಟಕ್ಕೆ ಮಾಡಿದೆ. ಏನು ಮಾತಾಡ್ತಿದ್ದೀಯವ? ನಾನು ಮಾತಾಡ್ತಾ ಇಲ್ಲ ಕಣೋ, ನೀನ್ ಮಾಡಿ ಬಂದಿದೆಯಲ್ಲ ಗನಂಧಾರಿ ಕೆಲಸ, ಅದು ಮಾತಾಡಿಸ್ತಾ ಇದೆ. ಅಂತ ಅದು ಮಾಡಬಾರ್ದು. ನಾನೇನು ಮಾಡಿದೆ? ಇನ್ನೇನು ಮಾಡಬೇಕು? ಇಡೀ ಮಾರ್ಕೆಟ್ ಜನ ನಿನ್ನನ್ನು ಕೊಂಡಾಡ್ತಾ ಇರೋವಾಗ ಇಂಥ ಒಬ್ಬ ಮಗನ ಸಾಕಿ ಬೆಳೆಸುತ್ತಲ್ಲ ಅಂತ ಹೆಮ್ಮೆ ಪಟ್ಕೋತಾ ಇದ್ದೆ. ಎಲ್ರ ಮುಂದೇನು ರಾಜ ನನ್ ಮಗ ನನ್ ಮಗ ಅಂತ ಎದೆ ತಟ್ಟಿ ಹೇಳ್ಕೊತಾ ಇದ್ದೆ. ಆ ಎದೆ ಮೇಲೆ ಒತ್ತು ಬಿಟ್ಟಿಯಲ್ಲೋ, ಆಯ ಸ್ಫೂರ್ತಿ ನಾನು ಮರೆಯಕ್ ಆಗ್ತಾ ಇರಂತ ನೋವು ಕೊಟ್ಬಿಟ್ಟಿಯಲ್ಲ. ಯಾಕೋ ಹೀಗ್ ಮಾಡ್ದೆ, ಯಾಕೆ ಹೀಗ್ ಮಾಡ್ದೆ? ನೀನ್ ಮಾಡಿದ್ ಸರಿನಾ? ಸರಿನಾ ನೀನ್ ಮಾಡಿದ್ದು? ಅವ ಅದೇನ್ ಹೇಳ್ತಾ ಇದೆಯೋ ಅರ್ಥ ಹಂಗೆ ಬಿಡಿಸೇಳು, ಸುಮ್ನೆ ಮಾತಲ್ಲೇ ಯಾಕೆ ಕೊಲ್ತಾ ಇದ್ದೀಯ ನನ್ನ? ನಾನ್ ಯಾಕಪ್ಪ ನಿನ್ ಕೊಲ್ಲಿ? ನೀನ್ ಮಾಡಿದ ಕೆಲಸ ನೆನೆಸ್ಕೊಂಡ್ರೆ ನಾನಿನ್ನು ಯಾಕೆ ಬದುಕಿದ್ದೀನಿ ಅನಿಸ್ತಾ ಇದೆ. ಏಯ್ ಆ ಸಂಗೀತ ಹತ್ರ ನೀನ್ ನಡ್ಕೊಂಡಿದ್ ರೀತಿ ಸರಿನಾ? ಅವ ಮುಚ್ಚ ಬಾಯಿ. ಒಂದು ಹೆಣ್ಣಾಗಿ ಅವಳ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಹೀಗೆ ಮಾಡ್ತಾ ಇದ್ರು. ಕ್ಷಮಿಸಕ್ ಆಗದೆ ಇರೋಂತ ತಪ್ಪು ತಾನೆ ನೀನ್ ಮಾಡಿದ್ದು. ಅವತ್ತು ಅವಳ ಮನೆಗೆ ಹೋಗಿ ನೀನ್ ಮದ್ವೆ ವಿಷಯ ಮಾತಾಡಿದ್ಮೇಲೆ ಅವಳು ನಿನ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ಲು. ನಿನ್ ಜೊತೆ ಹೆಂಡತಿಯಾಗಿ ಬಾಳ್ಬೇಕು ಅಂತ ಎಷ್ಟೋ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ಲು. ಆದ್ರೆ ನೀನು ಆ ಹಾಳಾದ ಸಾರಾಯಿ ಕುಡಿದು ಅಮಲ್ನಲ್ಲಿ ಹೋಗಿ ಎಂತ ಅನಾಹುತ ಮಾಡ್ಬಿಟ್ಟಿಯಲ್ಲೋ, ಅವಳು ಬದುಕನ್ನೇ ಬಲಿ ತಗೊಂಡ್ಬಿಟ್ಟಿಯಲ್ಲೋ. ಇಷ್ಟಾದ್ರು ನಾನೇ ಅವ್ರನ್ನ ಜೈಲಿಗೆ ಕಳಿಸಿದ್ದು ಅಂತ ಅವಳು ಎಷ್ಟೊಂದು ಕೊರಗ್ತಾ ಇದ್ದಾಳೆ ಗೊತ್ತಾ? ರಾಜ, ನೀನು ಈ ಪಾಪ ಮಾಡೋಕ್ಕೆ ನಾವೇ ಕಾರಣ ಆದ್ವಿ. ಹೌದು, ಹುಡುಗಾಟದಲ್ಲಿ ಕುಡಿದ ಅಮಲ್ನಲ್ಲಿ ನಾಲ್ಗೆ ಒಳದಂಗೆಲ್ಲ ಮಾತಾಡಿ ನಿನ್ ತಲೆನ ನಾವೇ ಕೆಡಿಸಿದ್ವಿ. ನಾವುಗಳೆಲ್ಲ ಸೇರಿ ನಿನ್ ಜೀವನ ಹಾಳು ಮಾಡಾಕ್ಬಿಟ್ವಿ, ಬಲಿ ತಗೊಂಡ್ಬಿಟ್ವಿ. ತಪ್ಪಾಗೋಯ್ತು. ಜೈಲಲ್ಲಿದ್ರು ಅವಳ ಬಗ್ಗೆ ನನ್ನ ಎದೆಯಲ್ಲಿ ಸೇಡಿನ ಕಿಡಿನೇ ತುಂಬಿಕೊಂಡಿದ್ದೆ. ಅವಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ನನ್ನ ತಪ್ಪು ಏನು ಅಂತ ನನಗೀಗ ಅರ್ಥ ಆಯ್ತು. ಅವ ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿದ ತಪ್ಪಿಗೆ ಕ್ಷಮೆ ಇಲ್ವಾ? ತಪ್ಪಾಗೋಯ್ತವ, ತಪ್ಪಾಗೋಯ್ತು, ತಪ್ಪಾಗೋಯ್ತು, ತಪ್ಪು ಮಾಡ್ಬಿಟ್ಟೆ. ರಾಜಾ, ರಾಜಾ ಸಮಾಧಾನ ಮಾಡ್ಕೊಪ್ಪ. ನೋಡು, ಮನುಷ್ಯ ತಾನು ಮಾಡಿದ ತಪ್ಪನ್ನ ತಾನು ಒಪ್ಕೊಂಡ್ರೆ ಅದಕ್ಕಿಂತ ಪ್ರಾಯಶ್ಚಿತ್ತ ಬೇರೊಂದಿಲ್ಲಪ್ಪ. ನೋಡು, ಇವತ್ತಲ್ಲ ನಾಳೆ ನೀನ್ ಜೈಲಿಂದ ಹೊರಗೆ ಬಂದೇ ಬರ್ತೀಯ. ಸಂಗೀತ ನೀನು ಒಂದಾಗ್ತೀರ. ನೀವಿಬ್ರು ಸಂತೋಷವಾಗಿ ಸಂಸಾರ ಮಾಡೋದನ್ನ ನನ್ ಕಣ್ ತುಂಬ ನೋಡ್ಬೇಕು ರಾಜ, ಕಣ್ ತುಂಬ ನೋಡ್ಬೇಕು. ಯಾಕೆ ಮಾಡ್ತೀಯ? ಡಾಕ್ಟರ್ ಹತ್ರ ಬಂದಿದೀವಿ. ಏನೂ ಆಗಲ್ಲ, ಧೈರ್ಯವಾಗಿರೋ. ಹಾ, ಎಸ್ ಡಾಕ್ಟರ್. ಭಯ ಪಡೋಂಥದ್ದೇನೂ ಇಲ್ಲ, ನೀವು ಅಜ್ಜ ಅಜ್ಜಿ ಆಗ್ತಿದ್ದೀರಾ. ನೋ ಡಾಕ್ಟರ್, ನೋ, ಈ ಕೆಟ್ಟ ಪಾಪದ ಪಿಂಡ ನನಗೆ ಬೇಡ. ಅಬಾರ್ಷನ್ ಮಾಡಿ. ಇಲ್ಲ, ಇದ್ರ ಜೊತೆ ನನ್ನನ್ನು ಸಾಯಿಸ್ಬಿಡಿ. ಸಂಗೀತಾ, ಯಾಕೆ, ಏನಾಯ್ತು? ಕೂಲ್ ಡೌನ್, ಕೂಲ್ ಡೌನ್. ಡಾಕ್ಟರ್, ನನಗೆ ಈ ಮಗು ಬೇಕಾಗಿಲ್ಲ. ನಾಳೆ ಈ ಮಗು ಹೊರಗಿನ ಪ್ರಪಂಚ ನೋಡಿದಾಗ ನನ್ನ ತಂದೆ ಯಾರು ಅಂತ ಕೇಳಿದ್ರೆ ನಾನು ಏನು ಅಂತ ಹೇಳಿ? ಮಾರ್ಕೆಟ್ ರೌಡಿ ಅಂತ ಹೇಳ, ಇಲ್ಲ ಒಬ್ಬ ಕೊಲೆಗಾರ ಅಂತ ಹೇಳ, ಇಲ್ಲ ದೊಡ್ಡ ಕುಡುಕ ಕಾಮುಕ ಅತ್ಯಾಚಾರಿ ಅಂತ ಹೇಳ, ಅಥವಾ ನಾನೇ ಸಾಕ್ಷಿ ಹೇಳಿ ಜೈಲಿಗೆ ಕಳಿಸ್ತೆ ಅಂತ ಹೇಳ. ಸಂಗೀತ, ನಾವೇನೇ ಆದ್ರೂ ಜೀವ ಉಳಿಸೋರೇ ಹೊರತು ಜೀವ ತೆಗೆಯೋರಲ್ಲ. ಗಂಡ ಆದವನು ಏನೇ ಆಗಿರ್ಲಿ, ಆ ಮಗುಗೆ ಅವನೇ ತಂದೆ.
ಸಂಗೀತ, ಸ್ಕೂಲಲ್ಲಿ ಮಗುಗೆ ಅಡ್ಮಿಷನ್ ಮಾಡಿಸ್ಬೇಕಾದ್ರೆ ತಂದೆ ತಾಯಿ ಹೆಸರು ಕೇಳ್ತಾರೆ ಹೊರತು ಬೇರೆ ಯಾರ ಹೆಸರನ್ನು ಕೇಳಲ್ಲ. ಕೆಲವರು ಮಕ್ಕಳಾಗ್ಲಿಲ್ಲ ಅಂತ ದೇವರಲ್ಲಿ ಹರಕೆ ಹೊರ್ತಾರೆ, ಇನ್ನೂ ಕೆಲವರು ಕಂಡೋರ್ ಮಕ್ಕಳನ್ನ ದತ್ತು ತಗೊಂಡು ತಂದೆ ಮಗು ಅಂತ ತಿಳ್ಕೊಂಡು ತಾಯ್ತನನ ಅನುಭವಿಸ್ತಾರೆ. ಅಂಥದ್ರಲ್ಲಿ ದೇವರು ಕರುಣಿಸಿರೋ ಈ ಮಗುನ ಬೇಡ ಅನ್ನೋದಕ್ಕೆ ನಿನ್ನ ಮನಸ್ಸಾದ್ರೂ ಹೇಗ್ ಬಂತು? ನಿನ್ ಗಂಡ ರಾಜ ನನ್ ಗಂಡನ್ ಸಮಾನ, ಆ ರಾಜ ಕೆಟ್ಟ ಮೃಗ ಅಲ್ಲ. ನೀನ್ ಹೇಳಿದ ಘಟನೆ ಆಕಸ್ಮಿಕವಾಗಿ ನಡೆದಿರೋದು. ರಾಜ ಕೋಟಿಗೊಬ್ಬ, ರಾಜ ಕೋಟಿಗೊಬ್ಬ, ರಾಜ ಕೋಟಿಗೊಬ್ಬ. ನಿನ್ ಹೆಂಡತಿಯಾಗಿ ಬಾಳ್ಬೇಕು ಅಂತ ಅವಳೆಷ್ಟೋ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದು, ಹಾಳಾದ ಸಾರಾಯಿ ಕುಡಿದ ಅಮಲ್ನಲ್ಲಿ ಹೋಗಿ ಎಂತ ಅನಾಹುತ ಮಾಡ್ಬಿಟ್ಟಿಯಲ್ಲೋ ನೀನು. ರಾಜ, ಇವತ್ತಲ್ಲ ನಾಳೆ ನಿನ್ ಜೈಲಿಂದ ಹೊರಗೆ ಬಂದೇ ಬರ್ತೀಯ, ನೀವಿಬ್ರು ಒಂದಾಗ್ತೀರ. ಇದ್ರಲ್ಲಿರೋ ಸಂಗೀತನ ಮೊದ್ದುಕೊಂಡು ಆಮೇಲೆ ಬೇಕಾದ್ರೆ ನನ್ನನ್ ಸಾಯಿಸುವಂತೆ. ಮನುಷ್ಯನ ನೋವು ನಿರಾಶೆನ ಮರೆಸೋ ಶಕ್ತಿ ಈ ಸಂಗೀತಕ್ಕಿದೆ. ಸಂಗೀತ ಸಂಕಟದಲ್ಲಿರೋರ್ಗೆ ಸಮಾಧಾನ ಹೇಳುತ್ತೆ, ಸಂತೋಷನ ಹೆಚ್ಚಿಸುತ್ತೆ. ನಾನು ಒಂಟಿ ಒಬ್ಬಂಟಿಗನಾಗಿದ್ದೀನಿ ಅನ್ನೋ ಭಾವನೆನ ದೂರ ಮಾಡುತ್ತೆ. ಅವತ್ ನಿನ್ನ ಕಾಲಲ್ಲೋದು ಅಪಚಾರ ಮಾಡಿಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸು ಸಂಗೀತ. ಸಂಗೀತ, ಹೀಗೆ ಯೋಚನೆ ಮಾಡ್ತಾ ಕೂತ್ರೆ ಹೇಗೆ? ಊಟ ಮಾಡಮ್ಮ. ಬೇಡ ಮಮ್ಮಿ, ನನಗೆ ಹಸಿವಿಲ್ಲ, ಪ್ಲೀಸ್. ಹಾಗಂದ್ರೆ ಹೇಗಮ್ಮ, ನೀನೀಗ ಒಂಟಿ ಜೀವ ಅಲ್ಲ, ಸರಿಯಾದ ಟೈಮ್ಗೆ ಊಟ ತಿಂಡಿ ಮಾಡದೆ ಹೋದ್ರೆ ನಿನ್ ಹೊಟ್ಟೆಲಿರೋ ಮಗು ಬೆಳವಣಿಗೆಗೆ ಎಫೆಕ್ಟ್ ಆಗುತ್ತೆ, ನಾಳೆ ಡೆಲಿವರಿಗೆ ಪ್ರಾಬ್ಲಮ್ ಆಗುತ್ತೆ. ತಗೊಮ್ಮ ಊಟ ಮಾಡು. ಬೇಡ ಮಮ್ಮಿ, ನನಗೆ ಊಟ ಸೇರಲ್ಲ, ಬಲವಂತ ಮಾಡಬೇಡಿ. ಸ್ವಲ್ಪ ತಿನ್ನಮ್ಮ. ಬೇಡ ಮಮ್ಮಿ. ಏನಮ್ಮ ಸಂಗೀತ, ಚಿಕ್ಕ ಮಕ್ಕಳಾಗ ಹಠ ಹಿಡಿದ್ರೆ ಹೇಗಮ್ಮ? ನೋಡಮ್ಮ, ನೀನ್ ಊಟ ಮಾಡಿಲ್ಲ ಅಂತ ನಿಮ್ಮಅಮ್ಮ ಕೂಡ ಊಟ ಮಾಡಿಲ್ಲ. ನನ್ ಮಾತು ಕೇಳಮ್ಮ, ಈ ಹಾಲನಾದ್ರೂ ಕುಡಿ ಪ್ಲೀಸ್. ದಟ್ಸ್ ಲೈಕ್ ಎ ಗುಡ್ ಗರ್ಲ್. ಗೋಪಾಲ, ಯಾಕ್ರ ಹಿಂಗ್ ಕೂತಿದ್ರ? ಗುಂಡು ಮುಂದೆ ಇಟ್ಕೊಂಡು ಸುಮ್ಮನೆ ಇದ್ರಲ್ಲ, ಜಮಾಯಿಸ್ರು. ಸಾರ ಎಂದ್ರೆ ಕಲ್ಗಚ್ಚ ತರ ಕುಡಿತಾ ಇದ್ರಿ, ಇವತ್ ಯಾಕೆಲ್ಲ ಸುಮ್ನೆ ಕೂತಿದ್ದೀರಾ? ಯಾವ ಖುಷಿಗೆ ಅಂತ ಕುಡಿಬೇಕು ಪಾರು, ನಮ್ ರಾಜ ಇದ್ದಾಗ ಮಾರ್ಕೆಟ್ ಒಳ್ಳೆ ಸ್ವರ್ಗ ಸ್ವರ್ಗ ಇದ್ದಂಗಿತ್ತು. ಈಗ ಸ್ಮಶಾನ ಆಗೋಗಿದೆ, ಮತ್ತೆ ಬಲರಾಮ ರೋಲ್ ಕಾಲ್ ಶುರು ಮಾಡ್ಕೊಂಡಿದ್ದಾನೆ. ನಮ್ಮವರೆಲ್ಲ ಹಗಲು ರಾತ್ರಿ ದುಡ್ದಿದ್ ದುಡ್ಡನ್ನೆಲ್ಲ ಅವನ ಕೈ ಕೊಡ್ತಾ ಇದ್ರು ನೋಡಿದ್ರೆ ನನ್ ಕರುಳು ಕಿತ್ಕೊಂಡ್ ಬರುತ್ತೆ. ಈ ಸಮಯದಲ್ಲಿ ನಮ್ ರಾಜ ಇದ್ದಿದ್ರೆ? ಈ ರಾಜ ಏನು, ಈಗ ಇನ್ನೊಬ್ಬ ರಾಜ ಬರ್ತಿದ್ದಾನೆ. ಅಂದ್ರೆ ಸಂಗೀತ ಗರ್ಭಿಣಿ. ನೆನಪಿನ ಹಾಳೆಯಲ್ಲಿ ಉಳಿದಿರೋ ಪದಗಳಲ್ಲಿ ಹಾಡಿನ ಪಲ್ಲವಿ ಹಾಡುವೆನು, ನೋವಲು ನಗುತ್ತಲಿ ಬಾಳುವೆನು. ಅಲ್ಲ ಕಡೆಯ, ಏನ್ ಹೇಳ್ತಿದೀಯ ನೀನು? ಹೌದಮ್ಮ, ನಮ್ ರಾಜ ಮೊದಲಾಗಿಲ್ಲ,
ನಮ್ ರಾಜ ತುಂಬಾ ಬದಲಾಗಿದ್ದಾನೆ. ಪಿತಿಲನ್ನ ನಿಮ್ಮಷ್ಟೇ ಚೆನ್ನಾಗಿ ನಡೆಸೋದನ್ನ ಕಲ್ಪಿದ್ಯಾನೆ. ಇದೆಲ್ಲ ಹೇಗ್ ಸಾಧ್ಯ ಆಯ್ತು? ಇದಕ್ಕೆಲ್ಲ ಈ ದೇವತೆನೆ ಕಾರಣ. ಹುಲಿ ತರ ಗುರುಗುಡ್ತಾ ಇದ್ದಿದ್ ನನ್ ಮಗ ಈಗ ಮಗು ತರ ಆಗ್ಬಿಟ್ಟಿದ್ದಾನೆ. ಅದಕ್ಕೆ ಹಿರಿಯರು ಹೇಳೋದು, ಹೆಣ್ಣು ಮನಸ್ಸು ಮಾಡಿದ್ರೆ ಗಂಡನ ದಿಕ್ಕನ್ನೇ ಬದಲಾಯಿಸ್ಬಿಡ್ಬೋದು ಅಂತ. ಅದಕ್ಕೆ ನೀನೇಮ್ಮ ಸಾಕ್ಷಿ, ಅವನು ನೀನು ಅಂದ್ರೆ ಜೀವ, ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ. ಅವನ್ ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸ್ತೀಯ ಅಮ್ಮ? ಅಮ್ಮ ರಾಜ ಬಾಯ್ ತೆಗಿ. ಯಾಕವ ತೆಗಿ ಹೇಳ್ತೀನಿ. ಏನವ ಇದು ಲಾಡು ಕೊಡ್ತಾ ಇದೀಯಾ ರಾಜ? ನೀನ್ ಅಪ್ಪ ಆಗ್ತಿದ್ಯಾ ಕಣೋ? ನಾನ್ ಅಜ್ಜಿ ಆಗ್ತಾ ಇದ್ದೀನಿ. ನಾನು ಅಪ್ಪ ಆಗ್ತಾ ಇದ್ದೀನಿ. ಕೇಳ್ರಲ್ಲ, ನಾನು ಅಪ್ಪ ಆಗ್ತಿದ್ದೀನಿ. ರಾಜ ಅಪ್ಪ ಆಗ್ತಿದ್ಯಾ? ಕಂಗ್ರಾಟ್ಸ್. ನೀನೇ ದೃಷ್ಟಿ ಆಗ್ಬಿಡ್ತೀಯಾ, ಜಾಸ್ತಿ ನೋಡ್ಬೇಡ. ಅರೆ ಡಾಕ್ಟರ್ 10 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಹೌದಲ್ವಾ, ನಾನು ಮರ್ತೇ ಬಿಟ್ಟಿದ್ದೆ. ಹಾ, ಮೊಮ್ಮಗ ಬಂದ್ರೆ ನನ್ನೇ ಮರ್ತು ಬಿಡ್ತೀಯ. ಬನ್ನಿ ಹೋಗೋಣ. ಬಾ ಅಮ್ಮ. ನಮ್ಮ ಬಂದೀಖಾನೆ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎಂ ನಾಗರಾಜ್ ಅವರು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ಖೈದಿಗಳನ್ನು ಉದ್ದೇಶಿಸಿ ಒಂದೆರಡು ಹಿತವಚನಗಳನ್ನು ಹೇಳಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಣ್ಣ ತಮ್ಮಂದರೆ, ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಯು ಸ್ವತಂತ್ರವಾಗಿ ಬದುಕಬೇಕಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅವರದೇ ಆದಂಥ ರೀತಿಯಲ್ಲಿ ನಾವೆಲ್ಲ ತೊಡಸ್ಕೊಂಡಿದ್ದು ತಮಗೆಲ್ಲ ಗೊತ್ತಿದೆ. ಇವತ್ತು ನೀವೆಲ್ಲರೂ ಸಹ ತಿಳಿದೋ ತಿಳಿದೇನೋ ಅಪರಾಧಗಳನ್ನು ಮಾಡಿ ಇಲ್ಲಿ ಬಂದಿಗಳಾಗಿ ಬಂದು ಕೂತಿದ್ದೀರಾ. ಈಗಾಗಲೇ ಇಲ್ಲಿ ಕೂತಿರ್ತಕ್ಕಂಥ ನಿಮಗೆ ಹೊರ ಪ್ರಪಂಚವನ್ನು ನೋಡಬೇಕು. ತಂದೆ ತಾಯಿಗಳನ್ನು, ಅಕ್ಕ ತಂಗಿಯರನ್ನು, ಅಣ್ಣ ತಮ್ಮಂದಿರನ್ನು, ಬಂಧು ಬಾಂಧವರನ್ನು ನೋಡಿ ಅವ್ರ ಜೊತೆ ಬೆರಿಬೇಕು, ಅವ್ರ ಜೊತೆ ಸಹಬಾಳ್ವೆಯನ್ನು ನಡೆಸಬೇಕು ಅಂತಕ್ಕಂಥ
ಮಹತ್ವಾಕಾಂಕ್ಷೆ ನಿಮ್ಮಲ್ಲಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಅದಾಗಬೇಕಾದ್ರೆ ನೀವು ಒಳ್ಳೆಯವರಾಗಬೇಕು, ಒಳ್ಳೆತನವನ್ನ ಬೆಳೆಸ್ಕೋಬೇಕು. ಈ ಒಳ್ಳೆತನವನ್ನ ನೀವು ಬೆಳೆಸ್ಕೊಂಡಿದ್ದೆ ಆದರೆ ಕಾನೂನಿನಲ್ಲಿ ಇವತ್ತು ನಿಮಗೆ ಆಗಿರತಕ್ಕಂಥ ಶಿಕ್ಷೆಯ ಅವಧಿಯನ್ನ ಕಡಿಮೆ ಮಾಡತಕ್ಕಂಥ ಅವಕಾಶಗಳು ನಮ್ಮಲ್ಲಿ ಬೇಕಾದಷ್ಟಿವೆ. ಆದ್ದರಿಂದ ನೀವು ಒಳ್ಳೆತನವನ್ನ ಮೈಗೂಡಿಸಿಕೊಂಡು ಆದಷ್ಟು ಬೇಗ ಬಿಡುಗಡೆಯಾಗಿ ಈ ಭವ್ಯ ಭಾರತದ ಸತ್ಪ್ರಜೆಗಳಾಗಿ ನೀವೆಲ್ಲ ಬಾಳ್ಲೆ ಅನ್ನೋದೇ ನನ್ನ ಆಸೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಸ್ವಾತಂತ್ರ್ಯ ದಿನಾಚರಣೆಯ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮಾರ್ಕೆಟ್ ರಾಜ ಈಗ ಒಂದು ಸೊಗಸಾದ ಗೀತೆಯನ್ನು ಹಾಡಲಿದ್ದಾರೆ. ನೆನಪಿನ ಹಾಳೆಯಲ್ಲಿ ಉಳಿದಿರೋ ಪದಗಳಲ್ಲಿ ಹಾಡಿನ ಪಲ್ಲವಿ ಹಾಡುವೆನು, ನೋವಲು ನಗುತ್ತಲಿ ಬಾಳುವೆನು. ಹಾಳೆಯಲಿ ಉಳಿದಿರೋ ಪದಗಳಲ್ಲಿ ಹಾಡಿನ ಪಲ್ಲವಿ ಹಾಡುವೆನು, ನೋವಲು ನಗುತ್ತಲಿ ಬಾಳುವೆನು. ಸಾಗರದ ಹನಿಯೊಂದೇ ಕಡಲಾಗದು, ಪ್ರೀತಿಸುವ ಮನವೊಂದೇ ಒಲವಾಗದು. ಮರವೊಂದು ಆಸರೆಯು ಹೂಬಳ್ಳಿಗೆ, ನೆನಪೊಂದೇ ಆಸರೆಯು ನನ್ನ ಬಾಳಿಗೆ. ನೆನಪಿನ ಹಾಳೆಯಲಿ ಉಳಿದಿರೋ ಪದಗಳಲ್ಲಿ ಹಾಡಿನ ಪಲ್ಲವಿ ಹಾಡುವೆನು, ನೋಬಲು ನಗುತ್ತಲಿ ಬಾಡುವೆನು. ಸಂಗೀತ ಹಾಡುವೆ ಸಂಗಾತಿ ಪಾರೆ ನೀ, ಮೌನರಾಗ ಮಾತನಾಡುವೇಳೆ ಪ್ರೀತಿನೇ ಕನ್ನಡಿ ವಿರಹನೆ ಹುಣ್ಣುಡಿ. ನಾನು ಕಲಿತ ಪ್ರೇಮ ಪಾಠದಲ್ಲಿ ಯಾರೋ ಏನೋ ಸೇರೋದೆಲ್ಲೋ, ನಿಜವಾದ ಪ್ರೀತಿ ಜೋಡಿ ಎರಡು ಶಾಶ್ವತ. ನೆನಪಿನ ಹಾಳೆಯಲಿ ಉಳಿದಿರೋ ಪದಗಳಲ್ಲಿ ಹಾಡಿನ ಪಲ್ಲವಿ ಹಾಡುವೆನು, ನೋವಲು ನಗುತ್ತಲಿ ಪಾಡುವೆನು. ಆತಂಕ ತುಂಬಿದೆ ಮಾಯದಂತ ಗಾಯ ಮರಳಿದಾಗ, ಶ್ವಾಸಾನೆ ನಿಂತರೂ ಕಾಯೋದು ನಿಲ್ಲದು ನಿನ್ನ ಬಂಧ ಜನ್ಮ ಜನ್ಮ ಯೋಗ. ಮಿನುಗೋ ದೀಪ ನಿನ್ನ ನಗು ಎಂದೆಲ್ಲೂ ಇರಲಿ ನನ್ನ ಪ್ರೀತಿ ಕೂಡಿಗೂ.
ನೆನಪಿನ ಹಾಳೆಯಲಿ ಉಳಿದಿರೋ ಪದಗಳಲ್ಲಿ ಹಾಡಿನ ಪಲ್ಲವಿ ಹಾಡುವೆನು, ನೋವಲು ನಗುತ್ತಲಿ ಬಾಡುವೆನು. ಸಾಗರದ ಹನಿಯೊಂದೇ ಕಡಲಾಗದು, ಪ್ರೀತಿಸುವ ಮನವೊಂದೇ ಒಲವಾಗದು. ಮರವೊಂದು ಆಸರೆಯು ಹೂಬಳ್ಳಿಗೆ, ನೆನಪೊಂದೇ ಆಸರೆಯು ನನ್ನ ಬಾಳಿಗೆ. ನೆನಪಿನ ಹಾಳೆಯಲಿ ಉಳಿದಿರು ಪದಗಳಲ್ಲಿ ಹಾಡಿನ ಪಲ್ಲವಿ ಹಾಡುವೆನು, ನೋವಲು ನಗುತ್ತಲಿ ಪಾಡುವೆನು. ಗತಿ ಕಾಣಿಸ್ಬೇಕು ಅಂತ ಈ ಚಲಪತಿ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರನೇ ಆ ಕಾಳನೇ ಅವನನ್ನು ಮುಗಿಸೋ ಥರ, ಜೈಲಿನಲ್ಲೇ ಮುಗಿಸೋ ಥರ ನಾನೆಲ್ಲ ಫಿಟ್ ಮಾಡಿಟ್ಟಿದ್ದೀನಿ. ನಿನಗೆ ಗೊತ್ತಾ ಪ್ರಕಾಶ್, ನಿನಗೆ ಗೊತ್ತಾ, ಇನ್ನು ಸ್ವಲ್ಪ ಹೊತ್ತಿಗೆ ಇಷ್ಟೊತ್ತಿಗಾಗಲೇ ಅವನ ಹೆಣ ಹರಿಶ್ಚಂದ್ರ ಘಾಟಿಗೆ ಬಂದಿರುತ್ತೆ. ಆ ರಾಜನೇಣ ಹರಿಶ್ಚಂದ್ರ ಘಾಟಿಗೆ ಬಂತು ತಾನೆ. ರಾಜ ಒಳ್ಳೆಯವನಾಗ್ಬಿಟ್ಟವನಂತೆ, ಅದಕ್ಕೆ ನಾಳೆ ಜೈಲಿಂದ ಬಿಡುಗಡೆ ಮಾಡ್ತಾವ್ರೆ. ನಾನು ಹೊತ್ತಿದ ಅಡಿಕೆಗೆ ಇವತ್ತು ಪ್ರತಿಫಲ ಸಿಕ್ತು ಸ್ವಾಮಿ. ಭಗವಂತ, ನಿನ್ನ ಕೃಪೆಯಿಂದ ನನ್ನ ರಾಜ ಮನುಷ್ಯನಾಗಿ ಜೈಲಿನಿಂದ ಬಿಡುಗಡೆಯಾಗಿ ಬರ್ತಾ ಇದ್ದಾರೆ. ನಿನ್ನ ಋಣನ ಹೇಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲಪ್ಪ. ಅದನ್ನ ಮಾತ್ರ ಬಿಟ್ಬೇಡ, ಅದ್ ನನ್ ಜೀವ. ಇದ ನಿನ್ ಸೆಂಟಿಮೆಂಟು? ಇಲ್ಲಿದೆಯಾ ನಿನ್ ಜೀವ? Hey!
ರಾಜ, ನಾನು ನಿನ್ನನ್ನು ಸಾಯಿಸಕ್ ಬಂದ್ಬಿಟ್ಟೆ, ಆದರೆ ನೀನು ನನ್ನ ಜೀವ ಉಳಿಸ್ಬಿಟ್ಟೆ. ನೀನು ಮನುಷ್ಯ ಅಲ್ಲಪ್ಪ, ಆ ದೇವರು. ನನ್ನನ್ನು ಕ್ಷಮಿಸ್ಬಿಡಪ್ಪ, ನನ್ನನ್ನು ಕ್ಷಮಿಸ್ಬಿಡು. ಒಬ್ರಿಗೆ ಪ್ರಾಣ ಕೊಡೋ ಶಕ್ತಿ ನಮಗಿಲ್ಲ ಅಂದಮೇಲೆ ಪ್ರಾಣ ತೆಗೆಯೋ ಹಕ್ಕು ನಮಗಿಲ್ಲ. ನಾನು ಕ್ಷಮಿಸ್ಬಿಡು. ಆ ನನ್ನ ಮಗ ಎಮ್ ಎಲ್ ಎ ನನ್ನ ಬ್ರೈನ್ ವಾಶ್ ಮಾಡಿಬಿಟ್ಟೆ, ಅದಕ್ಕೆ ನಾನು ಹೀಗೆ ಮಾಡಿಬಿಟ್ಟೆ. ರಾಜ, ಗುಡ್ ನ್ಯೂಸ್, ಗಂಡ ಮಗು ಆಯ್ತು. ನಾವ್ ಹೋಗಿ ನೋಡ್ಬೋದಾ? ಹೋಗಿ ನೋಡಿ. ಡಾಕ್ಟರ್, ಸಂಗೀತಾ ಹೇಗಿದ್ದಾಳೆ? ಇಬ್ರು ಆರೋಗ್ಯವಾಗಿದ್ದಾರೆ. ಸಂಗೀತಾ ಚೆನ್ನಾಗಿದ್ಯಮ್ಮ? ಅಲ್ಲೇ ನನ್ ಮೊಮ್ಮಗ ಥೇಟ್ ರಾಜನ್ ತರನೇ ಇದ್ದಾನೆ. ನನ್ ಮೊಮ್ಮಗನ ಕಣ್ಣು ಮೂಗು ನೋಡಿದ್ರೆ ಥೇಟ್ ಸಂಗೀತ ಇದೆ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಬಂಗಾರ. ರಾಜ, ಪೇಟೆಗೆಗಿವನೆ ರಾಜ ಕಣೋ, ಮೂಟೆಯ ಹೊರುವ ಮನುಜ ಕಣೋ. ಫಾರ್ ಮೋರ್ ಅಪ್ಡೇಟ್ಸ್ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಟು ಅವರ್ ಚಾನೆಲ್. ಹೇ ಡಾರ್ಲಿಂಗ್ಸ್, ಗಂಟೆ ಕ್ಲಿಕ್ ಚೇಯಡಂ ಮರ್ಚಿಪೋಕಂಡಿ.